Yes, guys, we will start now today's session. And today we will be discussing about the topics on linear regression. So, especially we have discussed simple linear regression in the previous class. In this class, we will be discussing about the multiple linear regression. So before that, so let me start with Ganesh. So basically, artificial intelligence, okay, stands for, it's a simulation of human intelligence process by machines, especially a computer system. Example cases are speech recognition, okay, like our Alexa powered devices, okay, Alexa based speakers, okay, Siri based mobiles like in Apple mobiles, and Google assistants like Android mobiles. So these are the example, and AI powered cameras will be there. And if you take robots, so you can tell them as a artificial intelligent robot, okay. So many robots are there which can does their task on them own, okay. So what about ML and DL? Like ML and DL are the ML is the machine learning algorithms, which are basically part of your artificial intelligent system, or there can be also be a deep learning based techniques also inside an AI powered device, okay. So it refers to the system that can learn from experience, okay. Like here is the definition. There are multiple definitions are available from different authors, okay. So like here Arthur Samuel, he described it as a field of study that gives the computers the ability to learn without being explicitly programmed, okay. It's a field of study that gives the computer, like you can take a machine, okay, so that can learn without being explicitly programmed. But that means you need not to program it again and again. Once it is programmed, so it can learn from its learn the things on its own, okay. So here is the difference between the traditional way of programming, okay. Artificial machine learning means it doesn't mean it need not to be programmed, but here also there is a programming requirement is there. But once you do the programming, you need not to program again and again for doing the new task or doing the repeated task also. So here comes the things, okay. In a traditional approach of programming, okay, so let me talk to Mamata. Mamata, okay. So here is the some difference between traditional approach of programming and the machine learning based programming, okay. In traditional approach of programming, we will be having the data, okay. So we will write the program to get the desired output, okay. Example, I have this notepad, okay. Here I return the values 1, 2, 3, 4, 5, 6, 7, okay. My intention is when I give these inputs, okay, when I give these inputs, I need to get this output y, okay. I'll be writing here my y. So I need to get here 5 10 15 20 25 30 35. These are the outputs I need to get it, okay. Tell me what program you will write you want to get this output. So I told you, like, this is the input. Whenever you give this input, I need to get this output. Like if I'm asking you to write a Python program, what program you will write it? Y equal to, first you will declare x, right, okay. X equal to something, you will write it, then you will write y equal to x star
5. This is the program you will write it, right? Okay. So you are not, you know what output you have to get it, but you will not write this in your program. Will you be writing this in your program? No. This is the output you are going to get it, right? Okay. This is traditional approach of programming. This is called as traditional approach of programming. But same thing. In the machine learning, what happens? Okay. Say we have did an example case of the regression, right? Previous class. Okay. So if you remember, in that x is called as what? Independent variable, right? So you will declare x equal to 1, 2, 3, 4, 5, 6, 7. Okay. And then you will take y values also, you will define it. Okay. So what are the y values are there? That you will define it. Okay. Till 35. Okay. So you will take this y as what? Dependent variable. Okay. So then you will split this data into training data and test data, right? Training data and test data. So then you'll use the linear regression model, okay, and then you'll train the model. After that, you'll test it whether when you're giving the value 5, you will be getting the value as 25 or not. Once you are happy with that, then you'll use that regression model, right? So the same thing is called as machine learning approach, where you are not doing any programs, like you are not telling this formula only always, okay. So the same model is working now, okay, for this example case. You told the program, this is a traditional approach, okay. In this approach, what you did, you didn't use any formula. Instead, what you used a regression model you used, okay, that is will be used to learn the things, right? So this is the example of simple example case. This is an example of a simple problem. Okay. Similarly, I'll ask you one more question. Okay. So let me ask the next question to Sangeeta. Sangeeta. Okay. Thank you, Mamta. Okay. So next, Sangeeta. Okay. Not available. Okay, let me go to Ashwini. Yes, Ashwini. Okay. So let me write the values here. 1 minute. Give me. Okay. So now tell me.
So here is my x variable, okay, and this is my y variable. Idike out in a formula barithiren. ಯಾರಾದರೂ ಹೇಳ್ಬೋದು ಎನಿಬಡಿ ಮೋನಿಕಾ ಮೋನಿಕಾ ಆ ಹೇಳಿ ಫಾರ್ಮುಲಾ ಏನಪ್ಪ ಇದಕ್ಕೆ ಈ ಎಕ್ಸಾಂಪಲ್ ನಾನೀಗ ಸೊ ದಿಸ್ ಈಸ್ ದ ಇನ್ಪುಟ್ ಐ ನೀಡ್ ಟು ಗೆಟ್ ದಿಸ್ ಔಟ್ಪುಟ್ ಇವಾಗ ಟ್ರೆಡಿಷನಲ್ ಅಪ್ರೋಚ್ ಆಫ್ ಪ್ರೋಗ್ರಾಮಿಂಗ್ ಹೋಗ್ತೀರಾ ಅಂದರೆ ಲೈಕ್ ದಿಸ್ ಈ ಇನ್ಪುಟ್ದಾಗ ಈ ಔಟ್ಪುಟ್ ಬರಲಿಕ್ಕೆ ಈ ಫಾರ್ಮುಲಾ ವೈ ಇಸ್ ಕೊಲ್ಡ್ ಎಕ್ಸ್ಟಾರ್ ಫೈ ಅಂತ ನಾನು ಪೈಥಾನಲ್ಲಿ ಬರೆದ್ರೆ ಅಲ್ ಬಿ ಏಬಲ್ ಟು ಗೆಟ್ ದ ಔಟ್ಪುಟ್ ಅಲ್ವಾ ಸೇಮ್ ವೇ ಐ ಚೇಂಜ್ ದ ವ್ಯಾಲ್ಯೂಸ್ ಎಕ್ಸ್ ವ್ಯಾಲ್ಯೂ ಇದೆ ವೈ ವ್ಯಾಲ್ಯೂ ಇದೆ ಲಿಟ್ಲ್ ಬಿಟ್ ಕಾಂಪ್ಲೆಕ್ಸ್ ವ್ಯಾಲ್ಯೂಸ್ ಕೊಟ್ಟಿದ್ದೀನಿ ಓಕೆ ನೆಕ್ಸ್ಟ್ ಯಾರು ಹೇಳ್ತೀರಾ ಅರುಣ್ ಕುಮಾರ್ ಅರುಣ್ ಕುಮಾರ್ ಮಾತಡ್ ಆಶಿಕಾ ಹಾಂ ಹೇಳಿಪ್ಪ ಏನು ಫಾರ್ಮುಲಾ ಯೂಸ್ ಮಾಡ್ತೀರಾ ಇಫ್ ಯು ವಾಂಟ್ ಟು ರೈಟ್ ದಿ ಇಫ್ ಯು ಇಫ್ ಐ ಐ ನೀಡ್ ದಿಸ್ ಔಟ್ಪುಟ್ ವೆನ್ ಐ ಗಿವ್ ದಿಸ್ ಇನ್ಪುಟ್ ಐ ನೀಡ್ ಟು ಗೆಟ್ ಔಟ್ ದಿಸ್ ಔಟ್ಪುಟ್ ವೆನ್ ಎವರ್ ಐ ಗಿವ್ ದ ಟೂ ಆಸ್ ಇನ್ಪುಟ್ ಐ ಶುಡ್ ಗೆಟ್ ತ್ರೀ ಆಸ್ ಮೈ ಔಟ್ಪುಟ್ ವೆನ್ ಎವರ್ ಐ ಗಿವ್ ಒನ್ ಆಸ್ ಎ ಇನ್ಪುಟ್ ಐ ಶುಡ್ ಗೆಟ್ ಒನ್ ಆಸ್ ಎ ಔಟ್ಪುಟ್ ವೆನ್ ಎವರ್ ಐ ಗಿವ್ ಫೋರ್ ಐ ಶುಡ್ ಗೆಟ್ ಎ ಔಟ್ಪುಟ್ ಆಸ್ ಸೆವೆನ್ ಇಫ್ ಐ ಟೆಲ್ ಯು ಇಫ್ ಐ ಆಸ್ಕ್ ಯು ವಾಟ್ ವಿಲ್ ಬಿ ದ ಔಟ್ಪುಟ್ ಫಾರ್ 8 ಅಕಾರ್ಡಿಂಗ್ ಟು ದಿಸ್ ಬೈ ಲುಕಿಂಗ್ ಅಟ್ ದಿಸ್ ಇಫ್ ಯು ಆರ್ ಏಬಲ್ ಟು ಟೆಲ್ ಮೀ ವಾಟ್ ಈಸ್ ದ ಔಟ್ಪುಟ್ ವೆನ್ ಐ ಗಿವ್ ದ ಎಕ್ಸ್ ವ್ಯಾಲ್ಯೂ ಆಸ್ 8 ಓಕೆ ಯು ಹ್ಯಾವ್ ಲುಕ್ಡ್ ಇನ್ ಟು ದಿಸ್ ಓಕೆ ನೌ ಟೆಲ್ ಮೀ ವೆನ್ ಎವರ್ ಐ ಗಿವ್ ದ 8 ಆಸ್ ಎ ಇನ್ಪುಟ್ ವಾಟ್ ಈಸ್ ದ ಔಟ್ಪುಟ್ ಆಫ್ ವೈ ವಾಟ್ ವಿಲ್ ಬಿ ದ ಔಟ್ಪುಟ್ ಆಫ್ ವೈ able to get ಗೊತ್ತಾಗಿಲ್ಲ ಓಕೆ ಈಗ ಹೇಳ್ತೀನಿ ನೋಡಿರಿ ನಾನೇ ಹೇಳ್ತೀನಿ ಓಕೆನಾ ಸೊ ಬಟ್ ಈಗ ನಾ ಇದನ್ನು ಈಗ ಹೇಳೋದಕ್ಕಿಂತ ಮುಂಚೆ ಈಗ ನಾನು ನಿಮ್ಗೆ ಫಾರ್ಮುಲಾ ಹೇಳ್ತಾ ಇಲ್ಲ ಓಕೆನಾ ಬಟ್ ಆದರೆ ನೀವು ಲೀನಿಯರ್ ರಿಗ್ರೆಷನಲ್ಲಿ ಈ ಡೇಟಾನ ಟ್ರೈನ್ ಮಾಡಿದರೆ ಈ ಡೇಟಾ ಕೊಟ್ಬಿಟ್ರೆ ಇದು ಡಿಪೆಂಡೆಂಟ್ ಇಂಡಿಪೆಂಡೆಂಟ್ ವೇರಿಯೇಬಲ್ ದಿಸ್ ಈಸ್ ಡಿಪೆಂಡೆಂಟ್ ವೇರಿಯೇಬಲ್ ಅಂತ ಇನ್ಪುಟ್ ಕೊಟ್ಟರೆ ವಿಲ್ ಬಿ ನೆಕ್ಸ್ಟ್ ವೈ ಡಾಟ್ ಪ್ರಿಡಿಕ್ಟ್ ಓಕೆ ಪ್ರಿಡಿಕ್ಟ್ ಆಫ್ 8 ಅಂತ ಕೊಟ್ಟರೆ ವಿಲ್ ಐ ಬಿ ಏಬಲ್ ಟು ಗೆಟ್ ಔಟ್ಪುಟ್ ಆರ್ ನಾಟ್ ಬರುತ್ತಲ್ವಾ ಅಲ್ಲಿ ಏನಾದರೂ ಫಾರ್ಮುಲಾ ಯೂಸ್ ಮಾಡ್ತೀವ ನಾವಲ್ಲಿ ಬೇರೆ ಏನಾದರೂ ಇಲ್ವಲ್ಲ ಲೀನಿಯರ್ ರಿಗ್ರೆಷನ್ ಮಾಡೆಲ್ ಯೂಸ್ ಮಾಡ್ತೀವಿ ಓಕೆ ದಟ್ ಸೇಮ್ ಲೀನಿಯರ್ ರಿಗ್ರೆಷನ್ ಮಾಡೆಲ್ ಈಸ್ ಸೇಮ್ ಫಾರ್ ದಿಸ್ ಈ ಡೇಟಾಗೂ ಅದೇ ಫಾರ್ಮುಲಾ ಯೂಸ್ ಮಾಡ್ತೀನಿ ಈ ಡೇಟಾಗೂ ಅದೇ ಫಾರ್ಮುಲಾ ಯೂಸ್ ಮಾಡ್ತೀನಿ ಬೇರೆ ಏನಾದರೂ ಚೇಂಜ್ ಮಾಡ್ತೀನಿ ಲೀನಿಯರ್ ರಿಗ್ರೆಷನ್ ಮಾಡೆಲಲ್ಲಿ ಏನು ಏನಾದರೂ ಚೇಂಜ್ ಮಾಡ್ತೀವ ಏನು ಚೇಂಜ್ ಮಾಡಲ್ಲ ಓನ್ಲಿ ಡೇಟಾ ಚೇಂಜ್ ಆಗುತ್ತೆ ಓಕೆ ಮಾಡೆಲ್ ಮಾತ್ರ ಅದೇ ಸೇಮ್ ಮಾಡಲೇ ವೈ ಇಸ್ ಕಾಲ್ಡ್ ಎಮ್ ಎಕ್ಸ್ ಪ್ಲಸ್ ಸೀನೇ ಮಾಡೆಲ್ ಯೂಸ್ ಮಾಡೋದು ನಾನು ಅಲ್ವಾ ಬಟ್ ನೀವು ಟ್ರೆಡಿಷ್ನಲ್ ಅಪ್ರೋಚ್ ಹೋದಾಗ ಈ ಡೇಟಾಗೆ ಫಾರ್ಮುಲಾ ಚೇಂಜ್ ಆಗುತ್ತೆ ಅಲ್ವಾ ಬಟ್ ಈ ಡೇಟಾಗೆ ಮತ್ತೆ ಫಾರ್ಮುಲಾ ಚೇಂಜ್ ಆಗುತ್ತೆ ಅದೇ ಮತ್ತೆ ನಾನು ಎಕ್ಸ್ಟ್ರಾ ಇನ್ನೊಂದು ಏನಾದರೂ ಡೇಟಾ ಕೊಟ್ಟೆ ಅಂದರೆ ಮತ್ತೆ ಫಾರ್ಮುಲಾ ಚೇಂಜ್ ಆಗುತ್ತೆ ಅಲ್ವಾ ಸೊ ಅದೇ ಟ್ರೆಡಿಷ್ನಲ್ ಅಪ್ರೋಚ್ಗೂ ಮತ್ತು ಎಮ್ ಎಲ್ಗೂ ಇರೋ ಡಿಫ್ರೆನ್ಸ್ ಗೊತ್ತಾಯ್ತಾ ಸೊ ಬಟ್ ಇಲ್ಲಿ ಏನಂದರೆ ಇದು ಆ್ಯಕ್ಚುಲಿ ಟ್ರೆಡಿಷ್ನಲ್ ಅಪ್ರೋಚ್ ಹೋಗ್ತೀರಿ ಅಂದರೆ ಈ ಫಾರ್ಮುಲಾ ಏನಂದರೆ ವೈ ಇಸ್ ಈಕ್ವಲ್ ಟು 2 ಟೈಮ್ಸ್ ದ ಎಕ್ಸ್ ಮೈನಸ್ 1 ಈಗ ಕ್ಯಾಲ್ಕುಲೇಟ್ ಮಾಡಿರಿ ಈಗ ಯಾವ್ದಾದ್ರು ಇನ್ಪುಟ್ ಕೊಡಿ 2 ಅಂತ ಕೊಡ್ತೀರಾ 2 ಇಂಟು 2 4 ಮೈನಸ್ 1 3 ಬರುತ್ತೆ ಕರೆಕ್ಟ್ ಇದೆಯಾ ಈಗ ನೆಕ್ಸ್ಟ್ ವ್ಯಾಲ್ಯೂ 8 ಅಂತ ಕೊಡ್ತೀನಿ 8 ಇಂಟು 2 ಅಂದರೆ 16 ಮೈನಸ್ 1 15 ಬರುತ್ತೆ 4 ಟ್ರೈ ಮಾಡಿರಿ 4 ಇಂಟು 2 8 ಮೈನಸ್ 1 7 ಮೈನಸ್ 1 ಇಂಟು 2 ಮೈನಸ್ 2 ಮೈನಸ್ 1 ಮೈನಸ್ 3 ಆಗುತ್ತೆ ಕರೆಕ್ಟ್ ಇದೆಯಾ ಓಕೆ ಸೊ ದಿಸ್ ಈಸ್ ಟ್ರೆಡಿಷ್ನಲ್ ಅಪ್ರೋಚ್ ಓಕೆ ಬಟ್ ಟ್ರೆಡಿಷ್ನಲ್ ಅಪ್ರೋಚಲ್ಲಿ ಈಗ ನಾನು ನೆಕ್ಸ್ಟ್ ಇನ್ನೊಂದು ಡೇಟಾ ಕೊಡ್ತೀನಿ ರೀ ಓಕೆ ಸೊ ಎಕ್ಸ್ ಈಕ್ವಲ್ ಟು ಸೇಮ್ 1 2 3 4 5 6 7 ಓಕೆನಾ ಸೊ ನೆಕ್ಸ್ಟ್ ವೈ ಈಕ್ವಲ್ ಟು ನನಗೆ ಔಟ್ಪುಟ್ಟು 2 4 6 6 8 10 12 14 ಈ ಥರ ಔಟ್ಪುಟ್ ಬರಬೇಕು
ಅವಾಗ ಫಾರ್ಮುಲಾ ಏನು ಯೂಸ್ ಮಾಡ್ತೀರಾ? ವೈ ಈಕ್ವಲ್ ಟು ಟೂ ಟೈಮ್ಸ್ ದ ಎಕ್ಸ್. ಇದು ಸಿಂಪಲ್ ಇತ್ತು, ಗೊತ್ತಾಯಿತು. ಬಟ್ ಕಾಂಪ್ಲೆಕ್ಸ್ ಇದ್ದಾಗ, ಅದೇ ನಾ ಈಗ ಪ್ರೀವಿಯಸ್ ಕೇಸಲ್ಲಿ ಸ್ಯಾಲರಿ ಡೇಟಾ ಕೊಟ್ಟಿದ್ನಲ್ವಾ, ನಿಮಗೆ ಸ್ಯಾಲರಿ ಡೇಟಾ ಕೊಟ್ಟು ಎಕ್ಸ್ಪೀರಿಯನ್ಸು ಮತ್ತು ಸ್ಯಾಲರಿ ಕೊಟ್ಟಿದೆ. ಆ ಟೈಮ್ ಇದ್ದಾಗ ಅದು ಫಾರ್ಮುಲಾ ಹೆಂಗೆ ಯೂಸ್ ಮಾಡ್ತೀರಾ? ಟ್ರೆಡಿಷ್ನಲ್ ಅಪ್ರೋಚಲ್ಲಿ ಏನಾದರೂ ಫಾರ್ಮುಲಾ ಮಾಡಲಿಕ್ಕಾಗುತ್ತೆ ನಮ್ಮ ಕೈಯಿಂದ? ಇಲ್ವಲ್ವಾ. ಸೊ ವಿ ಹ್ಯಾವ್ ಟು ಗೋ ವಿತ್ ಈ ವೆನ್ ಎವರ್ ದ ಡೇಟಾ ಈಸ್ ಲೀನಿಯರ್, ಓಕೆ ಐ ನೀಡ್ ಟು ಗೋ ಫಾರ್, ಡೆಫಿನೆಟ್ಲಿ ಐ ನೀಡ್ ಟು ಗೋ ಫಾರ್ ದ ಲೀನಿಯರ್ ರಿಗ್ರೆಷನ್, ಅಂದರೆ ಮಷಿನ್ ಲರ್ನಿಂಗ್. ಓಕೆ, ಸೊ ಎಮ್ ಎಲ್ ಅಲ್ಗಾವರ್ದಮ್ ದಟ್ ಈಸ್ ರಿಗ್ರೆಷನ್, ಅದು ಒಂದು ಎಕ್ಸಾಂಪಲ್ ಕೇಸ್ ಆಫ್ ದ ಮಷಿನ್ ಲರ್ನಿಂಗ್ ಅಲ್ಗಾವರ್ದಮಲ್ಲಿ ತುಂಬ ಅಲ್ಗಾರ್ದಮ್ಸ್ ಬರ್ತವೆ, ಅದರಲ್ಲಿ ರಿಗ್ರೆಷನ್ ಅನ್ನೋದು ಒಂದು ಮೆಥಡ್ ಅಷ್ಟೇ. ಓಕೆನಾ? ಸೊ ದಿಸ್ ಈಸ್ ಅನ್ ಎಕ್ಸಾಂಪಲ್ ಆಫ್ ಯುವರ್ ಮಷಿನ್ ಲರ್ನಿಂಗ್. ಹಿಯರ್ ಯು ಆರ್ ಗಿವಿಂಗ್ ದಿಸ್ ಡೇಟಾ, ಓಕೆ, ಇಟ್ ಯೂಸಸ್ ದಿಸ್ ಡೇಟಾ ಆ್ಯಸ್ ಎ ಟ್ರೈನಿಂಗ್ ಡೇಟಾ, ಲೈಕ್ ಫಾರ್ ದಿಸ್ ಇನ್ಪುಟ್ ದಿಸ್ ಕೈಂಡ್ ಆಫ್ ಔಟ್ಪುಟ್ ಇಟ್ ಹ್ಯಾಸ್ ಟು ಗೆಟ್, ದಿಸ್ ಕೈಂಡ್ ಆಫ್ ಇನ್ಪುಟ್ ದಿಸ್ ಕೈಂಡ್ ಆಫ್ ಔಟ್ಪುಟ್ ಇಟ್ ಹ್ಯಾಸ್ ಟು ಗೆಟ್. ಸೊ ಇಟ್ ವಿಲ್ ಲರ್ನ್ ಫ್ರಮ್ ದಿಸ್ ಎಕ್ಸ್ಪೀರಿಯನ್ಸ್. ಓಕೆ, ಒನ್ಸ್ ಇಟ್ ಈಸ್ ಲರ್ನ್ಡ್, ಓಕೆ, ಇಟ್ ಕ್ಯಾನ್ ಪ್ರಿಡಿಕ್ಟ್ ದ ಥಿಂಗ್ಸ್ ಫಾರ್ ದ ನ್ಯೂ ಎಕ್ಸಾಂಪಲ್ಸ್ ಆಟೋಮ್ಯಾಟಿಕಲಿ, ಲೈಕ್ ನ್ಯೂ ಡೇಟಾ ಆಟೋಮ್ಯಾಟಿಕಲಿ. ಓಕೆ, ಸೊ ದಟ್ ಈಸ್ ಕಾಲ್ಡ್ ಆ್ಯಸ್ ಮಷಿನ್ ಲರ್ನಿಂಗ್. ಬಟ್ ವೆನ್ ಇಟ್ ಪರ್ಫಾರ್ಮ್ಸ್, ವೆನ್ ಇಟ್ ಕ್ಯಾಲ್ಕುಲೇಟ್ಸ್ ದ ಔಟ್ಪುಟ್ ಆಫ್ ದ ನ್ಯೂ ಡೇಟಾ, ಇಟ್ ಹ್ಯಾಸ್ ಟು ಬಿ ಎನ್ ಇಂಪ್ರೂವ್ಡ್ ಔಟ್ಪುಟ್. ಓಕೆ, ಇಟ್ ಹ್ಯಾಸ್ ಟು ಬಿ ಎನ್ ಇಂಪ್ರೂವ್ಡ್ ಔಟ್ಪುಟ್, ಅಂದರೆ ಅಕ್ಯುರೇಸಿ ಚೆನ್ನಾಗಿರಬೇಕು. ಅಕ್ಯುರೇ ಎಕ್ಸಾಂಪಲ್, ಈಗ ಇಲ್ಲಿ ಫಾರ್ಮುಲಾ ಏನು ಯೂಸ್ ಮಾಡಲ್ಲ, ಅಂದರೆ ನಾ 8 ಅಂತ ಕೊಟ್ಟಾಗೆ 15 ಬದಲು 10 ಬರ್ತಿದೆ, ನನಗೆ 15 ಬರಬೇಕು ಅಲ್ವಾ? 15 ಬದಲು 10 ಬರ್ತಿದೆ ಅಂದರೆ ವಿಲ್ ಯು ಬಿ ಹ್ಯಾಪಿ? ಸೊ ದಟ್ ಈಸ್ ಕಾಲ್ಡ್ ಆ್ಯಸ್, ದಟ್ ಈಸ್ ನಾಟ್ ಕಾಲ್ಡ್ ಆ್ಯಸ್ ಮಷಿನ್ ಲರ್ನಿಂಗ್. ಓಕೆ, 15 ಇದ್ದಾಗ ಅಕಸ್ಮಾತ್ ನನಗೆ 14.5 ಅಂತ ಬಂದರೆ ಓಕೆ, ಐ ಆಮ್ ಹ್ಯಾಪಿ ವಿತ್ ದಟ್. ಓಕೆ, ಸೊ ದಿಸ್ ಈಸ್ ಕಾಲ್ಡ್ ಆ್ಯಸ್ ಮಷಿನ್ ಲರ್ನಿಂಗ್. ಓಕೆ, ಇದಕ್ಕೆ ಒಂದು ಡೆಫಿನೇಷನ್ ಹೇಳ್ತೀನಿ ನೋಡಿರಿ, ಇದೇ ಎಕ್ಸಾಂಪಲ್ ಕೇಸ್ಗೆ ತಗೊಂಡು ಪ್ರಾಪರ್ ಡೆಫಿನೇಷನ್. ಓಕೆ, ಗಿವನ್ ಬೈ ಟಾಮ್ ಮಿಶೆಲ್. ಓಕೆ, ಇಲ್ಲಿ ಪ್ರಾಪರ್ ಡೆಫಿನೇಷನ್ ಹೇಳ್ತಾರೆ, ಕಂಪ್ಯೂಟರ್ ಪ್ರೋಗ್ರಾಮ್ ಈಸ್ ಸೆಟ್ ಟು ಲರ್ನ್ ಫ್ರಮ್ ಎಕ್ಸ್ಪೀರಿಯನ್ಸ್ ಇ ವಿತ್ ರೆಸ್ಪೆಕ್ಟ್ ಟು ಸಮ್ ಕ್ಲಾಸ್ ಆಫ್ ಟಾಸ್ಕ್ ಟಿ. ಮೀನ್ಸ್ ಪ್ರೋಗ್ರಾಮ್, ಎ ಕಂಪ್ಯೂಟರ್ ಪ್ರೋಗ್ರಾಮ್ ಇದೆ. ಓಕೆ, ಸೊ ಇಟ್ ಹ್ಯಾ ಇಫ್ ಐ ಆಮ್ ಟೆಲ್ಲಿಂಗ್ ಇಟ್, ಇಟ್ ಈಸ್ ಲರ್ನಿಂಗ್ ಫ್ರಮ್ ದ ಎಕ್ಸ್ಪೀರಿಯನ್ಸ್ ಅಂತ ನಾನು ಹೇಳಬೇಕು ಅಂದರೆ, ಓಕೆ, ರಿಗಾರ್ಡಿಂಗ್ ಡೂಯಿಂಗ್ ಎ ಸಮ್ ಟಾಸ್ಕ್, ಅಂದರೆ ಒಂದು ಏನೋ ಟಾಸ್ಕ್ ಮಾಡ್ತಿದೆ ಅದನ್ನು ಮಾಡಲಿಕ್ಕೆ ಎಕ್ಸ್ಪೀರಿಯನ್ಸ್ ಬೇಸಿಂದ ಏನೋ ಕಲ್ತಿದೆ ಅಂತ ನಾನು ಹೇಳಬೇಕು ಅಂದರೆ, ಒಂದು ಕಂಪ್ಯೂಟರ್ ಪ್ರೋಗ್ರಾಮು ಏನೋ ಕಲ್ತಿದೆಯಪ್ಪ ಪರ್ಟಿಕ್ಯುಲರ್ ಟಾಸ್ಕ್ ಮಾಡಲಿಕ್ಕೆ ಇದು ಕಲ್ತಿದೆ ಅಂತ ನಾನು ಹೇಳಬೇಕು ಅಂದರೆ, ಸೊ ಅಲ್ಲಿ ಏನು ಮಾಡಬೇಕು ಅಂತಂದರೆ, ಸೊ ಕಂಪ್ಯೂಟರ್ ಪ್ರೋಗ್ರಾಮ್ ಈಸ್ ಸೆಟ್ ಟು ಲರ್ನ್ ಫ್ರಮ್ ಎಕ್ಸ್ಪೀರಿಯನ್ಸ್ ಇ ವಿತ್ ರೆಸ್ಪೆಕ್ಟ್ ಟು ಸಮ್ ಕ್ಲಾಸ್ ಆಫ್ ಟಾಸ್ಕ್ ಪಿ ಆ್ಯಂಡ್ ಪರ್ಫಾರ್ಮೆನ್ಸ್ ಮೆಷರ್ ಪಿ. ಇದ್ರ ಪರ್ಫಾರ್ಮೆನ್ಸ್ ಯಾವ ಥರ ಇದೆ ಅಂತ ಒಂದು ಮೆಷರ್ಮೆಂಟ್ ಮಾಡ್ತೀನಿ ಪಿ. ಇಫ್ ಇಟ್ಸ್ ಪರ್ಫಾರ್ಮೆನ್ಸ್ ಅಟ್ ಟಾಸ್ಕ್ ಇನ್ ಟಿ ಆ್ಯಸ್ ಮೆಷರ್ಡ್ ಬೈ ಪಿ ಇಂಪ್ರೂವ್ಸ್ ವಿತ್ ದ ಎಕ್ಸ್ಪೀರಿಯನ್ಸ್ ಇ. ಅಂದರೆ ಏನಪ್ಪ ಅಂತಂದರೆ, ಸೊ ಈ ಎಕ್ಸಾಂಪಲ್ ತೊಗೊಂಡೆ ಹೇಳಿದ್ದೆ ಹೇಳಬೇಕಂತಂದರೆ, ಈಗ ಈ ಡೇಟಾ ತೊಗೊಂಡು, ಓಕೆ, ಇದು ಎರಡೂ ಡೇಟಾ ಯೂಸ್ ಮಾಡ್ಕೊಂಡು, ಇಫ್ ಇಟ್ ಈಸ್ ಏಬಲ್ ಟು ಲರ್ನ್ ದ ಥಿಂಗ್ಸ್, ಓಕೆ, ಬಿಗಿನಿಂಗಲ್ಲಿ ಅಂದರೆ ನಾ ಟ್ರೈನಿಂಗ್ ಮಾಡಿದಾಗ, ಸೊ ಇಫ್ ಇಟ್ ಈಸ್ ಗಿವಿಂಗ್ ಮೀ ಸಮ್ ಪರ್ಫಾರ್ಮೆನ್ಸ್ ಮೆಷರ್ಮೆಂಟ್, ಅಂದರೆ ಒಂದು 90% ಅಕ್ಯುರೇಸಿ ಇದೆ ಕೊಟ್ಟಾಗ, ಓಕೆ, ಸೊ ವೆನ್ ಐ ಗಿವ್ ದ ನ್ಯೂ ಡೇಟಾ, ವೆನ್ ಐ ಗಿವ್ ದ ನ್ಯೂ ಡೇಟಾ, ಇಫ್ ಇಟ್ಸ್ ಪರ್ಫಾರ್ಮೆನ್ಸ್ ಈಸ್ ಇನ್ಕ್ರೀಸಿಂಗ್, ಓಕೆ, ಮೇ ಬಿ ಬೈ 92% ಅಂತ ಇನ್ಕ್ರೀಸ್ ಆಯಿತು ಅಂತಂದರೆ, ಸೊ ವೀ ಕ್ಯಾನ್ ಕಾಲ್ ದಟ್ ಆ್ಯಸ್ ಮಷಿನ್ ಹ್ಯಾಸ್ ಲರ್ನ್ ಟು ಸಮಥಿಂಗ್ ಅಂತ ಹೇಳ್ಬೋದು ನಾನು. ಓಕೆ, ಅಂದರೆ ಸೊ ಇಫ್ ದ ಇಲ್ಲಿ ಹೇಳ್ತಾನೆ, ಕಂಪ್ಯೂಟರ್ ಪ್ರೋಗ್ರಾಮ್ ಈಸ್ ಸೆಟ್ ಟು ಲರ್ನ್ ಫ್ರಮ್ ಎಕ್ಸ್ಪೀರಿಯನ್ಸ್ ಈ ವಿತ್ ರೆಸ್ಪೆಕ್ಟ್ ಟು ದ ಸಮ್ ಕ್ಲಾಸ್ ಆಫ್ ಟಾಸ್ಕ್. ಸಮ್ ಕ್ಲಾಸ್ ಆಫ್ ಟಾಸ್ಕ್ ಅಂದರೆ ಪ್ರೆಡಿಕ್ಟಿಂಗ್ ದಿಸ್ ವ್ಯಾಲ್ಯೂ ಈ ಎಕ್ಸಾಂಪಲ್ ಕೇಸಲ್ಲಿ. ಓಕೆ, ವಿತ್ ರೆಸ್ಪೆಕ್ಟ್ ಟು ದ ಸಮ್ ಕ್ಲಾಸ್ ಆಫ್ ಟಾಸ್ಕ್ ಟಿ ಆ್ಯಂಡ್ ಪರ್ಫಾರ್ಮೆನ್ಸ್ ಮೆಷರ್ ಪಿ. ಇದು ಪರ್ಫಾರ್ಮೆನ್ಸ್ ಮೆಷರ್, ಅಂದರೆ ಯಾವ ಅಕ್ಯುರೇಸಿ ಎಷ್ಟು ಬಂದಿದೆ ಅಂತ ಅನ್ನೋದು ಒಂದು ಪರ್ಫಾರ್ಮೆನ್ಸ್ ಮೆಷರ್ ಪಿ. ಇಫ್ ಇಟ್ಸ್ ಪರ್ಫಾರ್ಮೆನ್ಸ್ ಅ ಟಾಸ್ಕ್ ಇನ್ ಟಿ, ಅಂದರೆ ಇದು ವ್ಯಾಲ್ಯೂ ಪ್ರಿಡಿಕ್ಟ್ ಮಾಡಲಿಕ್ಕೆ ಇದು ಪರ್ಫಾರ್ಮೆನ್ಸ್ ಮೆಷರ್ ಏನಿದೆಲ್ಲ ಇದು ಇನ್ಕ್ರೀಸ್ ಆಯಿತು ಅಂದರೆ, ಈ ಥರ ಇನ್ಕ್ರೀಸ್ ಆಯಿತು ಅಂದರೆ, ವಿ ಕ್ಯಾನ್ ಕಾಲ್ ದಟ್ ಇಟ್ ಹ್ಯಾಸ್ ಲರ್ನ್ ಸಮಥಿಂಗ್ ವಿತ್ ದ ಎಕ್ಸ್ಪೀರಿಯನ್ಸ್. ಓಕೆ, ಅಂದರೆ ಈ ಏನು ಪ್ರೀವಿಯಸ್ ಡೇಟಾ ಸ್ಯಾಂಪಲ್ ಟ್ರೈನಿಂಗಲ್ಲಿ ಕೊಟ್ಟಿದ್ದಿಲ್ಲ ಆ ಎಕ್ಸ್ಪೀರಿಯನ್ಸಿಂದ ಇದು ಏನೋ ಕಲಿತಾ ಇದೆ ಅಂತಂದು ನಾವು ಕನ್ಸಿಡರ್ ಮಾಡ್ಕೋಬೋದು. ಓಕೆ, ಸೊ ದಿಸ್ ಈಸ್ ವಾಟ್ ದಿಸ್ ಕೈಂಡ್ ಆಫ್ ಟೆಕ್ನಿಕ್ಸ್ ವೆನ್ ಎವರ್ ಯೂಸ್ ಇನ್ ಯುವರ್ ಕಂಪ್ಯೂಟರ್ ಪ್ರೋಗ್ರಾಮ್ ಇಟ್ ಈಸ್ ಕಾಲ್ಡ್ ಆಸ್ ಮಷಿನ್ ಲರ್ನಿಂಗ್. ಓಕೆ, ಸೊ ದೇರ್ ಆರ್ ಮೆನಿ ಎಕ್ಸಾಂಪಲ್ ಕೇಸಸ್ ಆರ್ ದೇರ್. ವಿ ಹ್ಯಾವ್ ಸಾ ಒನ್ ಆಫ್ ದ ಎಕ್ಸಾಂಪಲ್ ಕೇಸ್ ದಟ್ ಈಸ್ ರಿಗ್ರೆಷನ್ ಕೇಸ್ನ ನಾವು ನೋಡಿದ್ವಿ. ಓಕೆ, ಸೊ ದಿಸ್ ಈಸ್ ಅನ್ ಎಕ್ಸಾಂಪಲ್ ಕೇಸ್ ಆಫ್ ದಟ್. ಓಕೆ, ಸೊ ನಾವ್ ಕಮಿಂಗ್ ಬ್ಯಾಕ್ ಹಿಯರ್, ಸೊ ದಿಸ್ ಇಸ್ ದ ಡೆಫಿನೇಷನ್, ಸ್ಟ್ಯಾಂಡರ್ಡ್ ಡೆಫಿನೇಷನ್ ಆಫ್
ಯುವರ್ ಮಷೀನ್ ಲರ್ನಿಂಗ್. ಓಕೆ, ಸೊ ಏನಕ್ಕೆ ಮಷೀನ್ ಲರ್ನಿಂಗ್ ಯೂಸ್ ಮಾಡಬೇಕಂತಂದರೆ, ವಿ ಡೋಂಟ್ ರಿಕ್ವೈರ್ ಹ್ಯೂಮನ್ ಎಕ್ಸ್ಪರ್ಟ್ಸ್, ಇಲ್ ವಿಥೌಟ್ ಹ್ಯೂಮನ್ ಎಕ್ಸ್ಪರ್ಟ್ಸ್ ವಿ ಕ್ಯಾನ್ ಡೂ ದ ಮೆನಿ ಥಿಂಗ್ಸ್. ಓಕೆ, ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಕಂಟ್ರೋಲ್ ಮಾಡಲಿಕ್ಕೆ, ಓಕೆ, ಸ್ಪೆಕ್ಟ್ರೋ ಡ್ರಗ್ ಡಿಸೈನಿಂಗ್ಗೆ, ಆಸ್ಟ್ರೋನಾಮಿಕಲ್ ಡಿಸ್ಕವರಿ, ಈ ಥರ ಪ್ಲೇಸಲ್ಲಿ ಎಕ್ಸ್ಪರ್ಟ್ ಪೀಪಲ್ಸ್ ಬೇಕಾಗುತ್ತೆ. ಬಟ್ ಅಂಥ ಕೇಸಸಲ್ಲಿ ಮಷೀನ್ ಲರ್ನಿಂಗ್ ಯೂಸ್ ಮಾಡೋದ್ರಿಂದ ಸೊ ವಿ ಕ್ಯಾನ್ ಅವಾಯ್ಡ್ ದ ಹ್ಯೂಮನ್ ರಿಕ್ವೈರ್ಮೆಂಟ್ಸ್, ಅಲ್ಲಿ ಕಡಿಮೆ ಮಾಡ್ಬೋದು. ಓಕೆ, ಬ್ಲಾಕ್ ಬಾಕ್ಸ್ ಹ್ಯೂಮನ್ ಎಕ್ಸ್ಪರ್ಟೀಸ್ ಅಂದರೆ ಈಗ ಹ್ಯಾಂಡ್ ರಿಟನ್ ಟೆಕ್ಸ್ಟ್ ರೆಕಗ್ನೇಷನ್, ಸ್ಪೀಚ್ ರೆಕಗ್ನೇಷನ್, ಓಕೆ, ಸೊ ಆಟೋಮೆಟಿಕ್ ಕಾರ್ ಡ್ರೈವಿಂಗ್, ಓಕೆ, ಈ ಥರ ಎಲ್ಲ ಕೇಸಸಲ್ಲಿ ML ಅಲ್ಗಾರಿದಮ್ಸ್ ಯೂಸ್ ಮಾಡೋದ್ರಿಂದ ಅಡ್ವಾಂಟೇಜಸ್ ಜಾಸ್ತಿ. ಓಕೆ, ವಿಥೌಟ್ ಹ್ಯೂಮನ್ ಇಂಟರ್ಫೇಸ್, ಓಕೆ, ವಿ ಕೆ ಇಫ್ ಯು ಆರ್ ಏಬಲ್ ಟು ಡ್ರೈವ್ ದ ಕಾರ್, ಓಕೆ, ಇಟ್ ವಿಲ್ ಬಿ ಫೆನಾಮಿನಲ್. ಓಕೆ, ಲೈಕ್ ಡ್ರೈವರ್ ಅಸಿಸ್ಟೆನ್ಸ್ ಬೇಕಾಗಲ್ಲ, ಆಕ್ಸಿಡೆಂಟ್ಸ್ ಅವಾಯ್ಡ್ ಮಾಡ್ಬೋದು. ಓಕೆ, ಸ್ಟಿಲ್ ದೀಸ್ ಆರ್ ಥಿಂಗ್ಸ್ ಆರ್ ಇನ್ ಡೆವಲಪ್ಮೆಂಟ್ ಸ್ಟೇಜಸ್ ಓನ್ಲಿ. ಓಕೆ, ಆ ಥರ ಆದರೆ ಸೊ ಇಟ್ ವಿಲ್ ಬಿ ವೆರಿ ಯೂಸ್ಫುಲ್ ಫಾರ್ ಲೈಕ್ ಈ ಥರ ತುಂಬ ಎಕ್ಸಾಂಪಲ್ ಕೇಸಸ್ ಇದಾವೆ ಅಪ್ಲಿಕೇಶನ್ಸ್. ಫಾರ್ ದೀಸ್ ಪರ್ಪಸ್ ವಿ ನೀಡ್ ಟು ಯೂಸ್ ದ ಮಷೀನ್ ಲರ್ನಿಂಗ್. ನೆಕ್ಸ್ಟ್, ಸೊ ಬೇರೆ ಬೇರೆ ಡಿಸಿಪ್ಲಿನ್ಸ್ ಏನೇನಿದೆ, ಓಕೆ, ಮಷೀನ್ ಲರ್ನಿಂಗ್ ಬೇಸ್ಡ್ ಡಿಸಿಪ್ಲಿನ್ಸ್ ಏನೇನಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕರಿತೀವಿ ಮೇಜರು, ಡಿಸಿಷನ್ ಥಿಯರಿ, ಕಂಟ್ರೋಲ್ ಥಿಯರಿ, ಬಯಾಲಜಿಕಲ್ ಎವಲ್ಯೂಷನ್ ಕಂಡುಹಿಡಿಲಿಕ್ಕೆ, ಪ್ರೊಬ್ಯಾಬಿಲಿಟಿ ಸ್ಟ್ಯಾಟಿಸ್ಟಿಕ್ಸಲ್ಲಿ ಮಷೀನ್ ಲರ್ನಿಂಗ್ ಅಲ್ಗಾರಿದಮ್ ಯೂಸ್ ಮಾಡ್ತೀವಿ, ಡೇಟಾ ಮೈನಿಂಗ್, ಟೆಕ್ಸ್ಟ್ ಮೈನಿಂಗ್, ಓಕೆ, ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರೊಸೆಸಿಂಗ್, ಓಕೆ, ಈ ಥರ ಕೇಸಸಲ್ಲಿ ಮಷೀನ್ ಲರ್ನಿಂಗ್ ಯೂಸ್ ಮಾಡ್ತೀವಿ. ದೆನ್ ಆಪ್ಟಿಮೈಸೇಷನ್ ಟೆಕ್ನಿಕ್ಸು, ನ್ಯೂರೋಫಿಸಿಯಾಲಜಿ, ಸೈಕಾಲಜಿ, ಫಿಲಾಸಫಿ, ಇನ್ಫಾರ್ಮೇಷನ್ ಥಿಯರಿ, ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಡೊಮೈನ್ಸು, ಇಲ್ಲೆಲ್ಲದು ನಾವು ಮಷೀನ್ ಲರ್ನಿಂಗ್ನ ಯೂಸ್ ಮಾಡ್ಬೋದು. ಓಕೆ, ಸೊ ದೀಸ್ ಆರ್ ದ ಡಿಫ್ರೆಂಟ್ ಡಿಸಿಪ್ಲಿನ್ಸ್ ವೇರ್ ವಿ ಕ್ಯಾನ್ ಯೂಸ್ ದ ML ಅಲ್ಗಾರಿದಮ್ಸ್. ಸೊ ದೀಸ್ ಆರ್ ಸಮ್ ಎಕ್ಸಾಂಪಲ್ಸ್, ಅಪ್ಲಿಕೇಶನ್ಸ್, ವೆಬ್ ಸರ್ಚ್, ಕಂಪ್ಯೂಟೇಷನ್ ಬಯಾಲಜಿ, ಫಿನಾನ್ಸ್, ಇ ಕಾಮರ್ಸ್, ರೊಬಾಟಿಕ್ಸ್, ಇನ್ಫಾರ್ಮೇಷನ್ ಎಕ್ಸ್ಟ್ರಾಕ್ಷನ್, ಸೋಷಿಯಲ್ ನೆಟ್ವರ್ಕ್, ಲೈಕ್ ಮೆನಿ ಪ್ಲೇಸಸ್ ಯು ಕ್ಯಾನ್ ಫೈಂಡ್ ದ ಅಪ್ಲಿಕೇಶನ್ಸ್ ಆಫ್ ಯುವರ್ ML ಅಲ್ಗಾರಿದಮ್. ಲೈಕ್ ಇಫ್ ಐ ಟು ಗಿವ್ ಎನ್ ಎಕ್ಸಾಂಪಲ್ ಆಫ್ ಇ ಕಾಮರ್ಸ್, ಮೇ ಬಿ ಯು ಹ್ಯಾವ್ ಹ್ಯಾಡ್ ಎಕ್ಸ್ಪೀರಿಯನ್ಸ್ ವಿತ್ ಯುವರ್ ಫ್ಲಿಪ್ಕಾರ್ಟ್ ಆರ್ ಅಮೆಝಾನ್. ಓಕೆ, ಸೊ ಲೈಕ್ ಹೌ ಇನ್ಸ್ಟೆಂಟ್ಲಿ ಯು ವಿಲ್ ದ ಥಿಂಗ್ಸ್ ವಿಲ್ ಗೆಟ್ ಡೆಲಿವರ್ಡ್. ಓಕೆ, ಯು ವಿಲ್ ಜಸ್ಟ್ ಕ್ಲಿಕ್ ಆನ್ ದ ಥಿಂಗ್ಸ್ ಆ್ಯಂಡ್ ದ್ಯಾಟ್ ಐಟಮ್ ವಿಲ್ ಗೆಟ್ ಡೆಲಿವರ್ಡ್ ಟು ಯು ಪೀಪಲ್ ವೆರಿ ಕ್ವಿಕ್ಲಿ. ಓಕೆ, ಸೊ ಬಿಕಾಸ್ ದ ಮೆನಿ ಥಿಂಗ್ಸ್ ಹ್ಯಾವ್ ಬಿನ್ ಆಟೋಮೇಟೆಡ್ ದೇರ್. ಓಕೆ, ಬಟ್ ಅದೇ ನೀವು ಪರ್ಚೇಸ್ ಮಾಡೋದ್ರ ಜೊತೆಗೆ ನೀವು ಕೆಲವೊಂದು ಪ್ರಾಡಕ್ಟ್ಸ್ನ ಕಾರ್ಟಿಗೆ ಆ್ಯಡ್ ಮಾಡ್ತೀರಾ, ವೆನ್ ಎವರ್ ಯು ಆ್ಯಡ್ ದಟ್ ಐಟಮ್ ಟು ದ ಕಾರ್ಡ್, ಓಕೆ, ಯು ವಿಲ್ ಗೆಟ್ ನೋಟಿಫಿಕೇಷನ್ಸ್ ಲೈಕ್ ದ ಐಟಮ್ ಸ್ಟಿಲ್ ಈಸ್ ಇನ್ ಕಾರ್ಟ್, ಕೈಂಡ್ಲಿ ಪರ್ಚೇಸ್. ಅಥವಾ ನೀವು ಕಾರ್ಟಲ್ಲಿ ಆ್ಯಡ್ ಮಾಡಿ ನೆಕ್ಸ್ಟ್ ಟೈಮ್ ನೀವು ಅಮೆಝಾನ್ ಓಪನ್ ಮಾಡಿದರೆ ಇಟ್ ಗಿವ್ಸ್ ಮೆನಿ ಸಜೆಷನ್ಸ್. ಓಕೆ, ಬೇಸ್ಡ್ ಅಪಾನ್ ದ ವಾಟ್ ಎವರ್ ಯು ಡಿಡ್ ಅರ್ಲಿಯರ್ ದ ಪರ್ಟಿಕ್ಯುಲರ್ಲಿ ಫಾರ್ ಯು ಲೈಕ್ ಕಸ್ಟಮೈಸ್ ಮಾಡಿ ನಿಮಗೆ ಪ್ರಾಡಕ್ಟ್ ಸಜೆಷನ್ಸ್ ಕೊಡ್ತಾರೆ. ಓಕೆ, ಸೊ ದಿಸ್ ಆರ್ ದ ಎಕ್ಸಾಂಪಲ್ ಕೇಸ್ ಆಫ್ ಇ ಕಾಮರ್ಸ್. ಓಕೆ, ನೀವು ಕೆಲವೊಂದು ಫ್ಲಿಪ್ಕಾರ್ಟಲ್ಲಿ ಅಪ್ಲಿಕೇಶನ್ ಇದೆ, ನಿಮ್ಮ ಹತ್ರ ಯಾವ್ದಾದ್ರು ಪರ್ಟಿಕ್ಯುಲರ್ ಕಲರ್ ಇತ್ತು ಅಂದರೆ, ಓಕೆ, ಡಿಸೈನ್ ಬಟ್ಟೆ ಬೇಕಂದರೆ ಯು ಕ್ಯಾನ್ ಸರ್ಚ್ ಬೇಸ್ಡ್ ಅಪಾನ್ ದ ಪರ್ಟಿಕ್ಯುಲರ್ ಕಲರ್ ಆಲ್ಸೋ. ಓಕೆ, ಸೊ ಈ ಥರ ಎಲ್ಲ ಇನ್ಫಾರ್ಮೇಷನ್ಸ್ ಬೇಕಂದರೆ ಅಲ್ಲಿ ಮಷೀನ್ ಲರ್ನಿಂಗ್ ಅಲ್ಗಾರಿದಮ್ಸ್ ಯೂಸ್ ಮಾಡ್ತೀವಿ. ಓಕೆ, ಇಟ್ ದಟ್ ಟು ಇನ್ ದ ಲಾರ್ಜ್ ಸ್ಕೇಲ್. ಓಕೆ, ಇದು ಒಂದು ಎಕ್ಸಾಂಪಲ್ ಇ ಕಾಮರ್ಸ್ದು. ಇದೇ ಥರ ಯು ಕ್ಯಾನ್ ಫೈಂಡ್ ಎನ್ ನಂಬರ್ ಆಫ್ ಅಪ್ಲಿಕೇಶನ್ಸ್ ಆಫ್ ಯುವರ್ ಮಷೀನ್ ಲರ್ನಿಂಗ್ ಅಲ್ಗಾರಿದಮ್ಸ್. ಓಕೆ, ಸೊ ಟೈಪ್ಸ್ ಆಫ್ ಮಷೀನ್ ಲರ್ನಿಂಗ್. ಓಕೆ, ದೇರ್ ಆರ್ ಡಿಫ್ರೆಂಟ್ ಟೈಪ್ಸ್ ಆಫ್ ಮಷೀನ್ ಲರ್ನಿಂಗ್ ಅಲ್ಗಾರಿದಮ್ಸ್ ಆರ್ ದೇರ್. ಓಕೆ, ಸೊ ಫಸ್ಟ್ ಒನ್ ಈಸ್ ಸೂಪರ್ವೈಸ್ಡ್ ಲರ್ನಿಂಗ್, ದೆನ್ ಯು ಹ್ಯಾವ್ ಅನ್ಸೂಪರ್ವೈಸ್ಡ್, ಸೆಮಿ ಸೂಪರ್ವೈಸ್ಡ್ ಆ್ಯಂಡ್ ರೀಇನ್ಫೋರ್ಸ್ಮೆಂಟ್ ಲರ್ನಿಂಗ್. ಓಕೆ, ಈಗ ಒನ್ ಕ್ವೆಶನ್, ಪರ್ವೀನ್ ಓಕೆ, ಶಶಿಕಲಾ, ಶಶಿಕಲಾ, ಎಸ್ ಶಶಿಕಲಾ. ಈಗ ಸೊ ನೆಕ್ಸ್ಟ್ ಏನು ಹೇಳಿದ್ವಿ, ಯಾವ್ದಾರು ಟೈಪ್ಸ್ ಇದೆ ಮಷೀನ್ ಲರ್ನಿಂಗಲ್ಲಿ. ಸೂಪರ್ವೈಸ್ಡ್,
ಲರ್ನಿಂಗ್ ಏನು ಸೂಪರ್ವೈಸೇಷನ್ ಅಂದರೆ ಸೂಪರ್ವೈಸ್ ಲರ್ನಿಂಗ್ ಅಂದರೆ ಈಗ ಎಕ್ಸಾಂಪಲ್ ಏನು ಹೇಳಬೇಕಂದ್ರೆ ಸೊ ದಿಸ್ ಈಸ್ ಎಕ್ಸಾಂಪಲ್ ಕೇಸ್ ಆಫ್ ಸೂಪರ್ವೈಸ್ ಲರ್ನಿಂಗ್ ಅಂದರೆ ಏನಂತಂದರೆ ಇಲ್ಲಿ ಈ ಸೂಪರ್ವೈಸ್ ಲರ್ನಿಂಗಲ್ಲಿ ವಿ ನೋ ಇನ್ಪುಟ್ ಡೇಟಾ ಆ್ಯಸ್ ವೆಲ್ ದಿ ಔಟ್ಪುಟ್ ಡೇಟಾ ಎರಡರ ಬಗ್ಗೆನೂ ನಮಗೆ ಕ್ಲಿಯರ್ ಇನ್ಫಾರ್ಮೇಷನ್ ಇರುತ್ತೆ ಓಕೆ ಎಕ್ಸಾಂಪಲ್ ಈಗ ನಾನು ಒಂದು ಎರಡು ಇಮೇಜಸ್ ತಗೊಂಡು ಟ್ರೈನ್ ಮಾಡಿ ಎರಡು ಥರ ಇಮೇಜಸ್ ಅಂದರೆ ಮೇಲ್ ಫೀಮೇಲ್ ಇಮೇಜಸ್ ತಗೊಂಡು ಒಂದು ಎಮ್ ಎಲ್ ಅಲ್ಗೋರಿದಮ್ ಟ್ರೈನ್ ಮಾಡ್ತೀನಿ ಓಕೆ ಆ ಟೆಸ್ಟ್ ಮಾಡ್ತಾ ಇದ್ದಾಗ ವೆನ್ ಐ ಆಮ್ ಡೂಯಿಂಗ್ ದ ಟೆಸ್ಟಿಂಗ್ ಓಕೆ ಐ ಆಲ್ರೆಡಿ ಹ್ಯಾವ್ ದ ಇಮೇಜಸ್ ಐ ನೋ ಅಬೌಟ್ ವಾಟ್ ಈಸ್ ದ ಔಟ್ಕಮ್ ಏನು ಬರಬೇಕು ಅನ್ನೋದು ನನಗೆ ಗೊತ್ತಿದೆ ಆಲ್ರೆಡಿ ಓಕೆ ಸೊ ಅವಾಗೇನಾಗುತ್ತೆ ಔಟ್ಕಮ್ ಏನು ಬರಬೇಕಂತ ನಿಮಗೆ ಗೊತ್ತಿದ್ದಾಗ ಸೊ ವೆನ್ ಯು ಟ್ರೈನ್ ದ ಮಾಡೆಲ್ ಆವಾಗ ನೀವು ಕಂಪ್ಯಾರಿಸನ್ ಮಾಡ್ಬೋದು ಅಲ್ವಾ ಅಂದರೆ ನಿಮಗೆ ಡಿಸೈರ್ಡ್ ಔಟ್ಪುಟ್ ಬಂದಿದ್ದೇನೆ ಇಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ ಸೊ ಅವಾಗ ಏನು ಮಾಡ್ಬೋದು ಪರ್ಫಾರ್ಮೆನ್ಸ್ ಮೆಷರ್ ಈಸಿ ಆಗುತ್ತೆ ಅಂದರೆ ಅಕ್ಯುರೇಸಿ ಎಷ್ಟಿದೆ ಅಂತ ಈಸಿಯಾಗಿ ಮೆಷರ್ ಮಾಡ್ಬೋದು ಅಲ್ವಾ ಸೊ ದಿಸ್ ಇಸ್ ದ ಕೇಸ್ ಆಫ್ ಎಕ್ಸಾಂಪಲ್ ಕೇಸ್ ಆಫ್ ಸೂಪರ್ವೈಸ್ಡ್ ಲರ್ನಿಂಗ್ ಓಕೆ ಸೊ ಇನ್ ದ ಕೇಸ್ ಆಫ್ ಸೂಪರ್ವೈಸ್ಡ್ ಲರ್ನಿಂಗ್ ಓಕೆ ಇನ್ ದ ಸೂಪರ್ವೈಸ್ಡ್ ಲರ್ನಿಂಗ್ ವಿ ಆರ್ ಗಿವನ್ ಎ ಡೇಟಾ ಸೆಟ್ ಆ್ಯಂಡ್ ಆಲ್ರೆಡಿ ನೋ ದ್ಯಾಟ್ ಅವರ್ ಕರೆಕ್ಟ್ ಔಟ್ಪುಟ್ ಶುಡ್ ಲುಕ್ ಲೈಕ್ ಅಂದರೆ ಔಟ್ಪುಟ್ ಏನು ಬರಬೇಕಂತಂದು ನಮಗೆ ಆಲ್ರೆಡಿ ಗೊತ್ತಿರುತ್ತೆ ಓಕೆ ಸೊ ಅದ್ರ ಬಗ್ಗೆ ಐಡಿಯಾ ಇರೋದ್ರಿಂದ ಇನ್ಪುಟ್ ಔಟ್ಪುಟ್ ರಿಲೇಷನ್ಸ್ ಐಡಿಯಾ ಇರೋದ್ರಿಂದ ವಿ ಕ್ಯಾನ್ ಈಸಿಲಿ ಮೆಷರ್ ದ ಔಟ್ಪುಟ್ ಆಫ್ ದ ಸೂಪರ್ವೈಸ್ಡ್ ಲರ್ನಿಂಗ್ ಕ್ಲಿಯರಾಗಿ ನಾವು ಔಟ್ಪುಟ್ ಮೆಷರ್ಮೆಂಟ್ ಮಾಡ್ಬೋದು ಓಕೆ ಸೊ ಎಕ್ಸಾಂಪಲ್ ಕೇಸ್ ಲೈಕ್ ಮೇಲ್ ಫೀಮೇಲ್ ಅನ್ನೋದನ್ನ ನಾವು ಕ್ಲಾಸಿಫೈ ಮಾಡಬೇಕು ಸೊ ಅವಾಗ ಏನಾಗುತ್ತೆ ಬಟ್ ನನಗೆ ಗೊತ್ತಿರುತ್ತೆ ಔಟ್ಪುಟ್ ಏನೇ ಬರಬೇಕಂತಂದು ನನಗೆ ಆಲ್ರೆಡಿ ಗೊತ್ತಿರೋದ್ರಿಂದ ಅದು ಕರೆಕ್ಟಾಗಿ ಬಂದಿದ್ದಿಲ್ಲ ಅಂತ ಔಟ್ಪುಟ್ ಅದು ಏನು ಕೊಡುತ್ತಲ್ಲ ಎಮ್ ಎಲ್ ಅಲ್ಗೋರ್ತಮ್ಮ ಅದು ಕರೆಕ್ಟ್ ಹೌದಾ ಇಲ್ಲ ಅಂತ ನಾನು ಮೆಷರ್ ಮಾಡಿ ಹೇಳ್ಬೋದು ಓಕೆ ಇದರಲ್ಲಿ ಮತ್ತೆ ಸೂಪರ್ವೈಸ್ ಲರ್ನಿಂಗಲ್ಲಿ ರಿಗ್ರೆಷನ್ನು ಕ್ಲಾಸಿಫಿಕೇಷನ್ನು ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಗೋರ್ತಮ್ಸ್ ಬರುತ್ತೆ ಓಕೆನಾ ನೆಕ್ಸ್ಟ್ ಅನ್ಸೂಪರ್ವೈಸ್ ಲರ್ನಿಂಗ್ ಓಕೆ ಸೊ ನೆಕ್ಸ್ಟ್ ಥಿಂಗ್ ಈಸ್ ಅನ್ಸೂಪರ್ವೈಸ್ಡ್ ಲರ್ನಿಂಗ್ ಅನ್ಸೂಪರ್ವೈಸ್ಡ್ ಲರ್ನಿಂಗ್ ಸೊ ವಿ ಡೋ ನಾಟ್ ಹ್ಯಾವ್ ಎನಿ ಐಡಿಯಾ ಆಫ್ ಔಟ್ಕಮ್ ಔಟ್ಪುಟ್ ಬಗ್ಗೆ ನಮಗೆ ಏನಂತಂದು ಐಡಿಯಾ ಇರೋಲ್ಲ ಇದರಲ್ಲಿ ಓಕೆರಾ ಇದಕ್ಕೆ ಅನ್ಸೂಪರ್ವೈಸ್ ಲರ್ನಿಂಗ್ ಅಂತ ಕರೀತಾರೆ ಎಕ್ಸಾಂಪಲ್ ಇಲ್ಲಿ ಅನ್ಸೂಪರ್ವೈಸ್ ಲರ್ನಿಂಗ್ ಓಕೆ ಅನ್ಸೂಪರ್ ಲರ್ನಿಂಗ್ ಅಂದ ಅದರ್ ಆ್ಯಂಡ್ ಅಲೋಸ್ ಅಸ್ ಟು ಅಪ್ರೋಚ್ ದ ಪ್ರಾಬ್ಲಮ್ಸ್ ವಿತ್ ಅ ಲಿಟಲ್ ಆರ್ ನೋ ಐಡಿಯಾ ವಾಟ್ ಅವರ್ ರಿಸಲ್ಟ್ಸ್ ಶುಡ್ ಲುಕ್ ಲೈಕ್ ಔಟ್ಪುಟ್ ಏನು ಬರಬೇಕು ಅನ್ನೋದ್ರ ಬಗ್ಗೆ ನಮಗೆ ಗೊತ್ತೇ ಇರೋದಿಲ್ಲ ಓಕೆ ಸೊ ವಿ ವಿಲ್ ಬಿ ಡಿರೈವಿಂಗ್ ದ ಸ್ಟ್ರಕ್ಚರ್ಸ್ ಫ್ರಮ್ ದ ಡೇಟಾ ವೇರ್ ವಿ ಡೋಂಟ್ ನೆಸೆಸರಿಲಿ ನೋ ದ ಎಫೆಕ್ಟ್ ಆಫ್ ದ ವೇರಿಯೇಬಲ್ಸ್ ಓಕೆ ವಿ ಕ್ಯಾನ್ ಡಿರೈವ್ ದ ಸ್ಟ್ರಕ್ಚರ್ಸ್ ಬೈ ಇಲ್ಲಿ ಏನೇನು ಯಾವ ಥರ ಅಲ್ಗೋರಿದಮ್ಸ್ ಯೂಸ್ ಮಾಡೋದು ಅಂದರೆ ಕ್ಲಸ್ಟ್ರಿಂಗ್ ಓಕೆ ಸೊ ವಿ ಕ್ಯಾನ್ ಡಿರೈವ್ ದ ಸ್ಟ್ರಕ್ಚರ್ಸ್ ಬೈ ಕ್ಲಸ್ಟ್ರಿಂಗ್ ದ ಡೇಟಾ ಬೇಸ್ಡ್ ಆನ್ ದ ರಿಲೇಷನ್ಶಿಪ್ಸ್ ಅಮಂಗ್ ದ ವೇರಿಯೇಬಲ್ಸ್ ಇನ್ ದ ಡೇಟಾ ಓಕೆ ವಿತಿನ್ ದ ಡೇಟಾನೇ ಒಂದು ರಿಲೇಷನ್ಶಿಪ್ ಬಿಲ್ಡ್ ಮಾಡಿಬಿಟ್ಟು ನಾವು ಡೇಟಾನ ಕ್ಲಸ್ಟರ್ ಮಾಡ್ತೀವಿ ಓಕೆ ಒಂದು ಎಕ್ಸಾಂಪಲ್ ಕೇಳ್ತೀನಿ ಕೊಡ್ತೀನಿ ನೋಡಿರಿ ಓಕೆ ಒಂದು ಎಕ್ಸಾಂಪಲ್ ಏನು ಕೊಡಬೇಕಂತಂದರೆ ಈಗ ಒಂದು ಬ್ಯಾಂಕ್ ಇದೆ ಅಂದ್ಕೊಡ್ರಿ ಓಕೆ ಸೊ ಬ್ಯಾಂಕ್ ಹ್ಯಾಸ್ 1000 ಎಂಪ್ಲಾಯೀಸ್ ಓಕೆ ಅದು ಬ್ಯಾಂಕ್ ಬೇಡ ಈ ಕಾಲೇಜ್ದ ತೊಗೊಳ್ರಿ ಓಕೆ ಈಗ ನಿಮ್ಮ ಕಾಲೇಜಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ ಟೋಟಲ್ ಥ್ರೂಔಟ್ ದ ಕರ್ನಾಟಕ ಅರೌಂಡ್ ಒಂದು 60,000 ಸ್ಟೂಡೆಂಟ್ಸ್ ಇದಾರ ಫೈನಲ್ ಇಯರಲ್ಲಿ ಓಕೆ 60,000 ಸ್ಟೂಡೆಂಟ್ಸ್ ಇದ್ದಾರೆ ಅಂದ್ಕೊಳ್ರಿ ಓಕೆ ಸ್ಪೆಷಲಿ ಒಂದು ಇ ಸಿದಲ್ಲೇ ಒಂದು 30,000 ಸ್ಟೂಡೆಂಟ್ಸ್ ಇದ್ದಾರೆ ಅಂತ ಅಂದ್ಕೊಳ್ರಿ ಇ ಸಿ ಸ್ಟೂಡೆಂಟ್ಸ್ ಓಕೆ ಈಗ ನಾವೇ ಒಂದು ಕೋರ್ಸ್ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಅಂದ್ಕೊಳ್ಳೋಣ ಓಕೆ ಸೊ ವಿ ಹ್ಯಾವ್ ಸ್ಟಾರ್ಟೆಡ್ ಎ ಕೋರ್ಸ್ ಆನ್ ಮಷಿನ್ ಲರ್ನಿಂಗ್ ಕೋರ್ಸ್ ಸ್ಟಾರ್ಟ್ ಮಾಡಿದ್ದೀನಿ ಅಂದ್ಕೊಳ್ರಿ ಅಥವಾ ಐ ಹ್ಯಾವ್ ಸ್ಟಾರ್ಟೆಡ್ ವಿತ್ ಅ ಜಾವಾ ಪ್ರೋಗ್ರಾಮಿಂಗ್ ಕೋರ್ಸ್ ಜಾವಾ ಪ್ರೋಗ್ರಾಮಿಂಗು ಮತ್ತು ಒಂದು ಪೈಥಾನ್ ಪ್ರೋಗ್ರಾಮಿಂಗ್ ಕೋರ್ಸ್ ಸ್ಟಾರ್ಟ್ ಮಾಡಿದ್ದೀನಿ ಓಕೆ ಈಗ ನಾನು ಇದನ್ನು ಇ ಸಿ ಯಾವ ಸ್ಟೂಡೆಂಟ್ಸಿಗೆ ನಾನು ಪ್ರಮೋಟ್ ಮಾಡಿದರೆ ಸೊ ಐ ವಿಲ್ ಬಿ ಏಬಲ್ ಟು ಗೆಟ್ ಇಟ್ ಈಗ ಯಾವ ಸ್ಟೂಡೆಂಟ್ಸಿಗೆ ಇಫ್ ಐ ಪ್ರಮೋಟ್ ದಿಸ್ ಕೋರ್ಸ್ ಓಕೆ ಜಾಯಿನ್ ಆಗ್ತಾರೆ 30,000 ಸ್ಟೂಡೆಂಟ್ಸು ಮೆಕ್ಯಾನಿಕಲ್ ಅವ್ರು ಇದ್ದಾರೆ ಓಕೆನಾ ಈಗ ನಾನು
ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ ಈ ಎರಡು ಕೋರ್ಸ್ಗೂ. ಒಂದು ಕೋರ್ಸ್ ಆ್ಯಕ್ಚುಲಿ ಫೀಸ್ ಬಂದುಬಿಟ್ಟು 10,000 ಇದೆ. ಓಕೆ, ಡಿಸ್ಕೌಂಟು ಓಕೆ ಕೊಡಬೇಕು ಅಂತಿದ್ದೀನಿ. ಓಕೆ, ಒಂದೇ ಕಾಲೇಜಿಂದ ಸ್ವಲ್ಪ ಜಾಸ್ತಿ ಸ್ಟೂಡೆಂಟ್ಸ್ ಬಂದರೆ 2,000 ರುಪೀಸ್ ಡಿಸ್ಕೌಂಟ್ ಕೊಡಬೇಕಂತ ಇದ್ದೀನಿ. ಓಕೆನಾ? ಓಕೆ, ಇವಾಗ ಯಾಕೆ ಸ್ಟೂಡೆಂಟ್ಸಿಗೆ ನೀವು ಪ್ರಮೋಟ್ ಮಾಡ್ತೀರಾ ಇದನ್ನ? ಇಸಿ ಸಿಎಸ್ ಮೆಕ್ಯಾನಿಕಲ್ ಇದೆ, ಎಲೆಕ್ಟ್ರಿಕಲ್ ಅವ್ರು ಇದ್ದಾರೆ, ಇಸಿ ಅವರು. ಓಕೆ, ಇದು ಸ್ಟೂಡೆಂಟ್ಸ್ ಇದ್ದಾರೆ ನನ್ನ ಹತ್ರ ಅಷ್ಟೇ. ಓಕೆ ಓಕೆ, ಈಗ ಈ ಸಿ ಎಸ್ನವ್ರು ಎಲ್ಲ ಸ್ಟೂಡೆಂಟ್ಸಿಗೂ ಪ್ರಮೋಟ್ ಮಾಡಿದ್ರೆ ಯೂಸ್ ಆಗುತ್ತಾ ಇಸಿದವ್ರಿಗೆ? ಜಾವಾ ಮಾಡಿದ್ರೆ ಯೂಸ್ ಆಗುತ್ತಾ? ಪೈಥಾನ್ ಜಾಸ್ತಿ ಮಾಡಿದ್ರೆ ಯೂಸ್ ಆಗುತ್ತಾ ಅವ್ರಿಗೆ? ಬಟ್ ನಮಗೆ ಔಟ್ಕಮ್ ಏನಂತ ಗೊತ್ತಿಲ್ಲ ಮೆಕ್ಯಾನಿಕಲ್ ಅವ್ರಿಗೆ. ಬಟ್ ಇಲ್ಲಿ ಏನು ಮಾಡ್ಬೇಕಂದ್ರೆ ಅದೇ ಹೇಳ್ತಿರೋದು, ಟೋಟಲ್ ನನ್ನ ಹತ್ರ ಈಗ 90,000 ಸ್ಟೂಡೆಂಟ್ಸ್ ಇದ್ದಾರೆ ಅಂತ ಅಂದ್ಕೊಳ್ರಿ. ಟೋಟಲ್ ನನ್ನ ಹತ್ರ ಈಗ 90,000 ಡೇಟಾ ಬೇಸ್ ಇದೆ. ಈ ಡೇಟಾ ಬೇಸ್ ನಾನು ಏನು ಮಾಡ್ತೀನಿ, ಸ್ಪ್ಲಿಟ್ ಕ್ಲಸ್ಟರ್ ಮಾಡ್ತಾ ಹೋಗ್ತೀನಿ. ಅಂದರೆ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಂಪ್ಯೂಟಿಂಗ್, ಅಂದರೆ ಪರ್ಟಿಕ್ಯುಲರ್ ಈ ಸಬ್ಜೆಕ್ಟ್ಸ್ ಯಾರು ಓದಿದ್ದಾರೆ. ಓಕೆ, ಅಂದರೆ ಸಾಫ್ಟ್ವೇರ್ ಬ್ಯಾಕ್ಗ್ರೌಂಡ್ ಯಾವ ಸ್ಟೂಡೆಂಟ್ಸಿಗೆ ಗೊತ್ತಿದೆ. ಓಕೆನಾ? ಆ ಥರ ಸ್ಟೂಡೆಂಟ್ಸ್ನ ಒಂದು ಕ್ಲಸ್ಟರ್ ಮಾಡ್ತೀನಿ ನಾನು. ಓಕೆ, ನಾನ್ ಪ್ರೋಗ್ರಾಮಿಂಗ್ ಸ್ಟೂಡೆಂಟ್ಸ್ನ ಒಂದು ಕ್ಲಸ್ಟರ್ ಮಾಡ್ತೀನಿ ನಾನು. ಇಲ್ಲಿಗೆ ಅವ್ರಿಗೆ ಬ್ರ್ಯಾಂಚ್ ಯಾವ್ದು ಅಂತ ನನಗೆ ಗೊತ್ತಿಲ್ಲ ಅವ್ರದ್ದು. ಓಕೆ, ಅವಾಗ ಏನು ಮಾಡ್ತೀರಾ ನೀವು, ಹೆಂಗೆ ಸಪ್ರೇಟ್ ಮಾಡ್ತೀರಾ? ಮೇ ಬಿ ಇನ್ಫಾರ್ಮೇಷನ್ ಏನಿದೆ, ಅವ್ರು ಯಾವ ಸಬ್ಜೆಕ್ಟ್ಸ್ ಓದಿರೋ ಅನ್ನೋದು ಇನ್ಫಾರ್ಮೇಷನ್ ನನ್ನ ಹತ್ರ ಇದೆ. ಓಕೆನಾ? ಸೊ ಅವಾಗ ಏನು ಮಾಡ್ತೀವಿ, ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಯಾರಿಗೆ ಗೊತ್ತಿದೆ, ಓಕೆ, ಅದರಲ್ಲಿ ಮತ್ತೆ ಯಾರು ಹೈಯೆಸ್ಟ್ ಸ್ಕೋರ್ ಮಾಡಿದ್ದಾರೆ, ಓಕೆ, ಯಾರಿಗೆ ಜಾಬ್ ಸಿಕ್ಕಿಲ್ಲ ಅನ್ನೋದು ಏನಾದ್ರು ಇನ್ಫಾರ್ಮೇಷನ್ ಇತ್ತಂದರೆ, ಜಾಬ್ ಯಾರ್ಯಾರಿಗೆ ಸ್ಟೂಡೆಂಟ್ ಸಿಕ್ಕಿಲ್ಲ ಇದನ್ನು ಜಾಬ್ ಈಗ ಸಾಫ್ಟ್ವೇರ್ ಬೇಸಿಸ್ ಮೇಲೆ ಓದಿರೋರು ಒಂದು ಕ್ಲಸ್ಟರ್ ಮಾಡ್ತೀನಿ. ಓಕೆ, ಅದರಿಂದನೇ ಮತ್ತೆ ಇನ್ನೊಂದು ಕ್ಲಸ್ಟರ್ ತೆಗಿತೀನಿ. ಏನು ಕ್ಲಸ್ಟರ್ ತೆಗಿತೀನಿ ಅಂತಂದರೆ, ಸೊ ಹೂ ಹ್ಯಾಸ್ ನಾಟ್ ಗೆಟ್ ದ ಜಾಬ್ ಎಟ್, ಆ ಸ್ಟೂಡೆಂಟ್ಸಿಗೆ ನಾನು ಪ್ರಮೋಟ್ ಮಾಡಿದರೆ ದೇರ್ ಈಸ್ ಎ ಮೋರ್ ಚಾನ್ಸ್ ಲೈಕ್ ದೋಸ್ ಸ್ಟೂಡೆಂಟ್ಸ್ ವಿಲ್ ಜಾಯ್ನ್ ಅಸ್. ಓಕೆ, ಅವ್ರಿಗೆ ನಾನು ಡಿಸ್ಕೌಂಟ್ ಕೊಟ್ಟರೆ ಯೂಸ್ ಆಗುತ್ತೆ ಅಲ್ವಾ? ಸೊ ಈ ಥರದ ಕ್ಲಸ್ಟರ್ ಮಾಡ್ತೀನಿ. ಬಟ್ ಅವ್ರು ಜಾಯ್ನ್ ಆಗ್ತಾರೋ ಬಿಡ್ತಾರೋ ಸೆಕೆಂಡರಿ, ಬಟ್ ನನಗೆ ಪ್ರಮೋಷನ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಬಟ್ 90,000 ಸ್ಟೂಡೆಂಟ್ಸ್ಗೂ ಪ್ರಮೋಟ್ ಮಾಡಬೇಕಂದ್ರೆ ಇಟ್ ವಿಲ್ ಬಿ ವೆರಿ ವೆರಿ ಎಕ್ಸ್ಪೆನ್ಸಿವ್ ಆಗುತ್ತೆ ನಮಗೆ ಅಲ್ವಾ? ಸೊ ಅದ್ರ ಬದಲು 90,000 ಸ್ಟೂಡೆಂಟ್ಸಲ್ಲಿ ಒಂದು ಮೂರು ಕ್ಲಾಸ್ ಸಪ್ರೇಟ್ ಮಾಡ್ತೀನಿ. ಅಂದರೆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆಲ್ರೆಡಿ ಗೊತ್ತಿರೋರು, ಅಂದರೆ ಸ್ವಲ್ಪ ಬೇಸಿಕ್ಸ್ ಗೊತ್ತಿರೋರು ಒಂದು ಮಾಡ್ತೀನಿ. ನೆಕ್ಸ್ಟು ಗೊತ್ತಿರೋರೊಂದು, ಗೊತ್ತಿಲ್ಲದೇ ಇರೋರು ಒಂದು, ಮತ್ತು ಗೊತ್ತಿರೋರಲ್ಲಿ ಇನ್ನೊಂದು ಕ್ಲಸ್ಟರ್ ಮಾಡ್ತೀನಿ. ಅಂದರೆ ಪ್ಲೇಸ್ಮೆಂಟ್ ಆಲ್ರೆಡಿ ಆಗಿರೋರು, ಆಗದೇ ಇರೋರು. ಓಕೆನಾ? ಈ ಥರ ಮೂರು ಡಿಫ್ರೆಂಟ್ ಕ್ಲಸ್ಟರ್ ಮಾಡಿಬಿಟ್ಟು ನಾನು ಏನು ಮಾಡ್ತೀನಿ, ದೆನ್ ಐ ವಿಲ್ ಸ್ಟಾರ್ಟ್ ಪ್ರಮೋಟಿಂಗ್. ಫಸ್ಟ್ ಪ್ರಯಾರಿಟಿ ಯಾರಿಗೆ ಕೊಡ್ತೀನಿ, ಯಾರು ಜಾಬ್ ಸಿಕ್ಕಿಲ್ಲ ಪ್ಲಸ್ ಪ್ರೋಗ್ರಾಮಿಂಗ್ ನಾಲೆಡ್ಜ್ ಸ್ವಲ್ಪ ಬೇಸಿಕ್ಸ್ ಆಲ್ರೆಡಿ ಗೊತ್ತಿರೋರು. ಓಕೆ, ನೆಕ್ಸ್ಟ್ ಯಾರಿಗೆ ಮಾಡ್ತೀನಿ, ಪ್ಲೇಸ್ಮೆಂಟ್ ಆಗಿದ್ದರು ಆಗಿದ್ದಾರ ಕೊಟ್ಟರೆ ಯೂಸ್ ಆಗುತ್ತಾ ಇಲ್ಲರ? ಮೋಸ್ಟ್ಲಿ ಇಟ್ ವಿಲ್ ನಾಟ್ ಬಿ ಯೂಸ್ಫುಲ್. ನಾನ್ ಪ್ರೋಗ್ರಾಮಿಂಗ್ ಗೊತ್ತಿಲ್ಲದವರಿಗೆ ಮಾಡಿದರೆ ಏನೋ ಚಾನ್ಸಸ್ ಇರುತ್ತೆ, ಆ ಥರ ನಾನು ಸಪ್ರೇಷನ್ ಮಾಡ್ಕೊಂಡು ಮಾಡ್ತೀನಿ. ಓಕೆ, ಈ ಥರದಕ್ಕೆ ಮಾಡಲಿಕ್ಕೆ ಏನಾಗುತ್ತೆ, ಸೊ ನಾವು ಕ್ಲಸ್ಟ್ರಿಂಗ್ ಅಂತ ಕರಿತೀವಿ. ಈ ಥರ ಅಪ್ರೋಚಲ್ಲಿ ರಿಸಲ್ಟ್ಸ್ ಏನು ಇದೇ ಥರ ಬರಬೇಕಂತ ಏನು ರೂಲ್ಸ್ ಇರಲ್ಲ. ಓಕೆ, ಸೊ ನೀವು ಎಷ್ಟಾದರೂ ಕ್ಲಸ್ಟರ್ಸ್ ಮಾಡ್ಬೋದು. ಬಟ್ ಇದಕ್ಕೆ ಏನಂತ ಕರಿತೀವಿ, ಅನ್ಸೂಪರ್ವೈಸ್ ಲರ್ನಿಂಗ್ ಅಂತ ಕರಿತೀವಿ. ಓಕೆನಾ? ಸೊ ಇದರಲ್ಲಿ ಇನ್ನೊಂದು ಕ್ಯಾಟಗರಿ ಬರುತ್ತೆ. ಸೊ ಒನ್ ಮೋರ್ ಕ್ಯಾಟಗರಿ ಈಸ್ ಕಾಲ್ಡ್ ಆಸ್ ಅನ್ಸೂಪರ್ವೈಸ್ಡ್ ಲರ್ನಿಂಗ್. ಅನ್ಸೂಪರ್ವೈಸ್ಡ್ ಲರ್ನಿಂಗ್, ಅನ್ಸೂಪರ್ವೈಸ್ಡ್ ಲರ್ನಿಂಗ್ ಅಂದರೆ, ಸೊ ಹಿಯರ್ ಇನ್ಫಾರ್ಮೇಷನ್ ಅಬೌಟ್ ದ ಔಟ್ಕಮ್, ಔಟ್ಕಮ್ ಏನು ಬರಬೇಕು ಅನ್ನೋದಕ್ಕೆ ಕಂಪ್ಲೀಟ್ ಗೊತ್ತಿರಲ್ಲ, ಬಟ್ ವಿ ವಿಲ್ ಬಿ ಹ್ಯಾವಿಂಗ್ ಎ ಸಮ್ ಇನ್ಫಾರ್ಮೇಷನ್ ಅಬೌಟ್ ದಟ್ ಒನ್. ಓಕೆ, ಸೊ ದಿಸ್ ಈಸ್ ಕಾಲ್ಡ್ ಆಸ್ ಅನ್ಸೂಪರ್ವೈಸ್ಡ್ ಲರ್ನಿಂಗ್. ಟೋಟಲ್ 3 ಕ್ಲಾಸಸ್, ಸೂಪರ್ವೈಸ್ಡ್, ಅನ್ಸೂಪರ್ವೈಸ್ಡ್ ಆ್ಯಂಡ್ ದಿಸ್ ಈಸ್ ಸೆಮಿ ಸೂಪರ್ವೈಸ್ಡ್. ಓಕೆ, ಸೊ ಲಿಟಲ್ ಆರ್ ಸಮ್ ಇನ್ಫಾರ್ಮೇಷನ್ ಏನ್ಬಿಡ್ತಾ ಔಟ್ಕಮ್ ವಿಲ್ ಬಿ ನೋನ್ ಟು ಅಸ್. ಓಕೆ, ಸೊ ದಿಸ್ ಈಸ್ ಬೇಸಿಕಲಿ ವಾಟ್ ಆರ್ ದ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ವಿ ಆರ್ ಹ್ಯಾವಿಂಗ್ ಇಟ್. ಓಕೆನಾ? ಸೊ ಇದರಲ್ಲಿ ಮತ್ತೆ ನಾವು ಸಪ್ರೇಟ್ ಮಾಡ್ತೀವಿ ಡೇಟಾನ. ಓಕೆ, ಸೊ ಅಗೇನ್ ವಿ ವಿಲ್ ಬಿ ಸ್ಪ್ಲಿಟಿಂಗ್ ದ ಸೂಪರ್ವೈಸ್ಡ್, ಇದರಲ್ಲಿ ಸೂಪರ್ವೈಸ್ಡ್ ಲರ್ನಿಂಗಲ್ಲಿ ಎರಡು ಥರ ಬರುತ್ತೆ. ಸೂಪರ್ವೈಸ್ಡ್ ಲರ್ನಿಂಗಲ್ಲಿ, ಇನ್ ಸೂಪರ್ವೈಸ್ಡ್ ಲರ್ನಿಂಗ್ ಓಕೆ, ಥ್ಯಾಂಕ್ ಯು. ನೆಕ್ಸ್ಟ್ ಬನಶಂಕರಿ, ಇದರ ಬನಶಂಕರಿ. ಓಕೆ, ಬನಶಂಕರಿ
स्पंदना, ओके सुपरवाइज्ड लर्निंग एर मेथड्स बरते रिग्रेशन अनदर वन इज क्लासिफिकेशन ओके ना सो व्हाट यू मीन बाय रिग्रेशन एन डेफिनेशन नानु इन रिग्रेशन हियर वी ट्राई टू प्रेडिक्ट दि continuous output using available data okay na continuous output na predict martte example en kodtira regression ge example salary example by looking at the looking at the image ee example nan erade one image source looking at the image predicting the age of the person alwa age it's a continuous value andre iga nim age iga I cannot predict exactly 22 antane helik baralla alwa so we may predict it as 21.5 antanu predict madabodu alwa 21.8 antanu predict madabodu अथवा 21 अंत एक्साक्ट प्रेडिक्ट 20.8 अंदु प्रेडिक्ट अल्वा सो इट मे वेरी ओके इट्स इट इज लाइक इट इज नॉट ए डिस्क्रीट सेट ऑफ वैल्यू इट इज ऑलवेज ए कंटिन्यूअस at the image telling image is male or female ili erade class ide alwa so here we have only two class iro data yavaglu yenagutte either male athwa female anta predict agutte okay so there is no in between status enilla idralli okay until unless you tell there is a in between status helidre adu one status consider agutte total three levels aste irutte ultimately what will happen is only we will be switching between those available status okay discrete levels alle irutte output okay so this is called as classification so that is one simple example okay so aim image kottu nanu age predict madak hodaga regression anta karithivi ade image node bittu nanu मेल आर फीमेल इमेज अंत के क्लासिफिकेशन करी ओके सो दिस इज द मेजर डिफरेंसेस ओके सो अगेन नाउ कमिंग बैक हियर इन रिग्रेशन रिग्रेशन ऐन मेथड्स सो डिफरेंट मेथड्स ऑफ द रिग्रेशन सिंपल लीनियर रिग्रेशन अंत बरुत्ते लीनियर रिग्रेशन देन नॉन लीनियर रिग्रेशन लीनियर रिग्रेशन यदादे सिंपल ओके सिंपल लीनियर रिग्रेशन एंड यू हैव मल्टीपल लीनियर रिग्रेशन ओके सो वी ऑलरेडी सॉ द सिंपल लीनियर रिग्रेशन इन द प्रीवियस सेशन राइट ओके सो नाउ वी आर गोइंग टू डिस्कस अबाउट द मल्टिपल लीनियर रिग्रेशन क्लासिफिकेशन यहाँ मेथड्स ऐन नेक्स्ट क्लास डिस्कस ओके सो नाउ दिस क्लास वी विल डिस्कस ऑन द मल्टिपल लीनियर रिग्रेशन ओके थैंक यू ओके गाइस गिव मी सम टाइम वन मिनट रिग्रेशन okay so these are the advantages of using the simple linear regression
let me take so one student here. Okay. Ashwini H. Yes, Ashwini. Okay, Ashwini voice break agutte, mute maadkonbidi. Okay. Kirti Shri. Kirti. Prabhu LK. Prabhu LK. Prabhu. Yes. ಕೇಳಿಸುತ್ತಾ? ಓಕೆ, ನಿಮ್ಮದು ವಾಯ್ಸ್ ಬ್ರೇಕ್ ಆಗ್ತಿದೆ, ಇರಲಿ ಬಿಡಿ ಪ್ರಭು, ಬೇಡ, ವಾಯ್ಸ್ ಬ್ರೇಕ್ ಆಗ್ತಿದೆ ತುಂಬ, ಮ್ಯೂಟ್ ಮಾಡಿ. ದೀಪಾ ಕೆ ಹೆಚ್. ದೀಪಾ ಕೆ ಹೆಚ್. ಓಕೆ ಓಕೆ ಫೈನ್ ಓಕೆ. ಈಗ ನಾ ಸರ್, ಪ್ರಿವಿಯಸ್ ಕ್ಲಾಸ್ ವಿ ಹ್ಯಾಡ್ ಡಿಸ್ಕಸ್ಡ್ ಅಬೌಟ್ ದ ಡೇಟಾ ಸ್ಪ್ಲಿಟ್ಟಿಂಗ್ ಅಲ್ವಾ? ಡೇಟಾ ಸ್ಪ್ಲಿಟ್ ಮಾಡೋದು ಯಾವ ಥರ ಸ್ಪ್ಲಿಟ್ ಮಾಡ್ತೀರಾ ಡೇಟಾನ? ಏನಕ್ಕೆ ಸ್ಪ್ಲಿಟ್ ಮಾಡ್ಬೇಕು ಹೇಳಿ ನಮಗೆ. ವೈ ವಿ ನೀಡ್ ಟು ಸ್ಪ್ಲಿಟ್ ದ ಡೇಟಾ? ಯಾವುದೇ ಎಮ್ ಎಲ್ ಅಲ್ಗೋರ್ದಮ್, ಇನ್ ಎನಿ ಅಲ್ಗೋರ್ದಮ್, ಎನಿ ಇನ್ ಎನಿ ಎಮ್ ಎಲ್ ಅಲ್ಗೋರಿದಮ್ಸ್. Okay, so why we need to split the data? Why we need to split the data? Hello? ಹೇಳಿ. ಅಕ್ಯುರೇಸಿ ಸ್ಪ್ಲಿಟ್ ಮಾಡೋದರಿಂದನೇ ಬರೋದಿಲ್ಲ ರೀ. ಅಕ್ಯುರೇಸಿ ಸ್ಪ್ಲಿಟ್ ಮಾಡೋದರಿಂದ ಯಾವುದೇ ಕಾರಣಕ್ಕೂ ಅಕ್ಯುರೇಸಿ ಬರೋದು ಗೊತ್ತಾಗಲ್ಲ ನಿಮಗೆ. ಅಕ್ಯುರೇಸಿ ಅಕ್ಯುರೇಸಿ ಫೈನ್ ಔಟ್ ಮಾಡಲಿಕ್ಕೆ ಸ್ಪ್ಲಿಟ್ ಮಾಡಲೇಬೇಕಂತಿಲ್ಲ. ಬಟ್ ಇಫ್ ಯು ವಾಂಟ್ ಟು ಚೆಕ್, ಇಫ್ ವಿ ವಾಂಟ್ ಟು ಚೆಕ್ ದ ಮಾಡೆಲ್ ಅಕ್ಯುರೇಸಿ ಫಾರ್ ಅನ್ನೋನ್ ಡೇಟಾ ಆರ್ ಅನ್ಟ್ರೈನ್ಡ್ ಅರೆ ನ್ಯೂ ಡೇಟಾ ವಿ ಕಾಲ್ ರೆಕೆ, ಇದ್ರ ಮೇಲೆ ನಾವು ಅಕ್ಯುರೇಸಿ ಚೆಕ್ ಮಾಡಬೇಕು. ಓಕೆರಾ? ಈಗ ಟ್ರೈನ್ ಮಾಡಿರ್ತೀರಲ್ಲ, ಎಕ್ಸಾಂಪಲ್ ನಿಮ್ಮ ಹತ್ರ ಈಗ 100 ಸ್ಯಾಂಪಲ್ಸ್ ಆಫ್ ಡೇಟಾ ಇದೆ ಅಂದ್ಕೊಳ್ರಿ. ಓಕೆನಾ? ನೀವು 100 ಸ್ಯಾಂಪಲ್ಸ್ ಡೇಟಾನು ಯೂಸ್ ಮಾಡಿ ಟ್ರೈನ್ ಮಾಡಿದರೆ ನಿಮಗೆ ಔಟ್ಪುಟ್ ಬರುತ್ತೆ. ಓಕೆನಾ? ಈಗ ಟೆಸ್ಟ್ ಮಾಡಲಿಕ್ಕೆ ಏನಾದರೂ ಡೇಟಾ ಇದೆ ನಿಮ್ಮ ಹತ್ರ? ಇಲ್ಲ. ಟೆಸ್ಟ್ ಮಾಡಲಿಕ್ಕೆ ನಿಮ್ಮ ಹತ್ರ ಡೇಟಾ ಇಲ್ಲ. ಓಕೆ, ಆ ಟ್ರೈನ್ ಮಾಡಿರೋ ಡೇಟಾದಲ್ಲಿ ಯಾವುದಾದ್ರೂ ಒಂದು ಡೇಟಾ ತಗೊಂಡು ಟೆಸ್ಟ್ ಮಾಡಿದ್ರಿ ಅಂದ್ಕೊಳ್ರಿ, ಅವಾಗ ನಿಮ್ಮ ರಿಸಲ್ಟ್ಸು 100% ಅಕ್ಯುರೇಟಾಗೇ ಬರುತ್ತೆ. ಓಕೆನಾ? ವೆನ್ ವಿ ಯೂಸ್ 100% ಡೇಟಾ ಟು ಟ್ರೈನ್ ಆ್ಯಂಡ್ ಓಕೆ 100% ಡೇಟಾ ಟು ಟ್ರೈನ್ ಆ್ಯಂಡ್ ಯೂಸ್ ಸೇಮ್ ಡೇಟಾ ಟು ಟೆಸ್ಟ್, ಇವಾಗ ಏನಾಗುತ್ತೆ? ಓಕೆ, ಟ್ರೈನಿಂಗ್ ಅಕ್ಯುರೆಸಿ ಇಲ್ ಬಿ ಗುಡ್. ಓಕೆ, ಟ್ರೈನಿಂಗ್ ಅಕ್ಯುರೆಸಿ ಚೆನ್ನಾಗಿರುತ್ತೆ. ಓಕೆ, ಟೆಸ್ಟ್ ಅಕ್ಯುರೆಸಿ ಕೂಡ ಚೆನ್ನಾಗಿರುತ್ತೆ. ಆಲ್ಸೋ ಗುಡ್. ಬಟ್ ಔಟ್ ಆಫ್ ಸ್ಯಾಂಪಲ್ ಅಥವಾ ನ್ಯೂ ಸ್ಯಾಂಪಲ್ ಅಕ್ಯುರೆಸಿ ವಿಲ್ ಬಿ ಪುವರ್. ಓಕೆನಾ? ಅಂದರೆ ಈಗ ಈ 100 ಸ್ಯಾಂಪಲ್ಸ್ ಬಿಟ್ಟು ನಾನು ನ್ಯೂ ಸ್ಯಾಂಪಲ್ ತರ್ತೀನಿ, ದಟ್ 110th ಸ್ಯಾಂಪಲ್ ತೊಗೊಂಬರ್ತೀನಿ, ಅದು ಟ್ರೈನಿಂಗ್ ಡೇಟಾದಲ್ಲಿ ಇಲ್ಲ, ಟೆಸ್ಟ್ ಆಗಿರೋ ಡೇಟಾದಲ್ಲೂ ಇಲ್ಲ, ಹೊಸ ಡೇಟಾ, ಟೋಟಲಿ ನ್ಯೂ ಡೇಟಾ ಇಟ್ ಈಸ್. ಓಕೆ, ಅವಾಗ ಏನಾಗುತ್ತೆ? ಇಟ್ಸ್ ಅಕ್ಯುರೆಸಿ ವಿಲ್ ಬಿ ವೆರಿ ವೆರಿ ಪುವರ್, ಯಾಕಂದರೆ ಆ ಮಾಡೆಲ್ ಆ ಡೇಟಾನ ನೋಡೇ ಇರೋದಿಲ್ಲ. ಓಕೆ, ಚಾನ್ಸಸ್ ಆಫ್ ಅಕ್ಯುರೆಸಿ ಬಿಕಮಿಂಗ್ ಲೋ ವಿಲ್ ಬಿ ವೆರಿ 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 ಹೈ. ಓಕೆ, ಈ ಪರ್ಪಸ್ಗೆ ಏನು ಮಾಡ್ತೀವಿ, ಇದನ್ನ ಅವಾಯ್ಡ್ ಮಾಡಲಿಕ್ಕೆ ಏನು ಮಾಡ್ತೀವಿ? ಇಫ್ ವಿ ಸ್ಪ್ಲಿಟ್ ಡೇಟಾ ಇಂಟು ಟ್ರೈನಿಂಗ್ ಆ್ಯಂಡ್ ಟೆಸ್ಟ್. ಓಕೆ, ಈ ಎಕ್ಸಾಂಪಲ್ 80% ಟ್ರೈನಿಂಗ್. ಓಕೆ, ಟ್ರೈನಿಂಗ್ ಅಕ್ಯುರೆಸಿ ಗುಡ್ ಇರುತ್ತೆ.
Okay. So test accuracy. Test accuracy. If we get good, then new sample accuracy will also be good. ಅಂದರೆ ಇಲ್ಲಿ ಟ್ರೈನ್ ಮಾಡಿದಾಗೆ 80% ಆಫ್ ದ ಡೇಟಾ ಯೂಸ್ ಮಾಡ್ತೀನಿ, ಟೆಸ್ಟ್ ಮಾಡ್ತಾ 20% ಆಫ್ ದ ನ್ಯೂ ಡೇಟಾನೇ ಯೂಸ್ ಮಾಡಿರ್ತೀನಿ, ಬಿಕಾಸ್ ದಟ್ ಈಸ್ ನಾಟ್ ಪಾರ್ಟ್ ಆಫ್ ದ ಟ್ರೈನಿಂಗ್ ಡೇಟಾ ಅಲ್ವಾ, ಹೊಸ ಡೇಟಾನೇ ಸಿಕ್ಕಿರುತ್ತೆ. ಸೊ ಅದಕ್ಕೆ ಅವಾಗ ಏನು ತಗೊಳ್ತೀವಿ, ಅವಾಗ ಏನಾದರೂ ಅಕ್ಯುರಸಿ ಚೆನ್ನಾಗಿ ಬಂತು ಅಂದರೆ ವಿ ಕ್ಯಾನ್ ಟೆಲ್ ದಟ್ ನ್ಯೂ ಸ್ಯಾಂಪಲ್ ಅಕ್ಯುರಸಿ ಅಂದರೆ ಔಟ್ ಆಫ್ ಸ್ಯಾಂಪಲ್ ಅಕ್ಯುರಸಿ ಐ ವಿಲ್ ಆಲ್ವೇಸ್ ಬಿ ಗುಡ್. ನಮಗೆ ಯಾವಾಗಲೂ ಔಟ್ ಆಫ್ ಸ್ಯಾಂಪಲ್ ಅಕ್ಯುರಸಿ ಚೆನ್ನಾಗಿರಬೇಕು. ಓಕೆನಾ? ಈಗ ನಿಮಗೆ ದೀಪ, ಹಲೋ, ಈಗ ನಾನು ನಿಮಗೊಂದು ಕ್ವೆಶನ್ ಕೇಳ್ತೀನಿ. ಓಕೆನಾ? ಈಗ ಎಕ್ಸಾಂಪಲ್ಲು, ಸಿಂಪಲ್ ಎಕ್ಸಾಂಪಲ್ ತಗೊಳ್ತೀನಿ. ಓಕೆ, ಸೊ ಹಿಯರ್ ಐ ಆಮ್ ಗೋಯಿಂಗ್ ಆ್ಯಂಡ್ ಟೇಕಿಂಗ್ ದಿಸ್, ನಾನು ಈಗ ಬರಿತಾ ಇರ್ತೀನಿ. ಓಕೆ, ಇದೇನು ಹೇಳಿ, ಎ ಅಲ್ವಾ? ಓಕೆ, ವಾಟ್ ಈಸ್ ದಿಸ್? What about this? Okay. What about this? This is also it. Okay. ನಾನೇ ಹೇಳಿದೆ ಇದನ್ನು ಎ. ಓಕೆ, ಈವನ್ ದಿಸ್ ಈಸ್ ಆಲ್ಸೋ ಎ. ಈವನ್ ದಿಸ್ ಈಸ್ ಆಲ್ಸೋ ಎ. ಓಕೆನಾ? ಸೊ ಎಷ್ಟು ಸ್ಯಾಂಪಲ್ಸ್ ಇದೆ ಇಲ್ಲಿ? ಟೋಟಲ್ 7 ಸ್ಯಾಂಪಲ್ಸ್. ಇದು ಟ್ರೈನಿಂಗ್ ಡೇಟಾ ಅಂತ ಅಂದ್ಕೊಳ್ರಿ. ಓಕೆ, ಅಕಸ್ಮಾತ್ ನೀವು ನೆಕ್ಸ್ಟ್ ಟ್ರೈನ್ ಮಾಡಿದ ಅಕ್ಯುರೇಸಿ ನಿಮಗೆ ಒಂದು 95% ಅಕ್ಯುರೇಸಿ ಬಂದಿದೆ ಅಂದ್ಕೊಳ್ರಿ. ಓಕೆ, ನೀವು ನೆಕ್ಸ್ಟ್ ಈ ಇದನ್ನು ಪರ್ಟಿಕ್ಯುಲರ್ ಏನ ತೊಗೊಂಡು ಟೆಸ್ಟ್ ಮಾಡಿದರೆ ನಿಮ್ಗೆ ಏನು ರಿಸಲ್ಟ್ ಬರುತ್ತೆ ಹೇಳಿ? ಔಟ್ಪುಟ್ ಎ ಅಂತಲೇ ಹೇಳುತ್ತೆ, ಕರೆಕ್ಟ್ ಇದೆ ಅಂತಲೇ ಹೇಳುತ್ತೆ, ಯಾಕಂದರೆ ಇದೇ ಟ್ರೈನ್ ಡೇಟಾನ ನೀವು ಕೊಟ್ಟಿರ್ತೀರ. ಓಕೆ, ಸೊ ಬಟ್ ನಾನು ನ್ಯೂ ಸ್ಯಾಂಪಲ್ ಏನಾದರೂ ಕೊಟ್ಟಿರ್ತೀನಿ. ಓಕೆ, ಸೊ ಐ ಗಿವನ್ ಯು ಗಿವನ್ ದ ನ್ಯೂ ಟೈಪ್ ಆಫ್ ಎ. ಓಕೆ, ಇದನ್ನು ಎ ಅಂತ ಅದು ಟ್ರೈ ಮಾಡಬೇಕು. ಓಕೆನಾ? ಸೊ ಇನ್ನೊಂದು ಥರ ಕೊಟ್ಟಿರ್ತೀನಿ, ಏನು ಸ್ವಲ್ಪ ವೇರಿಯೇಷನ್ ಇದೆ ಇದಕ್ಕೂ ಇದಕ್ಕೂ, 100% ಸೇಮ್ ಇಲ್ಲ. ಓಕೆ, ಇದು ಹೇಳುತ್ತೆ ಇದಕ್ಕೆ. ಓಕೆನಾ? ಸೊ ನೆಕ್ಸ್ಟ್ ಇನ್ನೊಂದು ಇವಾಗ ಇದಕ್ಕೆ ಕರೆಕ್ಟಾಗಿ ಅದು ಎ ಅಂತ ಹೇಳ್ತಂದರೆ, ಬಿಕಾಸ್ ದೀಸ್ ಆರ್ ನಾಟ್ ಪಾರ್ಟ್ ಆಫ್ ದಿಸ್ ಟ್ರೈನಿಂಗ್, ಓನ್ಲಿ ಒಂದು ಇದು ಪಾರ್ಟ್ ಆಫ್ ಟ್ರೈನಿಂಗ್ ಇದೆ, ಬಟ್ ದಿಸ್ ಆ್ಯಂಡ್ ದಿಸ್ ಆರ್ ಟೋಟಲಿ ಡಿಫ್ರೆಂಟ್. ಓಕೆ, ಸೊ ದೀಸ್ ಆರ್ ಕಾಲ್ಡ್ ಆ್ಯಸ್ ಯುವರ್ ನ್ಯೂ ಸ್ಯಾಂಪಲ್ಸ್. ದೀಸ್ ಆರ್ ಯುವರ್ ನ್ಯೂ ಸ್ಯಾಂಪಲ್ಸ್. ಇದಕ್ಕೂ ಇಷ್ಟೇ ಅಕ್ಯುರೇಸಿ ಬರಬೇಕು. ಓಕೆನಾ? ಸೊ ಐ ಹ್ಯಾಡ್ ಟು ಗೆಟ್ ಸೊ ಸೇಮ್ ಅಕ್ಯುರೇಸಿ, ಸೇಮ್ ಅಕ್ಯುರೇಸಿ ಫಾರ್ ನ್ಯೂ ಸ್ಯಾಂಪಲ್ಸ್. ಅವಾಗ ಏನಂತ ಕರಿತೀವಿ, ಸೊ ವಿ ಕ್ಯಾನ್ ಕಾಲ್ ದಟ್ ಮಾಡೆಲ್ ಇಸ್ ಟ್ರೈನ್ಡ್ ವೆಲ್. ಓಕೆ, ಸೊ ಬಟ್ ನೀವು ಟ್ರೈನಿಂಗಿಗೆ ಇದೇ ಡೇಟಾ ಯೂಸ್ ಮಾಡಿ ಟೆಸ್ಟಿಂಗಿಗೆ ಇದೇ ಡೇಟಾ ಯೂಸ್ ಮಾಡಿದಾಗ ನೀವು ನ್ಯೂ ಸ್ಯಾಂಪಲ್ ಈ ಥರ ಎರಡು ನ್ಯೂ ಸ್ಯಾಂಪಲ್ ಕೊಟ್ಟಾಗ ಏನಾಗುತ್ತೆ, ದೇರ್ ಆರ್ ಚಾನ್ಸಸ್ ಲೈಕ್ ಇಟ್ ಮೇ ನಾಟ್ ಲರ್ನ್ ಗಿವ್ ಯು ದ ಪ್ರಾಪರ್ ರಿಸಲ್ಟ್ಸ್ ಕೂಡ, ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗಾಗಿ ಇದಕ್ಕೆ ಇದನ್ನ ಮೆಥಡ್ ಯೂಸ್ ಮಾಡೋದು, ಅದಕ್ಕೆ ಟ್ರೈನಿಂಗ್ ಮತ್ತು ಟೆಸ್ಟಿಂಗ್ ಅಂತ ಸ್ಪ್ಲಿಟ್ ಮಾಡ್ತೀವಿ. ಅಂದರೆ ಸ್ವಲ್ಪ ಸ್ಯಾಂಪಲ್ಸ್ ಟ್ರೈನಿಂಗ್ ಹೋಗಿರುತ್ತೆ, ಸ್ವಲ್ಪ ಸ್ಯಾಂಪಲ್ಸ್ ಟೆಸ್ಟಿಂಗ್ ಹೋಗಿರುತ್ತೆ. ಓಕೆನಾ? ಸೊ ಈ ಥರ ಕೇಸಸ್ಗೆ ನಾವು ಎಂತ ಕರಿತೀವಿ, ಈ ಥರ ಪರ್ಪೋಸ್ಗೆ ನಾವು ವಿಲ್ ಬಿ ವಿ ನೀಡ್ ಟು ಸ್ಪ್ಲಿಟ್ ಅವರ್ ಡೇಟಾ. ಓಕೆ, ಇಲ್ಲಿ ಒಂದು ಯಾವ ಥರ ಸ್ಪ್ಲಿಟ್ ಮಾಡಬೇಕು ಅನ್ನೋದಕ್ಕೆ ಒಂದು ಸ್ಟಡಿ ಇದೆ. ಓಕೆನಾ? ಎರಡು ಥರ ಮಾಡೆಲ್ ಅಕ್ಯುರೇಸಿನ ನಾವು ಎವ್ಯಾಲ್ಯುಯೇಟ್ ಮಾಡ್ಬೋದು. ಒಂದು ಟ್ರೈನ್ ಆ್ಯಂಡ್ ಟೆಸ್ಟ್ ಸ್ಪ್ಲಿಟ್ ಯೂಸ್ ಮಾಡೋದು, ಟ್ರೈನ್ ಆ್ಯಂಡ್ ಟೆಸ್ಟ್ ಅಂದರೆ ಸೇಮ್ ಡೇಟಾ ಸೆಟ್. ಈಗ ಸೇಮ್ ಡೇಟಾ ಸೆಟ್ಗೆ ಈ ಥರ ಮಾಡಲಿಕ್ಕೆ ಬರೋಲ್ಲ, ಬಟ್ ಎರಡು ಅದಕ್ಕೆ ಬೇರೆ ಮೆಥಡ್ ಇದೆ. ನೀವು ಟ್ರೈನಿಂಗಿಗೂ ಅದೇ ಡೇಟಾ, ಟೆಸ್ಟಿಂಗಿಗೂ ಅದೇ ಡೇಟಾ ಯೂಸ್ ಮಾಡ್ತೀರಿ ಅಂತಂದರೆ ಸೇಮ್. ಓಕೆ, ಸೊ ಅವಾಗ ಸೊ ದೇರ್ ಈಸ್ ಎ ಮೆಥಡ್. ಓಕೆ, ಟ್ರೈನ್ ದ ಎಂಟೈರ್ ಡೇಟಾ, ಎಂಟೈರ್ ಡೇಟಾ ಸೆಟ್ನ ನಾವು ಏನು ಮಾಡ್ತೀವಿ, ಟ್ರೈನಿಂಗ್ ಯೂಸ್ ಮಾಡ್ತೀವಿ. ಬಟ್ ಟೆಸ್ಟಿಂಗ್ ಮಾಡ್ತಾ ಏನು ಮಾಡ್ತೀವಿ, ಸಮ್ ಪೋರ್ಷನ್ ಆಫ್ ದ ಡೇಟಾನ ಟೆಸ್ಟಿಂಗ್ ಯೂಸ್ ಮಾಡ್ತೀವಿ, ಸಮ್ ಪೋರ್ಷನ್ ಆಫ್ ದ ಡೇಟಾ. ಓಕೆ, ಸೊ ಬಟ್ ಈ ಪ್ರೋಸೆಸ್ನ ರಿಪೀಟ್ ಮಾಡ್ತೀವಿ.
ಒಂದೇ ಟೈಮ್ ಟೆಸ್ಟ್ ಮಾಡೋದಿಲ್ಲ. ನೀವು ಟ್ರೈನ್ ಆ್ಯಂಡ್ ಟೆಸ್ಟ್ ಅಂದರೆ ಸೇಮ್ ಡೇಟಾ ಸೆಟ್ ಯೂಸ್ ಮಾಡಿದಾಗ ಹೈ ಟ್ರೈನಿಂಗ್ ಅಕ್ಯುರೇಸಿ ಇರುತ್ತೆ, ಔಟ್ ಆಫ್ ಸ್ಯಾಂಪಲ್ ಅಕ್ಯುರೇಸಿ ಲೋ ಇರುತ್ತೆ. ನಾನು ಹೇಳಿದ್ನಲ್ವಾ. ಓಕೆ, ಸೊ ನೆಕ್ಸ್ಟ್ ಇದ್ರ ಬದಲು ನಾವು ಏನು ಮಾಡ್ತೀವಿ, ಟ್ರೈನ್ ಸ್ಪ್ಲಿಟ್ ಮಾಡ್ತೀವಿ. ಟ್ರೈನ್ ಯೂನಿಟ್ ಟೆಸ್ಟ್ ಸ್ಪ್ಲಿಟ್ ಮಾಡಿದಾಗ ಏನಾಗುತ್ತೆ, ಹೈ ಟ್ರೈನಿಂಗ್ ಅಕ್ಯುರೇಸಿ, ಸೊ ಮಲ್ಟಿ ಮ್ಯೂಚುವಲಿ ಎಕ್ಸ್ಕ್ಲೂಸಿವ್ ಅಂದರೆ ಟ್ರೈನಿಂಗ್ ಅಕ್ಯುರೇಸಿನೇ ಜಾಸ್ತಿ ಇರುತ್ತೆ, ಟೆಸ್ಟಿಂಗ್ ಅಕ್ಯುರೇಸಿನೇ ಜಾಸ್ತಿ ಇರುತ್ತೆ. ಓಕೆ, ನೀವು ಎರಡೂ ಒಂದಕ್ಕೆ ಯೂಸ್ ಮಾಡ್ತೀರಂದರೆ ಇನ್ನೊಂದು ಮೆಥಡ್ ಇದೆ, ಕೆ ಫೋಲ್ಡ್ ಕ್ರಾಸ್ ವ್ಯಾಲಿಡೇಷನ್ ಅಂತ ಇದೆ. ಕೆ ಫೋಲ್ಡ್ ಕ್ರಾಸ್ ವ್ಯಾಲಿಡೇಷನ್ ಅಂತ ಇದೆ. ಸೊ ಕೆ ಫೋಲ್ಡ್ ಕ್ರಾಸ್ ವ್ಯಾಲಿಡೇಷನ್ ಯೂಸ್ ಮಾಡಿದಾಗ ಏನು ಮಾಡ್ತೀರಂದರೆ ಕಂಪ್ಲೀಟ್ ಡೇಟಾನ ಟ್ರೈನಿಂಗ್ ಯೂಸ್ ಮಾಡ್ತಾರೆ, ಕಂಪ್ಲೀಟ್ ಡೇಟಾನ ಟ್ರೈನಿಂಗ್ ಯೂಸ್ ಮಾಡ್ತಾರೆ. 20% ಡೇಟಾ ಏನು ಯೂಸ್ ಮಾಡ್ತೀವಿ, ಟೆಸ್ಟಿಂಗ್ ಯೂಸ್ ಮಾಡ್ತೀವಿ. ಓಕೆ, ಒನ್ ಟೈಮ್ ಅವಾಗ ಔಟ್ಪುಟ್ ಏನು ಬರುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ತೀವಿ, ಅಕ್ಯುರೇಸಿ ಏನು ಬರುತ್ತೆ ಅಂತ. ನೆಕ್ಸ್ಟು ಇನ್ನೂ 20% ಅಂದರೆ ಈ ಎಕ್ಸಾಂಪಲ್ ಇದು ತಗೊಂಡ್ರೆ ಇಷ್ಟು ಸ್ಯಾಂಪಲ್ಸ್ ಅಂತ ಅಂದ್ಕೊಳ್ರಿ, 7+3 10 ಸ್ಯಾಂಪಲ್ಸ್ ಇದೆ ಅಂದ್ಕೊಳ್ರಿ. ನಾ ಇದರಲ್ಲಿ 100% ಡೇಟಾನ ಟ್ರೈನಿಂಗ್ ಯೂಸ್ ಮಾಡ್ತೀವಿ, ನೆಕ್ಸ್ಟು 25% ಅಥವಾ 30% ಅಂತ ಅಂದ್ಕೊಳ್ತೀವಿ. ಅಂದರೆ ಈ ಫಸ್ಟ್ ತ್ರೀ ಸ್ಯಾಂಪಲ್ಸ್ನ ಟೆಸ್ಟಿಂಗ್ ಯೂಸ್ ಮಾಡ್ತೀನಿ, ಅವಾಗ ಅಕ್ಯುರೇಸಿ ಏನು ಬರುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ತೀನಿ. ಓಕೆ, ಫಸ್ಟ್ ಟೆಸ್ಟ್ ಈಗ ಕೆ ಫೋಲ್ಡ್ ಅಂದರೆ ಎಷ್ಟು ಟೈಮ್ ಟ್ರೈನಿಂಗ್ ಮಾಡ್ತೀರಿ, ಅದರ ಕೆ ಮೀನ್ಸ್ ಹೌ ಮೆನಿ ಟೈಮ್ಸ್. ಓಕೆ, ಇಫ್ ದ ಕೆ ವ್ಯಾಲ್ಯೂ ಈಸ್ 4, ಇಫ್ ದ ಕೆ ವ್ಯಾಲ್ಯೂ ಈಸ್ 4, ಓಕೆ, ಸೊ ಈ ಡೇಟಾನ 4 ಟೈಮ್ಸ್ ಸ್ಪ್ಲಿಟ್ ಮಾಡ್ತೀನಿ. ಅಂದರೆ ಫಸ್ಟು 3 ಸ್ಯಾಂಪಲ್ಸ್ನ ಟೆಸ್ಟ್ ಮಾಡ್ತೀನಿ. ಓಕೆ, ಸೊ ದೆನ್ ಅಗೇನ್ 3 ಸ್ಯಾಂಪಲ್ಸ್, ನ್ಯೂ ಸ್ಯಾಂಪಲ್ಸ್ ವಿಲ್ ಬಿ ಯೂಸ್ಡ್. ಓಕೆ, ಸೊ ನೆಕ್ಸ್ಟ್ ಮತ್ತೆ 3 ಸ್ಯಾಂಪಲ್ಸ್ ಯೂಸ್ ಮಾಡ್ತೀನಿ, ನೆಕ್ಸ್ಟ್ ಅಗೇನ್ ಮತ್ತೆ 3 ಸ್ಯಾಂಪಲ್ಸ್ ಯೂಸ್ ಮಾಡ್ತೀನಿ. ಈ ಥರ 4 ಟೈಮ್ಸು ಟೆಸ್ಟ್ ಮಾಡ್ತೀನಿ. ಆ 4 ಟೈಮ್ಸು ಟೆಸ್ಟ್ ಮಾಡಿದಾಗ ಅಕ್ಯುರೇಸಿ ಏನು ಬರುತ್ತಲ್ಲ ಅದನ್ನು ಕಂಬೈನ್ ಮಾಡಿ ಡಿವೈಡ್ ಮಾಡ್ತೀನಿ, ಅಂದರೆ ಅವರೇಜ್ ಮಾಡ್ತೀನಿ. ಸೊ ದಟ್ ವಿಲ್ ಬಿ ಕನ್ಸಿಡರ್ಡ್ ಆಸ್ ಎ ಮಾಡೆಲ್ ಅಕ್ಯುರೇಸಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮಾಡೆಲ್ ಟ್ರೈನಿಂಗ್ ಅಕ್ಯುರೇಸಿ ಚೆನ್ನಾಗಿರುತ್ತೆ. ಯಾಕೆಂದರೆ ಎಲ್ಲ ಟೆಸ್ಟ್ ಸ್ಯಾಂಪಲ್ಸ್ನು ಟೆಸ್ಟ್ ಮಾಡಿರೋದ್ರ ಕಾರಣಕ್ಕೆ ಸೊ ದ ಅಕ್ಯುರೇಸಿ ಆಫ್ ದ ಮಾಡೆಲ್ ವಿಲ್ ಬಿ ಗುಡ್, ಬಟ್ ಇಟ್ ವಿಲ್ ಬಿ ವೆರಿ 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 ಟೈಮ್ ಕನ್ಸ್ಯೂಮಿಂಗ್. ಓಕೆ, ಇಟ್ ವಿಲ್ ಬಿ ಯೂಸ್ಡ್ ಫಾರ್ ದ ಟೈಮ್ ಕನ್ಸ್ಯೂಮಿಂಗ್. ಸೊ ಈ ಥರ ಪ್ರಾಸೆಸ್ಗೆ ಕೆ ಫೋಲ್ಡ್ ಕ್ರಾಸ್ ವ್ಯಾಲಿಡೇಷನ್ ಅಂತ ಕರಿತೀವಿ. ಓಕೆ, ಇಲ್ಲಿ ಏನಾಗುತ್ತೆ ಅಂತ ಇನ್ನೊಂದು ಟೈಮ್ ನಾನು ಹೇಳ್ತೀನಿ ಕೇಳ್ರಿ. ಕೆ ಫೋಲ್ಡ್ ಕ್ರಾಸ್ ವ್ಯಾಲಿಡೇಷನಲ್ಲಿ, ಸೊ ಎಕ್ಸಾಂಪಲ್ ಇಫ್ ಐಮ್ ಹ್ಯಾವಿಂಗ್ ದ ಸ್ಯಾಂಪಲ್ಸ್ ಇಲ್ಲಿ ಬರುತ್ತೀನಿ ನೋಡ್ರಿ, 1 1 2 2 3 4 5 ಇದು ಡೇಟಾ ಅಂತ ತಗೊಳ್ರಿ. ಓಕೆ, ಕೆ ಫೋಲ್ಡ್ ಕ್ರಾಸ್ ವ್ಯಾಲಿಡೇಷನಲ್ಲಿ ಏನು ಮಾಡ್ತೀವಿ ಅಂದರೆ ಇಷ್ಟು ಸ್ಯಾಂಪಲ್ಸ್ ಇದೆ ಅಂದರೆ ಈ ಸ್ಯಾಂಪಲ್ಸಲ್ಲಿ 1 ಪೋರ್ಷನ್ ಆಫ್ ದ ಸ್ಯಾಂಪಲ್ಸ್ನ ಟೆಸ್ಟಿಂಗ್ ಯೂಸ್ ಮಾಡಿ ಅನದರ್ ಪೋರ್ಷನ್ನ ಟ್ರೈನಿಂಗ್ ಯೂಸ್ ಮಾಡ್ತೀವಿ. ಓಕೆ, ಈ ಕೆ ಫೋಲ್ಡ್ ಸ್ಟ್ಯಾಂಡ್ಸ್ ಫಾರ್ ಹೌ ಮೆನಿ ಟೈಮ್ಸ್ ಯು ವಾಂಟ್ ಟು ಫೋಲ್ಡ್ ದ ಡೇಟಾ. ಓಕೆ, ಎಕ್ಸಾಂಪಲ್ 4 ಟೈಮ್ಸ್ ಅಂತಂದರೆ ಈ ಡೇಟಾನ ಫಸ್ಟು ಇಷ್ಟು ಸ್ಯಾಂಪಲ್ಸು 4 ಸ್ಯಾಂಪಲ್ಸ್ ಅಂದ್ಕೊಳ್ರಿ, 4 to 5 ಸ್ಯಾಂಪಲ್ಸ್ ಅಂದ್ಕೊಳ್ರಿ, 5 ಸ್ಯಾಂಪಲ್ಸ್ನ ಟ್ರೈನಿಂಗ್ ಯೂಸ್ ಮಾಡ್ತೀವಿ. ಅಂದರೆ ಇಲ್ಲಿ ಎಷ್ಟು ಪರ್ಸೆಂಟೇಜ್ ಅಂತಲೇ ಹೇಳಬೇಕು ನಾವು, ಅಂದರೆ 80% ಟ್ರೈನಿಂಗು, 75% ಈಗ 75% ಟ್ರೈನಿಂಗ್ ಅಂದರೆ 75% ಆಫ್ ದಿಸ್ ಡೇಟಾ ವಿಲ್ ಬಿ ಯೂಸ್ ಫಾರ್ ಟ್ರೈನಿಂಗ್, 25% ಆಫ್ ದ ಡೇಟಾ ವಿಲ್ ಬಿ ಯೂಸ್ ಫಾರ್ ಟೆಸ್ಟಿಂಗ್. ಓಕೆ, ಸೊ ದಿಸ್ ಈಸ್ ಫಾರ್ ಟೆಸ್ಟ್ ಆ್ಯಂಡ್ ದಿಸ್ ಈಸ್ ಫಾರ್ ದ ಟ್ರೈನಿಂಗ್. ಸೊ ಫಸ್ಟ್ 25% ಡೇಟಾ ಈಸ್ ಫಾರ್ ಟೆಸ್ಟಿಂಗ್, ನೆಕ್ಸ್ಟ್ 75% ಡೇಟಾ ವಿಲ್ ಬಿ ಫಾರ್ ದ ಟ್ರೈನಿಂಗ್ ಯೂಸ್ ಮಾಡ್ತೀವಿ. ಕೆ ಫೋಲ್ಡ್ ಅಂದರೆ 4 ಟೈಮ್ಸ್, ಈ ಪ್ರಾಸೆಸ್ನ 4 ಟೈಮ್ಸ್ ರಿಪೀಟ್ ಮಾಡ್ತೀವಿ. ಅಂದರೆ ಫಸ್ಟ್ ಒನ್ ಸೆಟ್ ಆಫ್ ಡೇಟಾ ವಿಲ್ ಬಿ ಯೂಸ್ ಫಾರ್ ಟೆಸ್ಟಿಂಗ್, ನೆಕ್ಸ್ಟ್ ಸೆಟ್ ವಿಲ್ ಬಿ ಯೂಸ್ ಫಾರ್ ಟ್ರೈನಿಂಗ್. ಓಕೆ, ಇದು ಒಂದು ಸೆಟ್ ಆಯಿತು. ನೆಕ್ಸ್ಟ್ ಸೆಟ್ಟಲ್ಲಿ ಏನು ಮಾಡ್ತೀವಿ, ಇಲ್ಲಿಂದ ದಿಸ್ ಟು ದಿಸ್ ಪೋರ್ಷನ್ ಬಿಟ್ಬಿಡ್ತೀವಿ, ಈಸ್ಟ್ ಪೋರ್ಷನಿಂದ ಇಲ್ಲಿಂದ 25% ಡೇಟಾ ತೊಗೊಳ್ತೀವಿ ಫಾರ್ ಟೆಸ್ಟಿಂಗ್, ಆ್ಯಂಡ್ ರಿಮೈನಿಂಗ್ ಪೋರ್ಷನ್ ಅಂದರೆ ಈಸ್ಟ್ ಸ್ಯಾಂಪಲ್ಸು ಮತ್ತು ಇಲ್ಲಿಂದ ಕೆಳಗಡೆ ಇರೋ ಸ್ಯಾಂಪಲ್ಸು ವಿಲ್ ಬಿ ಯೂಸ್ಡ್ ಫಾರ್ ದ ಟ್ರೈನಿಂಗ್. ಓಕೆ, ಸೊ ನೆಕ್ಸ್ಟ್ ಏನು ಮಾಡ್ತೀವಿ, ಇಷ್ಟು ಪೋರ್ಷನ್ ಡೇಟಾ ಆ್ಯಂಡ್ ದಿಸ್ ಪೋರ್ಷನ್ ಆಫ್ ಡೇಟಾ ವಿಲ್ ಬಿ ಯೂಸ್ ಫಾರ್ ದ ಟ್ರೈನಿಂಗ್ ಆ್ಯಂಡ್ ಸಮ್ ಪೋರ್ಷನ್ ಇನ್ ಬಿಟ್ವೀನ್ ವಿಲ್ ಬಿ ಯೂಸ್ ಫಾರ್ ದ ಟೆಸ್ಟಿಂಗ್, ದೆನ್ ದಿಸ್ ಮಚ್ ಪೋರ್ಷನ್ ಆಫ್ ದ ಡೇಟಾ ವಿಲ್ ಬಿ ಯೂಸ್ ಫಾರ್ ಟ್ರೈನಿಂಗ್ ಟೆಸ್ಟಿಂಗ್ ಆ್ಯಂಡ್ ದಿಸ್ ಮಚ್ ಪೋರ್ಷನ್ ಆಫ್ ದ ಡೇಟಾ ವಿಲ್ ಬಿ ಯೂಸ್ ಫಾರ್ ದ ಟ್ರೈನಿಂಗ್. ಈ ಥರ 4 ಟೈಮ್ಸ್ ರಿಪೀಟ್ ಮಾಡ್ತಾ ಹೋಗ್ತೀವಿ.
ಇಲ್ಲಿ ಪಿಕ್ಚೋರಿಕಲಿ ಹಿಯರ್ ಇಟ್ ಇಸ್ ಶೋನ್ ನೋಡ್ರಿ. ಇದು ಟೋಟಲ್ ಸ್ಯಾಂಪಲ್ಸ್ ಅಂತ ಅನ್ಕೊಳ್ರಿ. ಇದು ಅಷ್ಟು ಸ್ಯಾಂಪಲ್ಸ್. ಇದರಲ್ಲಿ ಫಸ್ಟ್ ಒನ್ ಪೋರ್ಷನ್ ಈಸ್ ಯೂಸ್ಡ್ ಫಾರ್ ಟೆಸ್ಟಿಂಗ್, ನೆಕ್ಸ್ಟ್ ರಿಮೈನಿಂಗ್ ಪೋರ್ಷನ್ ವಿಲ್ ಬಿ ಯೂಸ್ ಫಾರ್ ದ ಟ್ರೈನಿಂಗ್. ನೆಕ್ಸ್ಟ್ ಸೆಕೆಂಡ್ ಫೋಲ್ಡಲ್ಲಿ ಇಲ್ಲಿ ಕೆ ಇಸ್ ಇಕ್ವಲ್ ಟು ಫೋರ್ ಅಂತ ಕನ್ಸಿಡರ್ ಮಾಡಿದ್ದೀವಿ. ಸೆಕೆಂಡ್ ಇದರಲ್ಲಿ ಇನ್ ನೆಕ್ಸ್ಟ್ ಪೋರ್ಷನ್ ಆಫ್ ದ ಡೇಟಾ ವಿಲ್ ಬಿ ಯೂಸ್ ಫಾರ್ ಟೆಸ್ಟಿಂಗ್, ರಿಮೈನಿಂಗ್ ವಿಚ್ ಆರ್ ಇನ್ ದ ದಿಸ್ ಕಲರ್ ವಿಲ್ ಬಿ ಯೂಸ್ ಫಾರ್ ದ ಟೆಸ್ಟಿಂಗ್ ಟ್ರೈನಿಂಗ್. ಓಕೆ, ಈ ಥರ ನಾಲ್ಕು ಟೈಮ್ ರಿಪೀಟ್ ಮಾಡ್ತಾ ಹೋಗ್ತೀವಿ. ಸೊ ಇದರಿಂದ ಏನಾಗುತ್ತೆ, ಟೋಟಲ್ ಬರೋ ಅಕ್ಯುರೇಸಿನ ಅವರೇಜ್ ಮಾಡಿಬಿಟ್ಟು ವಿ ವಿಲ್ ಬಿ ಟೇಕಿಂಗ್ ಇಟ್ ಆಸ್ ಎ ಫೈನಲ್ ಅಕ್ಯುರೇಸಿ. ಇದರಿಂದ ಏನಾಗುತ್ತೆ ಅಂದರೆ ಎಲ್ಲ ಥರದ ಡೇಟಾನೂ ಟೆಸ್ಟಿಂಗು ಟ್ರೈನಿಂಗ್ ಆಗಿ ಟೆಸ್ಟಿಂಗ್ ಮಾಡಿರ್ತೀವಿ ಟ್ರೈನಿಂಗು ಮಾಡಿರ್ತೀವಿ, ಆವಾಗ ಓವರ್ ಆಲ್ ಅಕ್ಯುರೇಸಿ ದ ಮಾಡೆಲ್ ವಿಲ್ ಬಿ ವೆರಿ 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 ಗುಡ್. ಬಟ್ ಇಟ್ಸ್ ಎ ಟೈಮ್ ಕನ್ಸ್ಯೂಮಿಂಗ್ ಟಾಸ್ಕ್ ಅಷ್ಟೇ. ಓಕೆ, ಏನಾದರೂ ಕ್ವೆಶ್ಚನ್ಸ್ ಇದೆಯಾ ಯಾರಿಗಾದರೂ? ಎನಿಬಡಿ ಹ್ಯಾವಿಂಗ್ ಕ್ವೆಶ್ಚನ್? ದೀಪಾ, ನೋ ಕ್ವೆಶನ್? ಓಕೆ ಫೈನ್ ಗೈಸ್. ಸೊ ದಿಸ್ ಅಬೌಟ್ ದ ಹೌ ಟು ಫೈಂಡ್ ಔಟ್ ದ ಅಕ್ಯುರೇಸಿ ಆಫ್ ದ ಮಾಡೆಲ್. ಓಕೆ, ಎರಡು ಮೆಥಡ್ ಇದೆ, ಒಂದು ಟ್ರೈನಿಂಗ್ ಆನ್ ದ ಸೇಮ್ ಡೇಟಾ, ಟ್ರೈನಿಂಗ್ ಆ್ಯಂಡ್ ಟೆಸ್ಟ್ ಸ್ಪ್ಲಿಟ್. ಆ ಟ್ರೈನಿಂಗ್ ಆ್ಯಂಡ್ ಟೆಸ್ಟ್ ಸ್ಪ್ಲಿಟಲ್ಲಿ ಮತ್ತೆ ಎರಡು ಮೆಥಡ್ ಇದೆ. ಓಕೆ, ವಾಟ್ ಆರ್ ದ ಮೆಥಡ್? ಅಕ್ಯುರೇಸಿ ಆಫ್ ದ ಮಾಡೆಲ್ ಟು ಕ್ಯಾಲ್ಕುಲೇಟ್ ದಿಸ್ ಟ್ರೈನ್ ಆ್ಯಂಡ್ ಟೆಸ್ಟ್ ಆನ್ ಸೇಮ್ ಡೇಟಾ, ಟ್ರೈನ್ ಆನ್ ಟ್ರೈನ್ ಆ್ಯಂಡ್ ಟೆಸ್ಟ್ ಸ್ಪ್ಲಿಟ್. ಓಕೆ, ಇದರಲ್ಲಿ ಅನದರ್ ಮೆಥಡ್ ಏನಿದೆ, ಕೆ ಫೋಲ್ಡ್ ಕ್ರಾಸ್ ವ್ಯಾಲಿಡೇಷನ್. ಟೋಟಲ್ ಎರಡು ಮೆಥಡು, ಒಂದು ಟ್ರೈನ್ ಆ್ಯಂಡ್ ಟೆಸ್ಟ್ ಆನ್ ಸೇಮ್ ಡೇಟಾ, ಅನದರ್ ಮೆಥಡ್ ಇದು ಟ್ರೈನ್ ಆ್ಯಂಡ್ ಟೆಸ್ಟ್ ಸ್ಪ್ಲಿಟ್. ಟ್ರೈನ್ ಆ್ಯಂಡ್ ಟೆಸ್ಟ್ ಸ್ಪ್ಲಿಟಲ್ಲಿ ಟ್ರೈನ್ ಆ್ಯಂಡ್ ಟೆಸ್ಟ್ ಸ್ಪ್ಲಿಟ್ ಅಂತ ಇದೆ, ಆರ್ ಅದರ್ವೈಸ್ ಕೆ ಫೋಲ್ಡ್ ಕ್ರಾಸ್ ವ್ಯಾಲಿಡೇಷನ್ ಅಂತ ಇರುತ್ತೆ, ಎರಡು ಮೆಥಡ್. ಓಕೆ, ಸೊ ಈಗ ನೆಕ್ಸ್ಟ್ ವಿ ವಿಲ್ ಗೋ ಟು ದ ರಿಗ್ರೆಷನ್, ದಟ್ ಈಸ್ ಮಲ್ಟಿಪಲ್ ಲೀನಿಯರ್ ರಿಗ್ರೆಷನ್ ಅಂದರೆ ಏನಂತ ನೋಡೋಣ. Yes guys, so we will start again, we'll resume the session now. Now we will discuss on multiple linear regression. So Manjushri, yes Manjushri, iga simple linear regression formula en heli. ಲೀನಿಯರ್ ಲೈನ್ ರೀ, ಸ್ಟ್ರೇಟ್ ಲೈನ್ ಫಾರ್ಮುಲಾ ಏನು? ನಾವೇನು ಯೂಸ್ ಮಾಡಿದ್ವಿ, ಥೀಟಾ ಇಸ್ ಈಕ್ವಲ್ ಟು ಬಿ ನಾಟ್ ಪ್ಲಸ್ ಬಿ ಒನ್ ಇಂಟು ಸಿ ಅಂತ ಯೂಸ್ ಮಾಡಿದ್ವಿ ಅಲ್ವಾ. ಸೊ ಹಿಯರ್ ವೈ ಇಸ್ ಈಕ್ವಲ್ ಟು ಎಮ್ ಎಕ್ಸ್ ಪ್ಲಸ್ ಸಿ, ವೈ ಇಸ್ ದ ಡಿಪೆಂಡೆಂಟ್ ವೇರಿಯಬಲ್ ಕಾಲ್ಡ್ ಆಸ್ ರೆಸ್ಪಾನ್ಸಸ್, ಎಮ್ ಇಸ್ ದ ರಿಗ್ರೆಷನ್ ಕೋಎಫಿಷಿಯಂಟ್ ಇಲ್ಲಿ ವೈ ಇಸ್ ಈಕ್ವಲ್ ಟು ಎಮ್ ಎಕ್ಸ್ ಪ್ಲಸ್ ಸಿ ಅಲ್ಲಿ ರಿಗ್ರೆಷನ್, ಎಕ್ಸ್ ಇಸ್ ದ ಇಂಡಿಪೆಂಡೆಂಟ್ ವೇರಿಯರ್ ಕಾಲ್ಡ್ ಆಸ್ ಪ್ರೆಡಿಕ್ಟರ್ಸ್ ಆ್ಯಂಡ್ ಸಿ ಇಸ್ ದ ಕಾನ್ಸ್ಟೆಂಟ್ ವ್ಯಾಲ್ಯೂ. The valley of the sea is also called as intercept. Okay, shows the point where the line of regression crosses the y-axis, and m calculates the slope of the evaluated regression line. Okay, this is the theory about it. Okay, so types of linear regression, simple linear regression illi en martide steps ella class alli maadide nimge one time explain martine aste. ಫಸ್ಟ್ ಡೇಟಾ ಪ್ರೀ ಪ್ರೊಸೆಸಿಂಗ್ ಮಾಡ್ತೀವಿ, ಅಂದರೆ ಡೇಟಾ ರೀಡ್ ಮಾಡ್ತೀರಾ ಅಲ್ವಾ. ಸೊ ವಿ ಹ್ಯಾವ್ ರೆಡ್ ದ ಡೇಟಾ, ಆಫ್ಟರ್ ರೀಡಿಂಗ್ ದ ಡೇಟಾ ನೆಕ್ಸ್ಟ್ ಥಿಂಗ್ ಇಸ್ ಸ್ಪ್ಲಿಟ್ ದ ಡೇಟಾ ಇನ್ ಟು ಡಿಪೆಂಡೆಂಟ್ ಆ್ಯಂಡ್ ಇಂಡಿಪೆಂಡೆಂಟ್ ವೇರಿ. ಓಕೆ, ಇಲ್ಲಿ ಎಕ್ಸ್ಪೀರಿಯನ್ಸ್ ಅನ್ನೋದು, ಈ ಪರ್ಟಿಕ್ಯುಲರ್ ಎಕ್ಸಾಂಪಲ್ ಕೇಸ್ ತೊಗೊಂಡ್ರೆ ಎ ಆರ್ ಎಸ್ ಆಫ್ ಎಕ್ಸ್ಪೀರಿಯನ್ಸ್ ಇಸ್ ದ ಇಂಡಿಪೆಂಡೆಂಟ್ ವೇರಿಯಬಲ್ ಆ್ಯಂಡ್ ದಿಸ್ ಇಸ್ ದ ಡಿಪೆಂಡೆಂಟ್ ವೇರಿಯಬಲ್. ಓಕೆ, ವಿ ಆರ್ ಸ್ಪ್ಲಿಟೆಡ್ ದ ಡೇಟಾ ಬೈ ಯೂಸಿಂಗ್ ದಿಸ್ ಪರ್ಟಿಕ್ಯುಲರ್ ಫಂಕ್ಷನ್. ಓಕೆ, ಸೊ ನೆಕ್ಸ್ಟ್
ಡೇಟಾನ ಟ್ರೈನಿಂಗ್ ಟೆಸ್ಟ್ ಡೇಟಾಗಿ ಸ್ಪ್ಲಿಟ್ ಮಾಡ್ತಿದ್ದೀವಿ. ಸೊ ದಿಸ್ ಇಸ್ ದ ಫಂಕ್ಷನ್ ಟು ಸ್ಪ್ಲಿಟ್ ದಟ್ ಡೇಟಾ. ಓಕೆ, ಸೊ ಒನ್ಸ್ ದಟ್ ಈಸ್ ಡನ್, ನೆಕ್ಸ್ಟ್ ವಿ ವಿಲ್ ಬಿ ಯೂಸಿಂಗ್ ದ ರಿಗ್ರೆಸ್ ಲೀನಿಯರ್ ರಿಗ್ರೆಷನ್ ಫಂಕ್ಷನ್ ಟು ಪ್ರೆಡಿಕ್ಟ್ ದ ಮಾಡೆಲ್. ಫಸ್ಟ್ ಕ್ರಿಯೇಟ್ ದ ಆಬ್ಜೆಕ್ಟ್ ಕಾಲ್ಡ್ ಆಸ್ ಲೀನಿಯರ್ ರಿಗ್ರೆಷನ್ ಆ್ಯಂಡ್ ದೆನ್ ಯೂಸ್ ದ ಫಿಟ್ ಮೆಥಡ್ ಟು ಫಿಟ್ ದ ಡೇಟಾ. ಓಕೆ, ಸೊ ಒನ್ಸ್ ದಟ್ ಈಸ್ ಡನ್ ಯು ಕ್ಯಾನ್ ಗೋ ಫಾರ್ ಪ್ರಿಡಿಕ್ಟಿಂಗ್ ದ ಡೇಟಾ ಆನ್ ಎ ನ್ಯೂ ಸ್ಯಾಂಪಲ್ಸ್. ಸೊ ಆಫ್ಟರ್ವರ್ಡ್ಸ್ ಇಫ್ ಯು ವಾಂಟ್ ಯು ಕ್ಯಾನ್ ವಿಜುವಲೈಸ್ ದ ಡೇಟಾ. ದಿಸ್ ಈಸ್ ದ ಸ್ಟೆಪ್ಸ್ ವಿ ಹ್ಯಾವ್ ಡಿಡ್. ಓಕೆನಾ, ಸೊ ನೆಕ್ಸ್ಟ್ ವಿ ಆರ್ ಗೋಯಿಂಗ್ ಫಾರ್ ದ ಮಲ್ಟಿಪಲ್ ಲೀನಿಯರ್ ರಿಗ್ರೆಷನ್. ಓಕೆನಾ, ಸೊ ಮಲ್ಟಿಪಲ್ ಲೀನಿಯರ್ ರಿಗ್ರೆಷನ್ ಸಿಂಪಲ್ ಲೀನಿಯರ್ ರಿಗ್ರೆಷನ್ ಮಚ್ ನಾಟ್ ಮಚ್ ಡಿಫ್ರೆನ್ಸ್. ಓಕೆ, ಸೊ ಇಫ್ ಐ ಎಮ್ ರೈಟಿಂಗ್ ಸಿಂಪಲ್ ಲೀನಿಯರ್ ರಿಗ್ರೆಷನ್ ವಿತ್ ಎಕ್ಸ್ಪ್ರೆಷನ್, ಓಕೆ, ವೈ ಈಸ್ ಈಕ್ವಲ್ ಟು ಎಮ್ ಎಕ್ಸ್ ಪ್ಲಸ್ ಸಿ ಅಂತ ಬರೆದ್ರೆ ಇಲ್ಲಿ ಇದು ಸಿಂಪಲ್ ಲೀನಿಯರ್ ರಿಗ್ರೆಷನ್ ಆಗುತ್ತೆ, ಸಿಂಪಲ್ ಲೀನಿಯರ್ ರಿಗ್ರೆಷನ್ ಎಸ್ ಎಲ್ ಆರ್. ಸೊ ಬಟ್ ಅದೇ ಎಮ್ ಎಲ್ ಆರ್ಗೆ ಮಲ್ಟಿಪಲ್ ಲೀನಿಯರ್ ರಿಗ್ರೆಷನ್ ವೈ ಇದೆ ಸೇಮ್ ವೈ ಇಸ್ ಈಕ್ವಲ್ ಟು. ಓಕೆ, ಸೊ ಹಿಯರ್ ಇಲ್ಲಿ ಹಾಕಿದ್ದಾರೆ ನೋಡ್ರಿ, ಎಮ್ ನಾಟ್ ಇಂಟು ಎಮ್ ಒನ್ ಎಕ್ಸ್ ಒನ್ ಪ್ಲಸ್ ಎಮ್ ಟೂ ಇಂಟು ಎಕ್ಸ್ ಟು ಪ್ಲಸ್ ಎಮ್ ಪಿ ಇಂಟು ಎಕ್ಸ್ ಪಿ. ಇಲ್ಲಿ ಎಮ್ ನಾಟ್ ಅಂತ ಅಂತೀವಿ ಅಂದರೆ ಸಿ ಅಂತಲೇ ಕನ್ಸಿಡರ್ ಮಾಡ್ಕೋಬೋದು. ಸಿ ಈಸ್ ಈಕ್ವಲ್ ಟು ಸಿ ಪ್ಲಸ್ ಓಕೆ ಎಮ್ ಒನ್ ಎಕ್ಸ್ ಒನ್ ಪ್ಲಸ್ ಅಥವಾ ಇದನ್ನ ಏನಂತ ಬರೀಬೋದು ಅಂದರೆ ನಾನು ಓಕೆ ಎಮ್ ನಾಟ್ ಇಂಟು ಎಕ್ಸ್ ನಾಟ್. ಅಲ್ಲಿ ಎಕ್ಸ್ ನಾಟ್ ವ್ಯಾಲ್ಯೂ ಏನಿರುತ್ತೆ ಝೀರೋ ಒನ್ ಅಂತ ಕನ್ಸಿಡರ್ ಮಾಡ್ಕೊಂಡ್ರೆ ಇಟ್ ವಿಲ್ ಬಿಕಮ್ ಎಮ್ ನಾಟ್ ಅಂತಲೇ ಕನ್ಸಿಡರ್ ಆಗುತ್ತೆ. ಓಕೆನಾ, ಎಮ್ ನಾಟ್ ವ್ಯಾಲ್ಯೂ ಒನ್ ಅಂತ ಕನ್ಸಿಡರ್ ಒನ್ ಇಂಟು ಒನ್ ಒನ್ ಅಂತ ಆಗಿಬಿಡ್ತೀನಿ. ಎಮ್ ಒನ್ ಎಕ್ಸ್ ಒನ್ ಪ್ಲಸ್ ಎಮ್ ಟೂ ಎಕ್ಸ್ ಟು ಪ್ಲಸ್ ಸೋ ಆನ್ ಅಪ್ ಟು ಎಮ್ ಎನ್ ಇಂಟು ಎಕ್ಸ್ ಎನ್. ಓಕೆನಾ, ಇಲ್ಲಿ ಸೊ ದಿಸ್ ಇಸ್ ಎಮ್ ಆ್ಯಂಡ್ ದಿಸ್ ಫಾಂಟ್ ಇಸ್ 24 ಎಲ್ಲದು ಚೇಂಜ್ ಆಗುತ್ತೆ. ಓಕೆ, ಸೊ ಇದು ಎಮ್ ಎನ್ ಎಕ್ಸ್ ಎನ್ ನಾ ಕ್ಯಾಪಿಟಲ್ ಎಮ್ ಅಂತ ಬರೀತೀನಿ ನೋಡ್ರಿ, ಕ್ಯಾಪಿಟಲ್ ಎಮ್ ಎನ್ ದಿಸ್ ಈಸ್ ಕ್ಯಾಪಿಟಲ್ ಎಕ್ಸ್ ಎನ್. ಓಕೆರಾ, ಸೊ ಎಮ್ ನಾಟ್ ಎಕ್ಸ್ ಎನ್ ಈ ಥರ ಫಾರ್ಮುಲಾ ಚೇಂಜ್ ಆಗುತ್ತೆ. ಓಕೆರಾ, ಸೊ ಇದನ್ನು ಪ್ರೋಗ್ರಾಮೆಟಿಕಲಿ ಏನು ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಓಕೆ, ಸೇಮ್ ಕೂಡೇ ವರ್ಕ್ ಆಗುತ್ತೆ, ಸಿಂಪಲ್ ಲೀನಿಯರ್ ರಿಗ್ರೆಷನ್ಗೆ ಯೂಸ್ ಮಾಡಿರೋ ಕೂಡ ಇಲ್ಲಿ ಯೂಸ್ ಆಗುತ್ತೆ. ಬಟ್ ಇಲ್ಲಿ ಈಗ ಒಂದು ಎಕ್ಸಾಂಪಲ್ ತೊಗೊಳ್ತೀನಿ ನಾನು ನೋಡಿ, ಮಲ್ಟಿಪಲ್ ಲೀನಿಯರ್ ರಿಗ್ರೆಷನ್ ಅಲ್ವಾ. ಯಾವ್ದಾದ್ರು ಒಂದು ಡೇಟಾ ಸೆಟ್ ತೊಗೊಳೋ ಅಂತ ಅನ್ಕೊಳ್ರಿ. ಓಕೆ, ಎಕ್ಸಾಂಪಲ್ ಇಫ್ ಫ್ಯೂಯಲ್ ಕನ್ಸಂಪ್ಷನ್ ಡೇಟಾ ಇದೆ ಅಂತ ತೊಗೊಳ್ರಿ, ನಿಮಗೆ ಶೇರ್ ಮಾಡಿದ್ನಲ್ವಾ ಎಮಿಷನ್ ಡೇಟಾ, ಲೀನಿಯರ್ ರಿಗ್ರೆಷನ್ ಟ್ರೈ ಮಾಡ್ರಿ ಅಂತ ಹೇಳಿದ್ದೆ ನಾನು. ಯಾವ್ದ್ರ ಬೇಸಿಸ್ ಮೇಲೆ ಪ್ರೆಡಿಕ್ಟ್ ಮಾಡೋಕೆ ಹೇಳಿದ್ದೆ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ನ? ಡಿಪೆಂಡೆಂಟ್ ವೇರಿಯಬಲ್ ಯಾವ್ದು ಇದರಲ್ಲಿ, ಎಷ್ಟಿದ್ದಾವೆ ಡಿಪೆಂಡೆಂಟ್ ವೇರಿಯಬಲ್ಸ್ ಇಲ್ಲಿ? ನಾವು ಹೇಳಿದ್ದು, ನಾನು ನಿಮಗೆ ಹೇಳಿದ್ದು ಒಂದೇ ಕನ್ಸಿಡರ್ ಮಾಡ್ರಿ ಅಂತಂದು, ಯಾವುದಾದ್ರು ಇಂಜಿನ್ ಸೈಜ್ ಮಾತ್ರ ಕನ್ಸಿಡರ್ ಮಾಡ್ರಿ ಅಂತ ಹೇಳಿದ್ದೆ ಅಲ್ವಾ. ಬಟ್ ಆ್ಯಕ್ಚುಲಿ ಬರೀ ಇಂಜಿನ್ ಸೈಜಿಂದ ನಾವು ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ಹೇಳಲಿಕ್ಕಾಗುತ್ತಾ? ಇಲ್ಲ, ಹೇಳಲಿಕ್ಕಾಗಲ್ಲ, ಕರೆಕ್ಟಾಗಿ ಹೇಳಲಿಕ್ಕಾಗಲ್ಲ. ಸೊ ಕರೆಕ್ಟಾಗಿ ಹೇಳಬೇಕು ಅಂದರೆ ನಾನು, ವಿ ಹ್ಯಾವ್ ಟು ಚೆಕ್ ಮೆನಿ ಫ್ಯಾಕ್ಟರ್ಸ್. ಓಕೆ, ಈಗ ಅಲ್ಲಿ ಎಮಿಷನ್ ಟೆಸ್ಟ್ ಅಂತ ಮಾಡ್ತಾರೆ. ಓಕೆ ಅಲ್ವಾ, ಸೊ ಅದನ್ನೇ ನಾನು ಇಲ್ಲಿ ಕಾರ್ ಏಜ್ ಎಷ್ಟಿದೆ, ಇಂಜಿನ್ ಸೈಜ್ ಏನಿದೆ, ಹೌ ಮೆನಿ ಸಿಲಿಂಡರ್ಸ್ ಕಾರ್ ಅಂದರೆ ಮೋರ್ ದ ನಂಬರ್ ಆಫ್ ಸಿಲಿಂಡರ್ಸ್ ಎಮಿಷನ್ ಜಾಸ್ತಿ ಆಗುತ್ತೆ ಆಟೋಮೆಟಿಕಾಗಿ ಅಲ್ವಾ. ಬರೀ ಇಂಜಿನ್ ಸೈಜ್ ಜೊತೆಗೆ ಸಿಲಿಂಡರ್ಸ್ ನಂಬರ್ ಆಫ್ ಸಿಲಿಂಡರ್ಸ್ ಎಷ್ಟಿದೆ, ಓಕೆ ಫ್ಯೂಯಲ್ ಟೈಪ್ ಏನು ಯೂಸ್ ಮಾಡ್ತಾರೆ. ಪೆಟ್ರೋಲ್ ಇಂಜಿನ್ ಇರೋದು ಜಾಸ್ತಿ ಎಮಿಷನ್ ಮಾಡಲ್ಲ ಡೀಸೆಲಿಗೆ ಕಂಪೇರ್ ಮಾಡಿದರೆ, ಗೊತ್ತಾ? ಈಗ ಸೇಮ್ 2.4 ಲೀಟ್ರ್ ಇಂಜಿನ್ ಇದೆ ಅಂದ್ಕೊಳ್ರಿ, ಅಂದರೆ 2000 ಸಿ ಸಿ ಇಂಜಿನ್ ಇದೆ ಅಂದ್ಕೊಳ್ರಿ, ಫೋರ್ ಸಿಲಿಂಡರ್. ಬಟ್ ಇಫ್ ಇಟ್ ಈಸ್ ಎ ಪೆಟ್ರೋಲ್ ಇಂಜಿನ್, ಇಟ್ ಹ್ಯಾಸ್ ಎ ಲೆಸ್ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ಕಂಪೇರ್ಡ್ ಟು ದ ಡೀಸೆಲ್ ಇಂಜಿನ್. ಓಕೆನಾ, ಆ ಡಿಫ್ರೆನ್ಸ್ ಆಗುತ್ತೆ. ಅದಕ್ಕೆ ನಾವು ಇಟ್ ಈಸ್ ಬೆಟ್ ವಿ ಶುಡ್ ನೋ. ಬರೀ ನಾನು ಇಂಜಿನ್ ಸೈಜ್ ಅಷ್ಟೇ ಕನ್ಸಿಡರ್ ಮಾಡಿದಾಗ ಪೆಟ್ರೋಲ್ ಇಂಜಿನ್ ಅಥವಾ ಡೀಸೆಲ್ ಇಂಜಿನ್ ಎರಡಕ್ಕೂ ಸೇಮ್ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ಆಗುತ್ತೆ ಅಂತ ಹೇಳಿಬಿಡ್ತೀನಿ ನಾನು. ಬಟ್ ಅವಾಗ ರಾಂಗ್ ಅಲ್ವಾ ನಾನು ರಿಸಲ್ಟ್ ಕೊಡ್ತಾ ಇರೋದು? ಓಕೆ, ಅವಾಗ ನಮ್ಮ ಬೇರೆ ಬೇರೆ ಯಾವ ಫ್ಯಾಕ್ಟರ್ಸ್ ಇದೆ ಓಕೆ ಚೆಕ್ ಮಾಡಬೇಕಾಗುತ್ತೆ. ಓಕೆ, ಟ್ರಾನ್ಸ್ಮಿಷನ್ ಟೈಪ್ ಯಾವುದು,
ಆಟೋಮ್ಯಾಟಿಕ್ ಟ್ರಾನ್ಸ್ಮಿಷನ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ ಎಷ್ಟು ಕ್ಲಚಸ್ ಎಷ್ಟು ಗಿಯರ್ಸ್ ಇದೆ 7 ಗಿಯರ್ಸು 6 ಗಿಯರ್ಸು 5 ಗಿಯರ್ಸು ಅದೇನಾದರೂ ಎಫೆಕ್ಟ್ ಇದೇನಿಲ್ಲ ಅಂತ ಗೊತ್ತಿಲ್ಲ ನಮಗಿನ್ನು ಅದ್ರ ಎಫೆಕ್ಟ್ ಇದೇನೇ ಇಲ್ಲ ಅಂತ ಓಕೆನಾ ನೋಡಬೇಕು ಫ್ಯೂಯಲ್ ಕನ್ಸಂಪ್ಷನ್ ಯಾವ ಥರ ಇದೆ 1 ಲೀಟರ್ಗೆ 9 ಲೀಟರ್ಸ್ ಇದೆ 10 ಲೀಟರ್ಸ್ ಇದೆ 12 ಲೀಟರ್ಸ್ ಇದೆ 6 ಲೀಟರ್ಸ್ ಇದೆ ಓಕೆ ಬಟ್ ಈ 6 ಲೀಟರ್ಸು ಈ ಪೆಟ್ರೋಲ್ ಇಂಜಿನ ಡೀಸೆಲ್ ಇಂಜಿನ್ ಅಂತಲೂ ಗೊತ್ತಾಗಬೇಕು ನಮಗೆ ಓಕೆ ಈಗ 12 ಲೀಟರ್ಸ್ ಕನ್ಸ್ಯೂಮ್ ಮಾಡ್ತಿದೆ ಅಂದ್ಕೊಳ್ರಿ ಯೂಶ್ವಲಿ ಪೆಟ್ರೋಲ್ ಕಾರ್ಸು ಫ್ಯೂಯಲ್ ಕನ್ಸಂಪ್ಷನ್ ಜಾಸ್ತಿ ಇರುತ್ತೆ ಕಂಪೇರ್ ಟು ದ ಡೀಸೆಲ್ ಓಕೆನಾ ಸೊ ಅದಕ್ಕೆ ನನಗೆ ಪೆಟ್ರೋಲ್ ಇಂಜಿನ್ನ ಡೀಸೆಲ್ ಇಂಜಿನ್ ಅನ್ನೋದು ಗೊತ್ತಾಗೋದು ಇಂಪಾರ್ಟೆಂಟು ಎಷ್ಟು ಕನ್ಸ್ಯೂಮ್ ಮಾಡ್ತೀನಿ ಅನ್ನೋದು ಗೊತ್ತಾಗುತ್ತೆ ಓಕೆ ಸೊ ಹೈವೇದಲ್ಲಿ ಎಷ್ಟು ಕನ್ಸ್ಯೂಮ್ ಮಾಡ್ತಿದೆ ಓಕೆ ನೆಕ್ಸ್ಟ್ ಕಂಬೈನ್ಡ್ ಫ್ಯೂಯಲ್ ಕನ್ಸಂಪ್ಷನ್ ಎಷ್ಟಿದೆ ಓಕೆನಾ ಸೊ ಮೈಲ್ಸ್ ಪರ್ ಗ್ಯಾಲನ್ ಎಷ್ಟು ಒಂದು ಮೈಲ್ಸ್ ಪರ್ ಗ್ಯಾಲನ್ ಒಂದು ಗ್ಯಾಲನ್ ಪೆಟ್ರೋಲ್ಗೆ ಎಷ್ಟು ಕನ್ಸ್ಯೂಮ್ ಮಾಡ್ತಿದೆ ಈ ಥರ ಒಂದಿಷ್ಟು ಫ್ಯಾಕ್ಟರ್ಸ್ ನಾವು ಯೂಸ್ ಮಾಡಿದ್ದೀವಿ ಈಗ ಓಕೆರಾ ಸೊ ಇದಿಷ್ಟು ಫ್ಯಾಕ್ಟರ್ಸು ಇಲ್ಲಿದೆ ಓಕೆ ವೆಹಿಕಲ್ ಕ್ಲಾಸ್ ಕಾಂಪ್ಯಾಕ್ಟೋ ಸೆಡಾನೋ ಅಥವಾ ಎಸ್ ಯು ವಿನೋ ಓಕೆ ಏನಂತಂದು ಇಲ್ಲಿದೆ ಓಕೆ ಮಾಡೆಲ್ ಯಾವುದು ಓಕೆ ಯಾವ ಟೈಪ್ ಬೇಸಿಕ್ ಎಂಡೋ ಮಿಡಲ್ ಎಂಡೋ ಟಾಪ್ ಎಂಡೋ ಅನ್ನೋದು ಓಕೆ ನೆಕ್ಸ್ಟ್ ಯಾವ ಕಂಪ್ನಿ ಅವರು ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ಯಾವ ಇಯರಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ಇಷ್ಟು ಡೇಟಾ ಇದೆ ಓಕೆನಾ ಈಗ ನನಗೆ ಮಂಜು ಒಂದು ಹೇಳಿ ಈಗ ಇರೋ ಫ್ಯಾಕ್ಟರ್ಸ್ ಎಲ್ಲದೂ ಯೂಸ್ ಆಗುತ್ತಾ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ಪ್ರೆಡಿಕ್ಟ್ ಮಾಡಲಿಕ್ಕೆ ಯಾವ ಇಯರ್ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ಅನ್ನೋದು ಏನಾದರೂ ಯೂಸ್ ಆಗುತ್ತಾ ಇಲ್ವಾ ಯೂಸ್ ಆಗಲ್ವಾ ಓಕೆ ಯಾವ ಕಂಪ್ನಿ ಮೇಕ್ ಅನ್ನೋದು ಯೂಸ್ ಆಗುತ್ತಾ ಯೂಸ್ ಆಗಲ್ಲ ಯಾವ ಮಾಡೆಲ್ ಅಂದರೆ ಬೇಸಿಕ್ಕು ಮಿಡಲ್ ಎಂಡು ಟಾಪ್ ಎಂಡ್ ಅನ್ನೋದು ಏನಾದರೂ ಹೆಲ್ಪ್ ಆಗುತ್ತಾ ಓಕೆ ಇರಲಿ ಬಿಡಿ ಓಕೆ ಅಷ್ಟೇ ಸಾಕು ಮಂಜು ಓಕೆ ನೆಕ್ಸ್ಟ್ ಕ್ವೆಶನ್ನು ಈಗ ಗಣೇಶ್ ಇದ್ದೀರಾ ಗಣೇಶ್ ಟಿ ಎ ಓಕೆ ನಿಮ್ದು ವಾಯ್ಸ್ ಕೇಳಲ್ಲ ಬಿಡಿ ಗಣೇಶ್ ಓಕೆ ನೆಕ್ಸ್ಟ್ ಯಾರು ಕೇಳೋಣ ಬನಶಂಕರಿ ಎಸ್ ಬನಶಂಕರಿ ಈಗ ನೋಡಿಯಪ್ಪ ಎಷ್ಟು ಫ್ಯಾಕ್ಟರ್ಸ್ ಇದೆ ಡಿಪೆಂಡೆಂಟ್ ವೇರಿಯೇಬಲ್ಸ್ ಎಷ್ಟಿದಾವೆ ಈಗ ಇಂಡಿಪೆಂಡೆಂಟ್ ವೇರಿಯೇಬಲ್ಸ್ ಎಷ್ಟಿದಾವೆ ಹೇಳಿ ಡಿಪೆಂಡೆಂಟ್ ವೇರಿಯೇಬಲ್ ಅಂದ್ರೆ ಏನು ಹೇಳಿ ಅಂದರೆ ಯೂಶ್ವಲಿ ಯಾವುದಕ್ಕೆ ಕರೀತೀರ ಡಿಪೆಂಡೆಂಟ್ ವೇರಿಯೇಬಲ್ಗೆ ಏನಂತ ಕರೀತೀರಾ ಇಟ್ಸ್ ಆ್ಯಕ್ಚುಲಿ ಅವರ್ ಔಟ್ಪುಟ್ ಅಲ್ವಾ ನಾವು ಪ್ರೆಡಿಕ್ಟ್ ಮಾಡಬೇಕಿದ್ರೆ ರಿಸಲ್ಟ್ ಓಕೆ ಇದರಲ್ಲಿ ಯಾವುದು ಎಷ್ಟಿದೆ ಡಿಪೆಂಡೆಂಟ್ ವೇರಿಯೇಬಲ್ಸ್ ಹಂಗಾದರೆ ಒಂದೇ ಅಲ್ವೇನ್ರಿ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ಪ್ರೆಡಿಕ್ಟ್ ಮಾಡಬೇಕು ಓಕೆ ಅದು ಒಂದೇ ಇರುತ್ತೆ ಯಾವಾಗಲೂ ಇದೊಂದು ನೆನ್ಪಿಟ್ಕೊಳ್ರಿ ಡಿಪೆಂಡೆಂಟ್ ವೇರಿಯೇಬಲ್ ಯಾವಾಗಲೂ ಒಂದೇ ಕಾಲಮ್ ಇರುತ್ತೆ ನಾರ್ಮಲಿ ಓಕೆನಾ ಸೊ ಇಂಡಿಪೆಂಡೆಂಟ್ ವೇರಿಯೇಬಲ್ಸ್ ಜಾಸ್ತಿ ಇರುತ್ತೆ ಫ್ಯಾಕ್ಟರ್ಸ್ ಅಂದರೆ ಫೀಚರ್ಸ್ ಈಗೇನೇನು ಯೂಸ್ ಮಾಡ್ತಿದ್ವಿ ಇಂಜಿನ್ ಸೈಜ್ ಇದೆ ಯಾವ ಇಯರ್ ಮ್ಯಾನುಫ್ಯಾಕ್ಚರ್ ಆಗಿರೋದು ಯಾವ ಕಂಪನಿ ಅದರಲ್ಲಿ ಯಾವ ಟ್ರಿಮ್ ಅಂದರೆ ಬೇಸಿಕ್ ಎಂಡೋ ಮಿಡಲ್ ಎಂಡೋ ಟಾಪ್ ಎಂಡ್ ಅನ್ನೋದು ಓಕೆ ವೆಹಿಕಲ್ ಟೈಪ್ ಯಾವ ಟೈಪು ಕಾಂಪ್ಯಾಕ್ಟೋ ಸೆಡಾನೋ ಎಸ್ ಯು ವಿನೋ ಓಕೆ ಏನಂತಂದು ಮೆನ್ಷನ್ ಮಾಡಿದ್ದಾರೆ ಇಂಜಿನ್ ಸೈಜ್ ಇದೆ ಸಿಲಿಂಡರ್ಸು ಟ್ರಾನ್ಸ್ಮಿಷನ್ ಟೈಪು ಫ್ಯೂಯಲ್ ಟೈಪ್ ಯಾವ ಥರ ಫ್ಯೂಯಲ್ ಕನ್ಸ್ಯೂಮ್ ಮಾಡುತ್ತೆ ಇಷ್ಟು ಫ್ಯಾಕ್ಟರ್ಸ್ ಇದೆ ಈಗ ಇಷ್ಟು ಫ್ಯಾಕ್ಟರ್ಸ್ ಯೂಸ್ ಮಾಡ್ಕೊಂಡು ಐ ನೀಡ್ ಟು ಪ್ರೆಡಿಕ್ಟ್ ದ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ಪ್ರೆಡಿಕ್ಟ್ ಮಾಡಬೇಕು ನಾನು ಓಕೆ ನಿಮಗೆ ಇಷ್ಟು ಫ್ಯಾಕ್ಟರ್ಸ್ ಯೂಸ್ ಆಗುತ್ತಾ ಇಲ್ವಾ ಕೆಲವೊಂದು ಅದು ಯಾವ್ದು ಯೂಸ್ ಆಗುತ್ತೆ ಯಾವ್ದು ಯೂಸ್ ಆಗಲ್ಲ ಅಂತ ಹೆಂಗೆ ಗೊತ್ತಾಗುತ್ತೆ ನಿಮಗೆ ಓಕೆ ಈಗ ಅದನ್ನು ನಾವು ಅದನ್ನು ಅದೇ ಇಂಪಾರ್ಟೆಂಟ್ ಮಲ್ಟಿಪಲ್ ಲೀನಿಯರ್ ರಿಗ್ರೆಷನಲ್ಲಿ ಸೊ ದಟ್ ಈಸ್ ವಾಟ್ ದ ಫ್ಯಾಕ್ಟರ್ ವಿಚ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ಓಕೆ ಈಗ ನಿಮಗೆ ನಾನು ಈ ಎಕ್ಸಾಂಪಲ್ ಡೇಟಾ ಸೆಟ್ ಹೇಳ್ತೀನಿ ಈಗ ಏನು ಮಾಡಬೇಕು ನೀವು ಅಂತ ಹೇಳ್ತೀನಿ ಓಕೆ ಈಗ ಪ್ರೋಗ್ರಾಮೆಟಿಕಲಿ ಇಫ್ ಯು ಆರ್ ಗೋಯಿಂಗ್ ಪ್ರೋಗ್ರಾಮೆಟಿಕಲಿ ಓಕೆ ಈಗ ಲೀನಿಯರ್ ರಿಗ್ರೆಷನ್ ಓಕೆ ಸಿಂಪಲ್ ಮಲ್ಟಿಪಲ್ ಲೀನಿಯರ್ ರಿಗ್ರೆಷನಲ್ಲಿ ಏನು ಮಾಡ್ತೀವಿ ಅಂತ ಹೇಳ್ತೀನಿ ನಿಮಗೆ ಓಕೆ ಫಸ್ಟ್ ಡೇಟಾ ಇಂಪೋರ್ಟ್ ಮಾಡ್ತೀರಾ ಓಕೆ ಸೊ ಇಲ್ಲಿ ಆ ಫೈಲ್ ನೇಮ್ ಏನು ಎಮಿಷನ್ ಫೈಲ್ ಮೆನ್ಷನ್ ಮಾಡ್ತೀರಾ ಅಲ್ವಾ ಓಕೆ ಎಮಿಷನ್ ಫೈಲ್ ಮೆನ್ಷನ್ ಮಾಡಿದಮೇಲೆ ನಿಮಗೆ ಅದು ಡೇಟಾ ಬರುತ್ತೆ ಓಕೆ ಈಗ ಎಮಿಷನ್ದು
ನೀವು ಎಮಿಷನ್ ದ ಟ್ರೈ ಮಾಡಿ ಓಕೆ ನಾನು ಇನ್ನೊಂದು ಸ್ಯಾಂಪಲ್ಸ್ ಆಫ್ ಡೇಟಾ ಇದೆ ಇಲ್ಲಿ ಇದೆ ಹೇಳ್ತೀನಿ ಅದನ್ನು ತೋರಿಸ್ತೀನಿ ಒಂದು ನಿಮಿಷ ಇಲ್ಲಿ 50 ಸ್ಟಾರ್ಟ್ಅಪ್ಸ್ ಅಂತ ಒಂದು ಡೇಟಾ ಶೀಟ್ ಇದೆ ಓಕೆ ಈಗ ಇಲ್ಲಿ ನೋಡಿ ಬನಿಶಂಕರ್ ಅವರು ಇಲ್ಲಿ ಐ ನೀಡ್ ಟು ಪ್ರಿಡಿಕ್ಟ್ ದ ಪ್ರಾಫಿಟ್ಸ್ ಆಫ್ ದ ಕಂಪನಿ ಓಕೆ ಎಕ್ಸಾಂಪಲ್ ನಾನು ಈಗ ಒಂದು ಕಂಪ್ನಿಯಲ್ಲಿ ಇನ್ವೆಸ್ಟ್ ಮಾಡಬೇಕಂತ ಇದ್ದೀವಿ ಓಕೆ ಯಾವ ಕಂಪ್ನಿ ಪ್ರಾಫಿಟಬಿಲಿಟಿ ಚೆನ್ನಾಗಿದೆ ಓಕೆ ಕಂಪ್ನಿ ಇದಕ್ಕೆ ನಾಲ್ಕು ಪ್ಯಾರಾಮೀಟರ್ಸ್ ಕೊಟ್ಟಿದ್ದಾರೆ 1, 2, 3, 4 ಓಕೆ ಈ 4 ಫ್ಯಾಕ್ಟರ್ಸ್ ಯೂಸ್ ಮಾಡ್ಕೊಂಡು ಕಂಪ್ನಿ ಪ್ರಾಫಿಟಬಿಲಿಟಿ ಚೆಕ್ ಮಾಡಬೇಕು ನಾನು ಓಕೆನಾ ಸೊ ಇದನ್ನು ಪ್ರೆಡಿಕ್ಟ್ ಮಾಡಬೇಕು ಇದಕ್ಕೆ 3 ಫ್ಯಾಕ್ಟರ್ಸ್ ಇದೆ 4 ಫ್ಯಾಕ್ಟರ್ಸ್ ಇದೆ ಆರ್ ಎನ್ ಡಿ ಕಂಪ್ನಿ ಆರ್ ಎನ್ ಡಿಗೆ ಎಷ್ಟು ಸ್ಪೆಂಡ್ ಮಾಡ್ತಾ ಇದೆ ಅಂತ ಓಕೆ ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಅಂದರೆ ಈಗ ಎಂಪ್ಲಾಯೀಸ್ ಸ್ಯಾಲರಿ ಓಕೆ ಮ್ಯಾನೇಜರ್ಸು ಇದು ಇವರಿಗೆಲ್ಲ ಸ್ಯಾಲ್ರೀಸ್ ಎಷ್ಟು ಪೇ ಮಾಡ್ತಿದೆ ಅನ್ನೋದು ಇದು ಓಕೆನಾ ಮಾರ್ಕೆಟಿಂಗಿಗೆ ಎಷ್ಟು ಸ್ಪೆಂಡ್ ಮಾಡ್ತಿದೆ ಅನ್ನೋದು ಇಲ್ಲಿದೆ ಓಕೆ ನಾ ಪ್ರಾಫಿಟ್ಸ್ ಜಾಸ್ತಿ ಮಾಡಬೇಕಂದ್ರೆ ಮತ್ತು ಯಾವ ಸ್ಟೇಟಲ್ಲಿ ಅಂದರೆ ನ್ಯೂಯಾರ್ಕಲ್ಲಿದೆ ಕ್ಯಾಲಿಫೋರ್ನಿಯಾದಲ್ಲಿ ಫ್ಲೋರಿಡಾ ಈ 3 ಸಿಟಿಯಲ್ಲಿ ಇದೆ ಓಕೆ ನ್ಯೂಯಾರ್ಕಲ್ಲಿರೋದು ಪ್ರಾಫಿಟ್ ಎಷ್ಟಿದೆ ಅದೇ ಕ್ಯಾಲಿಫೋರ್ನಿಯಲ್ಲಿ ಇದ್ದಾಗ ಪ್ರಾಫಿಟ್ ಎಷ್ಟಿದೆ ಎರಡು ಸೇಮ್ ಇದೆ ನೋಡಿರಿ ಓಕೆ ಬಟ್ ಇದು ಮ್ಯಾಟ್ರ್ ಆಗುತ್ತೋ ಇಲ್ಲ ಗೊತ್ತಿಲ್ಲ ನನಗಿನ್ನು ವಿ ಹ್ಯಾಡ್ ನೀಡ್ ಟು ಪ್ರಿಡಿಕ್ಟ್ ದಟ್ ಒನ್ ಈಗ ಎಕ್ಸಾಂಪಲಲ್ಲಿ ಈಗ ಈ 3 4 ಫ್ಯಾಕ್ಟರ್ಸ್ ಇದೆ ಓಕೆನಾ 4 ಫ್ಯಾಕ್ಟರ್ಸಲ್ಲಿ ಯಾವ ಫ್ಯಾಕ್ಟರು ಇನ್ಫ್ಲುಯೆನ್ಸಿಂಗ್ ಮೋರ್ ಫಾರ್ ದ ಪ್ರಾಫಿಟಬಿಲಿಟಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಈಗ ನೀವು ಯಾವ ಫ್ಯಾಕ್ಟರ್ ಇಂಪಾರ್ಟೆಂಟ್ ಆಗುತ್ತೆ ಪ್ರಾಫಿಟ್ ಜಾಸ್ತಿ ಆಗಬೇಕಂದ್ರೆ ಯಾವ ಫ್ಯಾಕ್ಟರ್ ನಾವು ಯೂಸ್ ಮೇಲೆ ಡಿಪೆಂಡ್ ಆಗಿದೆ ಮೇಜರ್ ಆಗಿ ಆರ್ ಎನ್ ಡಿ ಸ್ಪೆಂಡ್ ಮೇಲೆ ಜಾಸ್ತಿ ಇದೆಯೋ ಅಡ್ಮಿನಿಸ್ಟ್ರೇಟಿವ್ ವರ್ಕು ಅಥವಾ ಮಾರ್ಕೆಟಿಂಗು ಅಥವಾ ಪರ್ಟಿಕ್ಯುಲರ್ ಸಿಟಿಯಲ್ಲಿ ಇದ್ದರೆ ಜಾಸ್ತಿ ಪ್ರಾಫಿಟ್ಸ್ ಬರುತ್ತೆ ನಿಮಗೇನು ಐಡಿಯಾ ಇಲ್ವಲ್ಲ ಇದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ ನೋಡಿರಿ ಈ ಪರ್ಟಿಕ್ಯುಲರ್ ಎಕ್ಸಾಂಪಲ್ ಯೂಸ್ ಮಾಡಿ ಈಗ ಓಕೆನಾ ಈಗ ಡೇಟಾ ರೀಡ್ ಮಾಡಿದ್ದೀನಿ ನಾನು ಓಕೆ ಸೊ ಈಗ ಡೇಟಾ ರೀಡ್ ಆದಮೇಲೆ ಒಂದು ಎಕ್ಸ್ ಅಂತ ಮತ್ತು ವೈ ಅಂತ ಸ್ಪ್ಲಿಟ್ ಮಾಡಿದ್ದೀನಿ ಓಕೆ ಅಂದರೆ ಫಸ್ಟಿಂದ ಈ ಕಾಲಮ್ ತನಕ ಇದಿಷ್ಟು ಇಂಡಿಪೆಂಡೆಂಟ್ ವೇರಿಯೇಬಲ್ಸ್ ಅಲ್ವಾ ಇದಿಷ್ಟನ್ನ ಒಂದು ಶೀಟಲ್ಲಿ ತೊಗೊಂಡಿದ್ದೀನಿ ಒಂದು ವೇರಿಯೇಬಲ್ ತೊಗೊಂಡಿನಿ ಸೊ ದಿಸ್ ಐ ಹ್ಯಾವ್ ಟೇಕನ್ ಇಟ್ ಇನ್ ಅನದರ್ ವೇರಿಯೇಬಲ್ ಓಕೆ ಸೊ ಇಲ್ಲಿ ಅನದರ್ ವೇರಿಯೇಬಲ್ ತೊಗೊಂಡಿದ್ದೀನಿ ವೈ ಈಸ್ ಯುವರ್ ಔಟ್ಪುಟ್ ಎಕ್ಸ್ ಈಸ್ ಯುವರ್ ಇನ್ಪುಟ್ ಇಂಡಿಪೆಂಡೆಂಟ್ ವೇರಿಯೇಬಲ್ಸ್ ಸ್ಟಾರ್ಟಿಂಗ್ ಫ್ರಮ್ 0th ಕಾಲಮ್ ಫಸ್ಟ್ ಸೆಕೆಂಡ್ ಆ್ಯಂಡ್ ಥರ್ಡ್ ಓಕೆ ಇದಿಷ್ಟು ಬರುತ್ತೆ ಇದರಲ್ಲಿ ಓಕೆನಾ ಓಕೆ ನೆಕ್ಸ್ಟ್ ಈಗ ನಾವು ಲೇಬಲ್ ಎನ್ಕೋಡಿಂಗ್ ಮಾಡಬೇಕು ಮತ್ತು ಒನ್ ಹಾಟ್ ಎನ್ಕೋಡಿಂಗ್ ಕೂಡ ಮಾಡಬೇಕು ಯಾಕೆಂದರೆ ಇಲ್ಲಿ ಈ ಕಾಲಮ್ ಏನಿದೆಯಲ್ಲ ಡೇಟಾ ದಿಸ್ ಕಾಲಮ್ ಡೇಟಾ ಏನಿದೆಯಲ್ಲ ಇದು ಸಿಟಿ ನೇಮ್ಸ್ ಅಷ್ಟೇ ಈ ಕಂಪ್ನಿ ಫ್ಲೋರಿಡಾದಲ್ಲಿರಲಿ ನ್ಯೂಯಾರ್ಕಲ್ಲಿರಲಿ ಪ್ರಾಫಿಟ್ಸ್ ಏನಾದರೂ ವೇರಿ ಆಗುತ್ತಾ ವೇರಿ ಆಗೋ ಚಾನ್ಸಸ್ ತುಂಬಾ ಕಡಿಮೆ ಓಕೆನಾ ಹಾಗಾಗಿ ಎಲ್ಲದೂ ಒಂದೇ ಇವನ್ನ ಮಷಿನಲ್ಲಿ ಅಲ್ಗಾರಿದಮ್ಗೆ ಇದೇ ಡೇಟಾ ನೀವು ಕೊಟ್ಟರೆ ಯೂಸ್ ಆಗಲ್ಲ ಅಲ್ವಾ ಸೊ ವಿ ನೀಡ್ ಟು ಗಿವ್ ಇಟ್ ದ ವಿ ನೀಡ್ ಟು ಗಿವ್ ದ ನ್ಯೂಮರಿಕಲ್ ವ್ಯಾಲ್ಯೂಸ್ ಓಕೆ ಅದಕ್ಕೆ ಏನು ಮಾಡ್ತೀರಾ ಲೇಬಲ್ ಎನ್ಕೋಡಿಂಗ್ ಮಾಡ್ತೀರಾ ಯೂಸಿಂಗ್ ದ ಲೇಬಲ್ ಎನ್ಕೋಡರ್ ನೀವು ಏನು ಮಾಡ್ತೀರಾ ಯು ನೀಡ್ ಟು ಡೂ ದ ಲೇಬಲ್ ಎನ್ಕೋಡಿಂಗ್ ಮಾಡ್ತೀರಾ ಫಸ್ಟು ಸೊ ಅನ್ ಲುಕಿಂಗ್ ಅಟ್ ದ ಡೇಟಾ ನೋಟಿಸ್ ದಟ್ ಸ್ಟೇಟ್ ವೇರಿಯೇಬಲ್ಸ್ ವಿಚ್ ಆರ್ ಕ್ಯಾಟಗಾರಿಕಲ್ ಡೇಟಾ ಇರೋದ್ರಿಂದ ವಿ ನೀಡ್ ಟು ಯೂಸ್ ದ ಲೇಬಲ್ ಎನ್ಕೋಡರ್ ಬಟ್ ಸಿನ್ಸ್ ಆಲ್ ದ ಡೇಟಾ ಈಸ್ ಹ್ಯಾವಿಂಗ್ ದ ಸೇಮ್ ವೇಟೇಜ್ ವಿ ನೀಡ್ ಟು ಯೂಸ್ ದ ಒನ್ ಹಾಟ್ ಎನ್ಕೋಡರ್ ಯೂಸ್ ಮಾಡ್ತೀವಿ ಅದೇ ಇವು ಬೇರೆ ಏನೋ ಆಗಿತ್ತು ಅಂದರೆ ರ್ಯಾಂಕು ಅಥವಾ ಬೇರೆ ಏನೋ ಇದ್ದರೆ ಒನ್ ಆಟ್ ಎನ್ಕೋಡಿಂಗ್ ಮಾಡೋ ಅವಶ್ಯಕತೆ ಬಟ್ 3 ಈಕ್ವಲ್ ವೇಟೇಜ್ ಇರೋದ್ರಿಂದ ಈಗ ನಾನು 1 ಆಟ್ ಎನ್ಕೋಡಿಂಗ್ ಮಾಡಿಲ್ಲ ಅಂದರೆ ಏನಾಗುತ್ತೆ 0, 1, 2 ಅಂತ ಸ್ಪ್ಲಿಟ್ ಆಗುತ್ತೆ ಅವಾಗೇನಾಗುತ್ತೆ ನ್ಯೂಯಾರ್ಕಿಗೆ ಈಗ ಇದು 0 ಬಂದು ಇದಕ್ಕೆ 1 ಅಂತ ಬಂದು ಇದಕ್ಕೆ 2 ಅಂತ ವ್ಯಾಲ್ಯೂ ಬಂದಾಗ ಫ್ಲೋರಿಡಾ ಹೈಯೆಸ್ಟ್ ವ್ಯಾಲ್ಯೂ ಅಂತ ಕನ್ಸಿಡರ್ ಆಗುತ್ತೆ ಕ್ಯಾಲಿಫೋರ್ನಿಯಾ ಲೋಯೆಸ್ಟ್ ಮಿಡಲ್ ಅಂತ ಕನ್ಸಿಡರ್ ಆಗುತ್ತೆ ನ್ಯೂಯಾರ್ಕ್ ಲೋಯೆಸ್ಟ್ ಅಂತ ಕನ್ಸಿಡರ್ ಆಗುತ್ತೆ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ನಾವೇನು ಮಾಡ್ತೀವಿ ಮತ್ತೆ 1 ಹಾಟ್ ಎನ್ಕೋಡಿಂಗ್ ಯೂಸ್ ಮಾಡ್ತೀವಿ ಓಕೆನಾ ಸೊ ವಿಲ್ ಅಪ್ಲೈ ಇಟ್ ಅಂದು ಟು ದಿಸ್ ಕಾಲಮ್ ಎಷ್ಟನೇ ಕಾಲಮ್ ನಂಬರ್ ಏನ್ರಿ ಅದು 0, 1, 2, 3 ಥರ್ಡ್ ಕಾಲಮ್ಗೆ ನೋಡಿ ಇಲ್ಲಿ ಏನು ಮಾಡಿದ್ದೀವಿ ಲೇಬಲ್ ಎನ್ಕೋಡರ್ ತಗೊಂಡು ಟ್ರಾನ್ಸ್ಫರ್ ಮಾಡಿದ್ದೀವಿ ಫಿಟ್ ಅಂಡರ್ಸ್ಕೋರ್ ಟ್ರಾನ್ಸ್ಫರ್ ಮಾಡಿದ್ವಿ ಯಾವ್ದು ಕಾಲಮ್ ನಂಬರ್ 3 ಓಕೆ ಅದನ್ನು ಮತ್ತೆ ನಾನು ಏನು ಮಾಡಿದ್ದೀನಿ 1 ಆಟ್ ಎನ್ಕೋಡಿಂಗ್ ಮಾಡಿದ್ದೀನಿ ಓಕೆನಾ ಸೊ ಅವಾಗೇನಾಗುತ್ತೆ 3 ಕಾಲಮ್ಸ್ ಆಗಿ ಸ್ಪ್ಲಿಟ್ ಆಗುತ್ತೆ ಡೇಟಾ ಅಲ್ವಾ ಇದರಲ್ಲಿ ಒಂದು ಕಾಲಮ್ ಯಾವ್ದಾದ್ರು ರಿಮೂವ್ ಮಾಡ್ಬೋದು ನಾನು ಓಕೆ ಅಲ್ವಾ
ನೀವು ಲೇಬಲ್ ಎನ್ಕೋಡಿಂಗ್ ನೋಡ್ಕೊ. ಓಕೆ, ಅದನ್ನು ಒಂದು ರಿಮೂವ್ ಮಾಡಿದ್ದೀನಿ ಇಲ್ಲಿ. ಓಕೆ, ಅಂದರೆ ಝೀರೋತ್ ಕಾಲಮ್, ಈ ಫಸ್ಟ್ ಕಾಲಮ್ನ ರಿಮೂವ್ ಮಾಡಿ ಇಲ್ಲಿಂದ ಕನ್ಸಿಡರ್ ಮಾಡಿದ್ದೀನಿ. ಓಕೆ, ಸೊ ದಿಸ್ ಇಂಡಿಕೇ ಒನ್ ಟು ದ ಲಾಸ್ಟ್ ಕನ್ಸಿಡರ್ ಆಗುತ್ತೆ. ಓಕೆ, ಆಫ್ಟರ್ ಡೂಯಿಂಗ್ ದಿಸ್, ಆಫ್ಟರ್ ಡೂಯಿಂಗ್ ದಟ್, ನೆಕ್ಸ್ಟ್ ಐ ಆಮ್ ಡೇಟಾನ ಟ್ರೈನಿಂಗ್ ಟೆಸ್ಟಾಗಿ ಸ್ಪ್ಲಿಟ್ ಮಾಡ್ತಾ ಇದ್ದೀನಿ. ಟ್ರೈನಿಂಗ್ ಆ್ಯಂಡ್ ಟೆಸ್ಟಾಗಿ ಐ ಹ್ಯಾವ್ ಸ್ಪ್ಲಿಟೆಡ್ ಇಟ್. ಓಕೆ, ಇದಾದಮೇಲೆ ನೀವೇನು ಮಾಡ್ತೀರಾ, ಸಿಂಪಲ್ ಲೀನಿಯರ್ ಲೀನಿಯರ್ ರಿಗ್ರೆಷನ್ ಮಾಡೆಲ್ ತಗೊಂಡು ಟ್ರೈನಿಂಗ್ ಡೇಟಾ ಟೆಸ್ಟ್ ಡೇಟಾ ಅಂತ ಕೊಡ್ತೀರಾ ಅಷ್ಟೇ. ಫಸ್ಟ್ ಟ್ರೈನಿಂಗ್ ಡೇಟಾನ ಪ್ರೊವೈಡ್ ಮಾಡ್ತೀರಾ, ಅದಾದಮೇಲೆ ಪ್ರಿಡಿಕ್ಟ್ ಮೆಥಡ್ ಯೂಸ್ ಮಾಡಿ ಪ್ರಿಡಿಕ್ಟ್ ಮಾಡ್ತೀರಾ. ಸೇಮ್ ಪ್ರೀವಿಯಸ್ ಎಕ್ಸಾಂಪಲ್ ಏನು ಮಾಡಿದ್ವಲ್ಲ ಅದೇ ಥರ ಮೆಥಡ್ ಯೂಸ್ ಮಾಡೋದು. ಓಕೆನ, ಇಲ್ಲಿ ಪ್ಲಾಟ್ ಮಾಡಲಿಕ್ಕೆ ಆಗಲ್ಲ ನಾವು ಡೇಟಾ, ಯಾಕಂದರೆ ಎಕ್ಸ್ ಆಕ್ಸಿಸಲ್ಲಿ ನಾಲ್ಕು ಕಾಲಮ್ ಡೇಟಾ ಇದೆ, ಹಾಗಾಗಿ ಡೈರೆಕ್ಟಾಗಿ ಪ್ಲಾಟ್ ಮಾಡಲಿಕ್ಕೆ ಆಗಲ್ಲ ನಾವು ಇದನ್ನ. ಓಕೆನಾ, ಓನ್ಲಿ ಥಿಂಗ್ ವಿ ಕ್ಯಾನ್ ಡೂ ಈಸ್ ಚೆಕ್ ದ ಔಟ್ಪುಟ್ ರಿಸಲ್ಟ್ ವಿತ್ ದ ಟೆಸ್ಟ್ ಡೇಟಾ. ಓಕೆ, ಸೊ ಇಷ್ಟು ಮೆಥಡ್ಸ್ನ ಅಪ್ಲೈ ಮಾಡಬೇಕು. ಈಗ ಇದನ್ನು ಟ್ರೈ ಮಾಡೋಣ ನಾವು ಒನ್ ಬೈ ಒನ್. ಓಕೆ, ಮನುಷ್ಯಂಕರ್ ನಿಮ್ಗೆ ಐಡಿಯಾ ಬಂತಂತಲ್ವ ಏನು ಮಾಡ್ತಾ ಇದ್ದೀನಿ ಈ ಪರ್ಟಿಕ್ಯುಲರ್ ಎಕ್ಸಾಂಪಲ್ಗೆ ಅಂತಂದು. ಓಕೆ, ನೆಕ್ಸ್ಟ್ ಕ್ವೆಶನ್ ಚೇತನ. ಓಕೆ ಚೇತನ, ಈಗ ಫಸ್ಟ್ ಕೋಡ್ ಏನು ಬರೀಬೇಕು ಹೇಳಿ ನಾವು. ಮಲ್ಟಿಪಲ್ ಲೀನಿಯರ್ ರಿಗ್ರೆಷನ್ ಈಗ, ಸೊ ವಿ ಆರ್ ಗೋಯಿಂಗ್ ಫಾರ್ ಮಲ್ಟಿಪಲ್ ಲೀನಿಯರ್ ರಿಗ್ರೆಷನ್ ಅಲ್ವಾ. ಸೊ ಚೇಂಜ್ ದ ಪಾತ್ ಚೇಂಜ್ ಮಾಡಬೇಕು. ಮಷೀನ್ ಲರ್ನಿಂಗ್ ಇಂಟರ್ನ್ಶಿಪ್ ಪ್ರೋಗ್ರಾಮ್ ಸೇವ್ ಇಟ್ MLR ಡಾಟ್ ಪೈ, MLR ಅಂತ ಕೊಟ್ಟಿದ್ದೀನಿ ಫೈಲ್ ನೇಮು MLR ಡಾಟ್ ಪೈ. ಓಕೆ, ಈಗ ಫಸ್ಟ್ ಏನು ಮಾಡ್ತೀವಿ, ಇಂಪೋರ್ಟ್ ಮಾಡ್ತೀವಿ ಡೇಟಾನ. ಓಕೆ, ಸೊ ಇಂಪೋರ್ಟ್ ಇಟ್, ಲೈಬ್ರರೀಸ್ ಇಂಪೋರ್ಟ್ ಮಾಡ್ತಾ ಇದ್ದೀವಿ. ಕಂಪ್ಲೀಟೆಡ್ ಲೈಬ್ರರಿ ಇಂಪೋರ್ಟಿಂಗ್ ಡನ್. ಓಕೆ, ನೆಕ್ಸ್ಟ್ ಏನು ಮಾಡ್ತೀವಿ, ಡೇಟಾನ ಸ್ಪ್ಲಿಟ್ ಮಾಡಬೇಕಲ್ವ, ರೀಡ್ ಮಾಡಬೇಕು ಸ್ಪ್ಲಿಟ್ ಮಾಡಬೇಕು. ಫಸ್ಟ್ ಎಕ್ಸೆಲ್ ಶೀಟ್ ಎಲ್ಲಿದೆ ತೊಗೊಳ್ಳೋಣ ನಾವು, ವಿಲ್ ಟೇಕ್ ಎಕ್ಸೆಲ್ ಶೀಟ್ಸ್ 50 ಸ್ಟಾರ್ಟಪ್ ಆ್ಯಂಡ್ ಎಮಿಷನ್ ಡೇಟಾ ಎರಡನ್ನು ತೊಗೊಳ್ತೀನಿ. ಕಾಪಿ ಇಟ್, ಡೆಸ್ಕ್ಟಾಪ್ ಈಸ್ ದಿಸ್ ಲೊಕೇಶನ್, ಮಷೀನ್ ಲರ್ನಿಂಗ್ ಇಂಟರ್ನ್ಶಿಪ್ ಪ್ರೋಗ್ರಾಮ್ಸ್ ಡಿ ಎಲ್ಲಿದೆ, ಡಿ ಹಿಯರ್ ಪೇಸ್ಟೆಡ್ ಇಟ್. ರೀಡ್ ದಟ್ ಎಕ್ಸೆಲ್ ಶೀಟ್ ಆ್ಯಂಡ್ ಸ್ಪ್ಲಿಟ್ ದ ಡೇಟಾ. ಸೊ ಹಿಯರ್ ಈಸ್ ದ ಡೇಟಾ ಶೀಟ್, ಜಸ್ಟ್ ಕರೆಂಟ್ಲಿ ಐಮ್ ಇನ್ ದಟ್ ಲೊಕೇಶನ್ ಓನ್ಲಿ. ಐಲ್ ರೀಡ್ 50 ಅಂಡರ್ಸ್ಕೋರ್ ಸ್ಟಾರ್ಟಪ್ ಡಾಟ್ ಸಿ ಎಸ್ ವಿ, ಫೈಲ್ ಫಾರ್ಮ್ಯಾಟ್ ಈಸ್ ಸಿ ಎಸ್ ವಿ, ಐ ಆಮ್ ಟೇಕಿಂಗ್ ದಟ್ ಫೈಲ್ ಫಾರ್ಮ್ಯಾಟ್ ಸಿ ಎಸ್ ವಿ. ಈಗ ಇದಿಷ್ಟು ಇದೊಂದೇ ಲೈನ್ನ ಎಕ್ಸಿಕ್ಯೂಟ್ ಮಾಡ್ತಿದ್ದೀನಿ. ಡೇಟಾ ರೀಡ್ ಆಯ್ತು, ಅನ್ಸಪೋರ್ಟೆಡ್ ಫಾರ್ಮ್ಯಾಟ್ 50 underscore startups ಡಾಟ್ ಸಿ ಎಸ್. ಓಕೆ, save it as Excel sheet, then we'll see what it is. Excel SX 50 underscore startups. Okay.
Okay, data has been read. Here is the R&D, administration, marketing, state and profits. Okay. So now what are the dependent variables? They will start from all numbers till the last but one, that is minus one. ಅಂತನಾದರೂ ಕೊಡ್ಬೋದು ನೀವು. ಈಗ ನೋಡ್ರಿ, ಡೇಟಾ ಡಿಪೆಂಡೆಂಟ್, ಇಫ್ ಐ ರೈಟಿಂಗ್ ಡಿಪೆಂಡೆಂಟ್, ಇದರಲ್ಲಿ ಯಾವ ಕಾಲಮ್ ಇದೆ? ಮಾರ್ಕೆಟಿಂಗ್ ಸ್ಪೆಂಡ್ಸ್ ಇದೆ, ಓಕೆ, ಮಾರ್ಕೆಟಿಂಗ್ ಸ್ಪೆಂಡ್, ಅಡ್ಮಿನಿಸ್ಟ್ರೇಟಿವ್ ಸ್ಪೆಂಡ್, ಆರ್ ಎನ್ ಡಿ, ಅಡ್ಮಿನಿಸ್ಟ್ರೇಟಿವ್, ಮಾರ್ಕೆಟಿಂಗ್ ಆ್ಯಂಡ್ ಸಿಟಿ. ಸೊ ದೀಸ್ ಆರ್ ದ ಫೋರ್ ಕಾಲಮ್ಸ್ which are independent, sorry. So this is independent, right? So then dependent kya ide? So it is the last column, alwa. So what is the column number? 4, guess. 0 0 1 2 3 4, fourth column, right? So 4, square bracket. Okay, so dependent, independent, both have been read. This is the dependent variable. Okay, so next in martivi, independent variable ali, that means this column is categorical values, so we need to change them to one label, like categorical values, convert mara categorical data. Okay, yadralli ide independent variable ide. Independent. So we'll apply that categorical function. We haven't used here pre-process. Okay. So what we do is we will now. Is that file MLR? Okay. This is equal to independent now. First from sklearn dot pre-processing import label encoder, then one hot encoder. ಇದು ಇಷ್ಟು ಎರಡು ಲೈಬ್ರರಿ ಬೇಕು, ಇಂಪೋರ್ಟ್ ಮಾಡ್ಕೊಳ್ಳೋಣ. ಇನ್ವ್ಯಾಲಿಡ್ ಸಿಂಟ್ಯಾಕ್ಸ್ ಫ್ರಮ್ ಎಸ್ ಕೆ ಲರ್ನ್ ಡಾಟ್ ಪ್ರೀಪ್ರೋಸೆಸಿಂಗ್. Learn dot preprocessing. Okay, import label encoder, one hot encoder from sklearn dot preprocessing. Correct, I get it. Preprocessing. Invalid syntax. Label encoder, one hot encoder. Comma is missing. Okay, so these libraries have been imported now. Okay, so it is taking some time. Okay, imported, done. So next, after that, so as in the case, we need to create the object. Okay, so label encoder object in the correct tira. So here label encoder L equal to label encoder open close bracket. Okay, next, so we need to go for this independent variable, third column, the last column. Okay, so independent of colon comma third, okay, equal to L
dot okay fit fit underscore transform direct ಬರಿಬಹುದು fit underscore transform method use ಮಾಡಬಹುದು bracket independent independent okay independent of colon comma 3 okay so this is going to be square bracket yes so this will perform the label encoding okay fit underscore method this is completed after that we need to perform the one hot encoding as well okay categorical features ishte more idave so we need to mention that one okay one hot encoder okay next one hot encoder is equal to h equal to one hot encoder object you have created okay next independent okay here so while creating that you need to give this particular function particular like method inside this is called as categorical when you have only two categorical features you need not to mention it when you have more than that you can mention it features equal to 3 means we have New York California and Florida three classes are there we are mentioning that one okay now independent in dependent variable of colon comma 3 sorry of colon comma 3 equal to you can see here fit underscore transform of x to array okay so fit h dot fit underscore transform of the variable independent in dependent okay independent to array okay so this is to array this we can already categorized okay, this will perform that objective int has no length one length independent categorical features this is square bracket 3 okay done now you can check the independent variable okay let me type independent comma 6 ಒಂದು ನಿಮಿಷ ಡಿಸ್ಪ್ಲೇ ಆಗ್ತಿಲ್ಲ ಏನಕ್ಕೆ ಚೆಕ್ ಮಾಡ್ತೀನಿ ನಾನು ಡಿಸ್ಪ್ಲೇ ಆಗಬೇಕದು ಓಕೆ ಸೊ ಯೂಶಲಿ ಒನ್ಸ್ ದಟ್ ಸ್ಟೆಪ್ ಇಸ್ ಡನ್ ಯು ವಿಲ್ ಬಿ ಗೆಟಿಂಗ್ ದಿಸ್ ಕೈಂಡ್ ಆಫ್ ಔಟ್ಪುಟ್ ಅಂದರೆ ಇದು ಮೂರು ಕಾಲಮ್ಸ್ ಆಗಿ ಸ್ಪ್ಲಿಟ್ ಆಗುತ್ತೆ ಸೊ ಒನ್ಸ್ ದ ಸ್ಪ್ಲಿಟಿಂಗ್ ಇಸ್ ಕಂಪ್ಲೀಟೆಡ್ ಓಕೆ ಸೊ ಯು ನೀಡ್ ಟು ಪರ್ಫಾರ್ಮ್ ದ ನೆಕ್ಸ್ಟ್ ಆಪರೇಷನ್ ಓಕೆ ದಟ್ ಈಸ್ ಯು ನೀಡ್ ಟು ಡಿಸ್ಕಾರ್ಡ್ ಒನ್ ಕಾಲಮ್ ಫ್ರಮ್ ದಿಸ್ ಒನ್ ಯು ನೀಡ್ ಟು ಡಿಸ್ಕಾರ್ಡ್ ಒನ್ ಕಾಲಮ್ ಫ್ರಮ್ ದಿಸ್ ಒನ್ so this is the column which we will be discarding avoid the dummy variable trap okay.
So once this is done, we can go for the next method, that is called as linear regression. So split the data and apply the regression formula to complete the linear regression, simple linear regression. So not simple, multiple linear regression, because here the train data has a more than one variable, more than one independent variable irodrinda, it is called as multiple linear regression. Method same, linear regression anna method I use madadu, but in more than one independent variables irodrinda, it is simply called as multiple linear regression. This to code, we will try it back once again. Okay, day 4, whatever this split is there, so we will take this one. Same code we will be writing over here also. I train, I test in the independent and dependent variables only. So this is capital D. See, from sklearn.model_selection, I'm importing the test set. So I'm doing this test split of 1/4 times and created the model and fit the model. After that, we are going for the prediction. See, this will give us the result. Okay. But results yathara barutte namge en result ide barutte. Okay, so this is the for the new samples of data you will be getting the data result, but ee bandira results correct idena wrong ide anta check madkobodu navu. Okay, but once you complete this steps, okay, so next en madbekandre we need to remove the stuff like which are not important in predicting this profit. Idralli yav samples not important to predict this samples annadna now try madbeku. So we will see that in the next class how to do that annadna now predict madana. Okay, iga so now what I am suggesting is naniga ee idanna share martini nimge. Okay na, so I'll share this documentation, use this documentation, and then I'll share this particular samples. Okay, new with the examples na try maadi. Okay, ee example na try maadi, yena output nimge correct a baruthilla check maadi. So once you get that results, okay, you try this new samples of data, andre ee samples of data try maadi, andre emission data ge new one time try maadi, yatra maartira nodana. Okay na, so illi categorical data ge yatra convert maartira, 108 encoding heng maartira, we will see that one. Okay, idralli so you need to try up to this much ee lane idella, so ee step tanka you try madbeku, this final output bara tanka no try madbeku. Again ill code bardidenalla iste code ge you output bandre baradre saak iste code ge. Okay, idon time try maadi, so nimme results band mele next innond example ge try maadi. ನಾಳೆ ನಾನು ಹೇಳ್ತೀನಿ ಏನಂತ. ಸೊ ಐ ವಿಲ್ ಬಿ ಡಿಸ್ಕಸಿಂಗ್ ಅಬೌಟ್ ದ ಅದರ್ ಟಾಪಿಕ್, ಸೊ ದಟ್ ವೇರ್ ಇನ್ ವಿ ವಿಲ್ ಡಿಸ್ಕಸ್ ಆನ್ ಹೌ ಟು ರಿಮೂವ್ ದ ಅನ್ವಾಂಟೆಡ್ ಇಂಡಿಪೆಂಡೆಂಟ್ ವೇರಿಯೇಬಲ್ಸ್. ಓಕೆ, ಈಗ 4 ಇಂಡಿಪೆಂಡೆಂಟ್ ವೇರಿಯೇಬಲ್ಸ್ ಇದೆ, 4 ಕೆಲವೊಂದು ಇಂಪಾರ್ಟೆಂಟ್ ಇರೋದಿಲ್ಲ, ಅದು ಯಾವ್ದು ಇಂಪಾರ್ಟೆಂಟ್ ಇರುತ್ತೆ ಇಂಪಾರ್ಟೆಂಟ್ ಯಾವ್ದು ಇರಲ್ಲ, ಹೌ ಟು ಕ್ಯಾಲ್ಕುಲೇಟ್ ದಟ್ ಅನ್ನೋದನ್ನ ವಿಲ್ ಡಿಸ್ಕಸ್ ಇಟ್ ಇನ್ ಟುಮಾರೋ ಕ್ಲಾಸ್. ಓಕೆನಾ, ಸೊ ಈಗ ನೆಕ್ಸ್ಟ್ ಕ್ವೆಶನ್, ಶಶಿಕಲಾ ಮಂಜುಶ್ರೀ, ಈ ಏನು ಮಾಡಬೇಕಂತ ಗೊತ್ತಾಯ್ತರ? ಓಕೆ, ಸೊ ಫೈನ್. ಓಕೆ, ನೆಕ್ಸ್ಟ್ ಮೋನಿಕಾ.